श्रीमान वेंकटनाथार्य कवितार्किक केसरी वेदांताचार्यवर्यो मे सन्निधत्तां सदा हृदि ज्ञानानंदमयं देवं निर्मलस्फटिकाकृतिम् आधारं सर्वविद्यानां हयग्रीवम् उपास्महे कूजन्तं राम रामेति मधुरं मधुराक्षरम् आरुह्य कविताशाखां वन्दे वाल्मीकिकोकिलं वाल्मीकेर्मुनिसिंहस्य कवितावनचारिणः शृण्वन् रामकथानादं कोनयाचपराङ्गतिं यः पिबन् सततं रामचरितामृतसागरम् अतृप्तस्थं मुनिं वन्दे प्राचेरतमकल्मषं गोष्पदीकृतवाराशिं मशकीकृतराक्षसं रामायणमहामालारत्नं वन्दे निलात्मजं मञ्जनानन्दनं वीरं जानकीशोकनाशनं कपीशमक्षहन्तारं वन्दे लङ्काभयङ्करं मामिषीकृतमार्ताण्डम् गोष्पदीकृतसागरं त्रिणीकृतदशग्रीवम् आञ्जनेयं नमाम्यहं मनोजवं मारुततुल्यवेगं जितेन्द्रियं बुद्धिमताहं वरिष्ठं वातात्मजं वानरयोधमुख्यं श्रीरामदूतं शिरसा नमामि उल्लङ्घ्य सिन्धोस्सलिलं सलिलं यशोकवह्निं जनकात्मजायाः आदायितेनैव ददाहलङ्कां नमामि तं प्राञ्जलिराञ्जनेयं माञ्जनेयमतिपाटलाननम् काञ्चनाद्रिकमनीयविग्रहं पारिजातचतुर्मूलवासनं भावयामि पवमाननन्दनं यत्र यत्र रघुनाथकीर्तनं तत्र तत्र कृतमस्तकाञ्जलिं बाष्पवारि परिपूर्णलोचनं मारुतिन्नमतराक्षसान्तकं वेदवेद्ये परे पुंसि जाते दशरथात्मजे वेदप्राचैरसादासी साक्षात् रामायणात्मनाचरितं रघुनाथस्य शतकोटिप्रविस्तरम् एकैकमक्षरं प्रोक्तं महापातकनाशनं शृण्वन् रामायणं भक्त्या यः पादं पदमेव स याति ब्रह्मणस्थानं ब्रह्मणा पूज्यते सदा वाल्मीकिरजं भूता रामसागरगामिनी पुनातिभुवनं पुण्या रामायणमहानदी श्लोकसारसमाकीर्णं सर्गकल्लोलसङ्कुलं काण्डग्रामामीनं वन्दे रामायणार्णवम् यः कर्णाञ्जलिसम्पुटैरहरः सम्यक्पिबद्यादराद् वाल्मीकेर्वदनारविन्दगणितं रामायणाख्यं मधु जन्मव्याधिजरा विपत्तिनिधनैरत्यन्तसोपद्रवं संसारं सव्याय गच्छति पुमान् विष्णोः पदं शाश्वतं तदुपगतसमाससन्धियोगं सममधुरोपनतार्थवाक्यबद्धं रघुवरचरितं मुनिप्रणीतं दशशरश्च वदं निशामयध्वम् श्रीराघवं दशरथात्मजमप्रमेयं सीतापतिं रघुकुलान्वयरत्नदीपम् अजानुबाहुमरविन्ददलायिताक्षं रामं निशाचरविनाशकरं नमामि वैदेही सहितं सुरद्रमतले हैमे महामण्डपे मध्ये पुष्पकमासने मणिमये वीरासने सुस्थितम् अग्रे वाचेति प्रभञ्जनसुतेः तत्त्वं मुनिभ्यः परम् व्याख्यान्तं भरताधिपरिवृतं रामं भजे श्यामलं श्रीरामाय नमः ॐ श्रीरामचन्द्रपरब्रह्मणे नमः ॐ तपस्वाध्यायनिरतं तपस्वी वाग्विदाम्बरं नारदं परिवप्रच्छ वाल्मीकिर्मुनिपुङ्गवं तपस्वाध्यायनिरतं तपस्वी वाग्विदाम्बरं नारदं परिवप्रच्छ वाल्मीकिर्मुनिपुङ्गवं श्रीरामाय नमः ॐ श्रीरघुनन्दनपरब्रह्मणे नमः ॐ अस्मन् गुरुभ्यो नमः अस्मत् परं भगवन्तमहागुरुवे नमः तमगेल्लरिगू अनन्त प्रणामगळु सुन्दरकाण्डदल्लि इन्नु कोने भागवन्तु उळ्कोण्डिदे आञ्जनेय स्वामी योचने माडिद श्रमपट्टु बन्दिद्देने लंकेगे ಸಮುದ್ರವನ್ನು ಹಾರಿ ಅಮ್ಮನವರನ್ನು ದರ್ಶನ ಮಾಡಿದ್ದಾಯಿತು, ಅವರು ಪ್ರಾಣ ಉಳಿಸಿದ್ದಾಯಿತು, ಇನ್ನು ಇಷ್ಟು ದೂರ ಬಂದು ನಾನು ರಾವಣನನ್ನೇ ನೋಡದೆ ಮಾತನಾಡಿಸದೆ ಹೋಗುವುದು ಸರಿಯಲ್ಲ. ಆಂಜನೇಯ ತುಂಬ ತರ್ಕವನ್ನು ಬಲ್ಲವನು, ತಾರ್ಕಿಕ. ತಾರ್ಕಿಕರೆಂದರೆ ಯಾರು? ಯಾವುದನ್ನು ವಿಚಾರದ ವರೆಗೆ ಹಚ್ಚಿ ಇದು ಸರಿಯೇ ತಪ್ಪೇ ಅಂತ ತೀರ್ಮಾನ ಮಾಡಿ ಅದರಂತೆ ನಡೆಯಬೇಕಾದವರು ತಾರ್ಕಿಕರು. ಬರೀ ತಳಬುಡ ಇಲ್ಲದಂತಹ ವಿಚಾರ ಅಲ್ಲ, ವಿಚಾರವಾದಿ ಅಂತಾರಲ್ಲ ಆ ವಿಚಾರವಾದಿಗಳ ಗುಂಪಿಗೆ ಸೇರಿದವನಲ್ಲ ಹನುಮಂತ.
ಕನ್ಸಲ್ಟ್ ಮಾಡೋದಕ್ಕೊಬ್ಬರಿಲ್ಲ, ತಾನೇ ಮೇಲೆ ಕೆಳಗು ಯೋಚನೆ ಮಾಡಿ ದೂರ ಬಂದಿದ್ದೇನೆ. ವಾಪಸ್ಸು ಬಂದು ಕಪಿಗಳ ಹತ್ರ ಸೇರಿದ ಮೇಲೆ ಏನೋ ರಾವಣನ ಮಾತಾಡಿಸಿದ್ದೇನೋ ಅಂದ್ರೆ ಅದೊಂದು ಮರೆತೋಯ್ತಲ್ಲ, ಹಾಗಂತ ಪೆಚ್ಚ ಹಾಕೋಬಾರ್ದು. ನಿನ್ನೆ ಎಲ್ಲ ಹೇಳಿದೆ ಆಂಜನೇಯನಿಗೆ ಅಮ್ನೇಷಿಯಾ ಇಲ್ಲ, ಮರವಿಲ್ಲ, ಉಂಗುರವನ್ನು ಯಾತಕ್ಕೆ ತಾನೇ ಕೈಯಿಂದ ಕೊಡಲಿಲ್ಲ, ಎಲ್ಲ ಕಾರಣ ಹೇಳಿದ್ದೇನೆ. ಬುದ್ಧಿಮತ ವರಿಷ್ಠ ಮಾತಿಗೆ ಅರ್ಥ ಬೇಡವೆ. ಬುದ್ಧಿ ಅಂದ್ರೇನು? ಮತಿ ಬುದ್ಧಿ ಈ ಶಬ್ದಗಳಿಗೆ ಅಂತರ ಉಂಟು. ಪ್ರಜ್ಞಾ ತ್ರೈಕಾಲಿಕಿ ಮತ ಭೂತ ಭವಿಷ್ಯದ್ ವರ್ತಮಾನ ಮೂರರ ಬಗ್ಗೆ ಯೋಚನೆ ಮಾಡುವುದು ಪ್ರಜ್ಞೆ. ಬುದ್ಧಿ ತಾತ್ಕಾಲಿಕಿ ಈಗ ಸದ್ಯದಲ್ಲಿ ಏನು ಮಾಡಬೇಕು ಅದು ವಿಚಾರ. ಮತಿಸ್ತು ಆಗಾಮಿ ಮುಂದೆ ಏನು ಅನ್ನೋದು ಅಷ್ಟೇ ವಿಚಾರ ಮಾಡುವುದು ಮತಿ. ಮತಿ ಬುದ್ಧಿ ಪ್ರಜ್ಞೆ ಈ ಶಬ್ದಗಳು ಒಂದಕ್ಕೊಂದಕ್ಕೆ ಈಕ್ವಲೆಂಟ್ ಅಲ್ಲ. ಇದು ಮೂರೂ ಇತ್ತು ಆಂಜನೇಯ ಸ್ವಾಮಿಯಲ್ಲಿ. ಆದ್ದರಿಂದ ಏನು ಮಾಡಬೇಕು? ಶೇಷಂ ದುರ್ಗ ವಿನಾಶನ ಮುಂದೆ ಬರುತ್ತೆ. ರಾವಣನಿಗೆ ತುಂಬ ಮನಸ್ಸಿಗೆ ಮುದುವನ್ನು ಕೊಡುವಂಥ ಈ ತೋಟ, ಇದನ್ನು ನಾನು ಧ್ವಂಸ ಮಾಡಿದ ಹೊರತು ಅವರಾಗಿ ಬಂದು ನಾನು ಕರ್ಕೊಂಡು ಹೋಗೋದಿಲ್ಲ. ಅವರಾಗಿ ಕರ್ಕೊಂಡು ಹೋಗದೆ ಇದ್ದರೆ ಭಿಕ್ಷುಕರಂತ ನಾನೇ ಹೋಗಿ ಅರಮನೆ ಬಾಗಿಲು ನಿಂತು ಒಂದು ಇಂಟರ್ವ್ಯೂ ಕೊಡ್ರೋ ಅಂತ ಕೇಳುವುದು ರಾಮನ ಮರ್ಯಾದೆಗೆ ತಕ್ಕದ್ದಲ್ಲ. ಅವರೇ ಬಂದು ಗುಟ್ಟಾಗಿ ಹಿತ್ತಲು ಬಾಗಿಲಿಂದ ಕರ್ಕೊಂಡು ಹೋಗೋದಲ್ಲ. ನಾನು ಯಾರನ್ನೋದು ಅವ್ರಿಗೆ ಗೊತ್ತಾಗಬೇಕು, ರಥದಲ್ಲಿ ಕರ್ಕೊಂಡು ಹೋಗಬೇಕು, ಊರು ತುಂಬ ವಾದ್ಯ ಬಾರಿಸ್ಬೇಕು, ತಮಟೆ ಬಾರಿಸ್ಬೇಕು. ಅದಕ್ಕೇನು ಮಾಡಬೇಕು? ಈ ತೋಟವನ್ನೇ ಧ್ವಂಸ ಮಾಡಬೇಕು. ಅದನ್ನು ಮಾಡಿದ ನಾನು ಹೇಳಿದ್ದೇನೆ. ಅದಕ್ಕೆ ಮೇಲ್ಪಟ್ಟು ಅಸುರರು ಕಿಂಕರರು ಅವರು ಇವರು ಪಂಚಸೇನಾಪತಿಗಳು ಪ್ರಹಸ್ತನ ಕಡೆಯವರು ಎಲ್ಲರೂ ಬಂದರು. ಹನುಮಂತನ ಕೈಯಲ್ಲಿ ಸತ್ತರು. ಅಕ್ಷಕುಮಾರ ಧಾನ್ಯಮಾಲೆಯ ಮಗನೂ ಹೋಗಿಬಿಟ್ಟ. ಅವನು ಸ್ವಲ್ಪ ಯುದ್ಧದಲ್ಲಿ ವಾಸಿಯಾಗಿತ್ತು, ಬ್ರಹ್ಮದತ್ವವಾದ ಅಸ್ತ್ರ ಇತ್ತು, ಧಾರ್ಮಿಕ ಇದ್ದ. ಅದೇನು ಮಾಡೋದು, ದುಷ್ಟರಾಶ್ರಯದಲ್ಲಿ ಒಳ್ಳೆಯವರು ಒಮ್ಮೊಮ್ಮೆ ಸಾಯಬೇಕಾಗುತ್ತೆ. ಅವೆಲ್ಲ ಹೋದ ಮೇಲೆ ರಾವಣನಿಗೆ ಭಯವಾಯಿತು, ಇದು ಸಾಮಾನ್ಯವಾದ ಕಪಿ ಅಲ್ಲ ಹಾಗಿದ್ರೆ ಅಂತ. ಇಂದ್ರಜಿತ್ತನ್ನು ತನ್ನ ಮಗನನ್ನು ಮಾಯಾವಿಯನ್ನು ಕರೆದು ನೀನು ಹೋಗಿ ವಿಚಾರ ಮಾಡು ಅಂದಾಗ ಭಯಂಕರ ಯುದ್ಧ ನಡೆದು ಆ ಸೈನಿಕರಲ್ಲೂ ಅನೇಕರು ಸತ್ತು ಕೊನೆಯಲ್ಲವನನ್ನು ಸೆರೆ ಹಿಡಿದು ಹಗ್ಗಗಳಿಂದ ಕಟ್ಟಿದ್ರು. ಜೀರ್ಣೈ ಕಾರ್ಪಾಸಕೈ ಹತ್ತಿ ದಾರ ಸೆಣವಿನ ದಾರ. ಕಂಬರಾಮಾಯಣದಲ್ಲಿ ಆ ದಾರಗಳು ಹೇಗಿದ್ದು ಅಂತ ವರ್ಣನೆ ಮಾಡ್ತಾರೆ. ಬ್ರಹ್ಮಾಸ್ತ್ರದ ಮೇಲೆ ಅದನ್ನು ಕಟ್ಟಬಾರದು ಅಂತ ಒಂದು ನಿಯಮ. ಯಾವ ಅಸ್ತ್ರ ಬ್ರಹ್ಮಾಸ್ತ್ರಕ್ಕೆ ಮೇಲೆ ಇನ್ನೊಂದು ಅಸ್ತ್ರ ಇಲ್ಲ, ಬಿಟ್ಟರೆ ಅದು ಹೋಗಿಬಿಡುತ್ತೆ. ಅದು ಮೂರ್ಖರು ವ್ಯರ್ಥ ಮಾಡಿದ್ರಲ್ಲ ಅಂತ ಗಲಾಟೆ ಮಾಡ್ತಾನೆ. ಅದು ಹನುಮಂತ ಅದಕ್ಕೆ ಕಟ್ಟು ಬಿದ್ದಂತೆ ನಾಟಕ ಮಾಡಿ ಊರೊಳಕ್ಕೆಲ್ಲ ಕರ್ಕೊಂಬಂದರು. ನಾಲ್ಕು ಬೀದಿಗಳಲ್ಲಿ ಅರಮನೆ ಸುತ್ತ ಬೀದಿಗಳಲ್ಲಿ ಪ್ರದಕ್ಷಿಣೆಯಾಯಿತು. ಹನುಮಂತ ನೋಡಿದ, ರಾತ್ರಿ ಸರಿಯಾಗಿ ನೋಡಿರಲಿಲ್ಲ ಊರನ್ನು, ಈ ಸರಿಯಾಗಿ ನೋಡಿದಾಗಾಯಿತು. ತಗೊಂಬಂದರು, ರಾವಣನ ಎದುರುಗಡೆ ನಿಲ್ಲಿಸಿದ್ರು. ಈಗ ವಿಚಾರಣೆ ಪ್ರಾರಂಭವಾಗುತ್ತೆ. ಈಗ ಅಲ್ಲಿಂದ ಇವತ್ತಿನ ಕಥೆ ಆರಂಭ. ರಾವಣನನ್ನು ಮೊತ್ತ ಮೊದಲು ನೋಡ್ತಾ ಇದ್ದಾನೆ ಮಾರುತಿ. ಇದು ಒಂದು ದೃಷ್ಟಿಯಲ್ಲಿ ಈ ಪ್ರಥಮ ಭೇಟಿಗಳು ತುಂಬ ಅಪೂರ್ವವಾದದ್ದು ರಾಮಾಯಣದಲ್ಲಿ. ರಾಮ ಹನುಮಂತರ ಭೇಟಿ, ರಾಮ ಸುಗ್ರೀವರ ಭೇಟಿ, ರಾಮ ಸೀತೆಯರ ಭೇಟಿ, ರಾಮ ರಾವಣರ ಭೇಟಿ, ಹನುಮಂತ ರಾವಣರ ಭೇಟಿ, ದೀಸ್ ಫಸ್ಟ್ ಆರ್ ವೆರಿ ಇಂಪಾರ್ಟೆಂಟ್ ಇದು ರಾಮಾಯಣ. ಆದರೆ ಅನೇಕರಿಗೆ ರಾವಣನನ್ನು ನೋಡಿದ ಕೂಡಲೇ ಅವನ ರೂಪಕ್ಕೆ ಎದ್ದು ಕಾಣುವ ಮೈಕಟ್ಟಿಗೆ ಅವರೆಲ್ಲ ಬೆರಗಾಗ್ತಾ ಇದ್ರು. ಅಹೋ ರೂಪಂ, ಅಹೋ ಧೈರ್ಯಂ, ಅಹೋ ಸತ್ವಂ, ಅಹೋ ದ್ಯುತಿ. ಬೆಳಿಗ್ಗೆ ಹೇಳಿದ ವಾಕ್ಯ ಇದು. ಇದು ಒಂದರ ಇದರಲ್ಲಿ ಏನಾದರೂ ರಾವಣನ ನಿಜವಾದ ಕ್ಯಾರೆಕ್ಟರ್ ಇದೆ ದಯವಿಟ್ಟು ನೋಡಿ. ಅಹೋ ರೂಪಂ, ರೂಪ ಇಬ್ರಾಹಿಂ ದಾವೂದ್ಗೂ ಚೆನ್ನಾಗಿದೆ, ಒಳ್ಳೆ ಶೇವ್ ಮಾಡಿಕೊಡ್ತಾನೆ ಬಿಡಿಲ್ವಾ. ಬಿನ್ ಲ್ಯಾಡನ್ ಚೆನ್ನಾಗಿಲ್ವೇ, ಅವನ ಫೋಟೋಗಳು ಎಷ್ಟು ಖರ್ಚಾಗುತ್ತೆ, ನನ್ನ ಫೋಟೋ ಅಷ್ಟು ಖರ್ಚಾಗೋದಿಲ್ಲ, ಏನು ಮಾಡೋಣ, ಸುಡಬೇಕು ಆ ರೂಪ ತಗೊಂಡು ಏನು ಮಾಡ್ತೀರಿ. ಅಹೋ ರೂಪಂ, ಅಹೋ ಧೈರ್ಯಂ, ಎಲ್ಲ ದಿಕ್ಕುಗಳಲ್ಲಿ ವಿಜಯ ಸಾಧನೆ ಮಾಡಿದ್ದಾನೆ. ಇಂದ್ರನ ಮೇಲೆ ಲಕ್ಷ ಇಲ್ಲ, ನಾಗಲೋಕದ ಮೇಲೆ ಲಕ್ಷ ಇಲ್ಲ, ಯಾವ ದಿಕ್ಕಲ್ಲಿಯೂ ಗೆದ್ದು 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 ಬಂದಿದ್ದಾನೆ, ಕೊಬ್ಬಿದ್ದಾನೆ, ಅಷ್ಟ ದಿಕ್ಪಾಲಕರನ್ನು ಸರಿಯಲ್ಲಿಟ್ಟಿದ್ದಾನೆ. ಈ ಧೈರ್ಯದ ಹಿಂದೆ ಧರ್ಮ ಅನ್ನೋದಿಲ್ಲ ಅಷ್ಟೇ,
ಬೆಂಕಿ ಹಚ್ಚೇನು ಈ ದೊಡ್ಡ ಕಟ್ಟಡಕ್ಕೆ ಹಚ್ತಾನೆ, ಹುಂಬನಿಗೆ ಏನು ಕೊಟ್ಟರು ಮಾಡ್ತಾನೆ, ಯಾವ ಕಟ್ಟಡ ಬೇಕಾದರೂ ಕೆಡಗುತ್ತಾರೆ. ಕೊರತೆ ಇದ್ದಿದ್ದಲ್ಲಿ ಒಬ್ರು ಹೇಳ್ತಾರೆ, ಅಯ್ಯೋ ತುಂಬ ಚೆನ್ನಾಗಿದ್ದಾರೆ ಅವರು, ಕಣ್ಣು ನೋಡಿ ಮೂಗು ನೋಡಿ ಹೇಗಿದೆ, ಆದರೆ ಉಸಿರೇ ಇಲ್ಲ. ಪ್ರಾಣವೇ ಇಲ್ಲದೆ ಇದ್ದ ಶರೀರವನ್ನು ಹೆಣ ಅಂತ ಹೇಗೆ ಹೇಳ್ತಿರೋ? ಅಹೋರೂಪಂ ಅಹೋ ಧೈರ್ಯಂ ಅಹೋ ಸತ್ವಂ, ಸಾತ್ವಿಕ ಗುಣ ಅಲ್ಲ ಇಲ್ಲಿ ಸತ್ವ ಅಂದರೆ, ಅವನಿಗೆ ಹಿಡಿದಿದ್ದ ಕೆಲಸ ಮಾಡ್ತೇನೆ ಎನ್ನುವ ಛಲ ಇತ್ತು. ಅದು ಆ ಶ್ರದ್ಧೆಗೆ ಹೇಳ್ತಾರೆ ಹಿಡಿದ, ಅದು ಸರಿಯೋ ತಪ್ಪೋ. ಉತ್ತರಾಖಂಡದಲ್ಲಿ ಕತೆ, ರಾವಣನ ವಿಮಾನ ಹೋಗ್ತಿತ್ತು ದಿಗ್ವಿಜಯಕ್ಕೆ, ಕೈಲಾಸ ಶಿಖರ ಅಡ್ಡ ಬಂತು, ಕೆಳಗಿಳಿದ, ಕೈಲಾಸ ಪರ್ವತವನ್ನೇ ಎತ್ತಿದ. ನೋಡಿ ಅವನ ಧೈರ್ಯ ಆಗಿದೆ. ಇವನು ಶಿವಭಕ್ತ, ಶಿವಭಕ್ತ ಅಂತ ಹೇಳೋರು ಇಂಥ ವಾಕ್ಯ ಎಲ್ಲ ಗಮನಿಸಬೇಕು. ಕೈಲಾಸವನ್ನೇ ಎತ್ತಿದ, ಪರಮಶಿವ ಬಿಡ್ತಾನೆಯೇ ಔಕಿದ. 20 ತೋಳುಗಳು ಸಿಕ್ಕಾಕ್ಕೊಂಡು ರಾವಣ ಗುಳೋ ಅಂತ ಅಳಬೇಕಾಯಿತು, ಶಿವ ನನ್ನನ್ನು ಮರೆತುಬಿಡು ಕ್ಷಮಿಸಿಬಿಡು. ಅದು 10 ಸಾಮವೇದವಾಯಿತು ಅಂತ ಹೇಳ್ತಾರೆ. ರಾವಣ 10 ಸಾಮವೇದವಾದರೆ ಅವನು ನಕ್ಕಿದ್ದಿನ್ನೆಂಥ ವೇದ ಆಗಿರಬೇಕು. ಸಾಮವೇದಕ್ಕೂ ರಾವಣನೊಳಗೂ ಏನು ಸಂಬಂಧ ಇಲ್ಲ, ಹುಚ್ಚುಕತೆಗಳು. ಅದು ಗೋಳು ವೇದ ಪಂಡಿತ 10 ವೇದವಾಗಿದ್ದರೆ ಏನು ಗತಿಯಾಗುತ್ತೆ ಲೋಕದಲ್ಲಿ? ಅಳುವಿಗೆ ಯಾರು ವೇದ ಅಂತ ಹೇಳೋದಿಲ್ಲ. ಇನ್ನು ಹನುಮಂತನ ಹೇಳಿಬೇಕಾದ್ರೆ ಮಲಗಿದ್ರು ಕೂತಿದ್ರು ಶ್ರುತಿ ಇಟ್ಟ ತಂಬೂರಿಯಂತೆ ಸರ್ವದಾ ಶ್ರುತಿಬದ್ಧವಾದ ಗಾಯನ. ಅಹೋ ರೂಪಮಹೋ ಧೈರ್ಯಂ ಅಹೋ ಸತ್ವಂ ಅಹೋ ದ್ಯುತಿ, ಶರೀರದ ಕಾಂತಿ ಚೆನ್ನಾಗಿತ್ತು, ಒಳ್ಳೆ ಮೈಬಣ್ಣ ಇತ್ತು. ಅಹೋ ರಾಕ್ಷಸರಾಜಸ್ಯ ಸರ್ವಲಕ್ಷಣಯುಕ್ತತ, ದೊರೆಯಾಗುವುದಕ್ಕೆ ಒಳ್ಳೆ ಎತ್ತರ ದಡೂತಿ, ನಮ್ಮ ಜಯಚಾಮರಾಜ ಒಡೆಯರಿದ್ದ ಹಾಗೆ ಒಳ್ಳೆ ಧ್ವನಿ ಎಲ್ಲ, ಬಾಕಿ ಇದೆಲ್ಲ ಚೆನ್ನಾಗಿದೆ. ಯದಿ ಅಧರ್ಮೋನ ಬಲವತ ಬಲವಾನ್ ಸಾಧಯಂ ರಾಕ್ಷಸೇಶ್ವರ, ಅಧರ್ಮ ಒಂದು ಇವನಲ್ಲಿ ಇಲ್ಲದೇ ಇದ್ದರೆ, ಅಯ್ಯೋ ಇವನಿಗೆ ದಿನಕ್ಕೊಬ್ಬಳು ಹೆಣ್ಣು ಬೇಕು, ಮದುವೆಯಾದವಳೇ ಬೇಕು, ಬೇರೆಯವ್ರ ಹೆಂಡತಿಯೇ ಬೇಕು. ಪರನಾರಿ ಸಹೋದರ ಅಲ್ಲ, ಪರನಾರಿ ಪರಾಯಣ, ಪರಪತ್ನಿ ಪರಾಯಣ. ರಾಮನು ಇದೇ ಮಾತನ್ನು ಹೇಳ್ತಾನೆ, ಯಜ್ಞ ಧರ್ಮೋನ ಬಲವಾನ್ ಸ್ಯಾದಯಂ ರಾಕ್ಷಸೇಶ್ವರ ಸ್ಯಾದಯಂ ಸುರಲೋಕಸ್ಯ ಸಶಕ್ರಸ್ಯ ಅಭಿರಕ್ಷಿತ. ಇಂದ್ರನಿಗೆ ಆಪತ್ತು ಬಂದರೂ ರಕ್ಷಿಸಬಲ್ಲಂತಹ ಒಂದು ಧೈರ್ಯ, ಒಂದು ಕೆಚ್ಚು, ಒಂದು ಶಕ್ತಿ ಇರ್ತಿತ್ತು. ಅನ್ಯಾಯವಾಗಿ ಅಧರ್ಮಕ್ಕೆ ಬಿದ್ದವ್ರನ್ನೆಲ್ಲ ಹಾಗಿದ್ರೆ ಇವನಲ್ಲಿದ್ದಂಥ ದುರ್ಗುಣಗಳು ಯಾವುದು? ವಾಲ್ಮೀಕಿ ಕನ್ನಡಿ ಹಿಡಿತಾರೆ, ಅಸ್ಯ ಕ್ರೂರೈ ನೃಶಂಸೈಶ್ಚ ಕರ್ಮಭಿ ಲೋಕಕುತ್ಸಿತೈ. ಕ್ರೌರ್ಯ ನೃಶಂಸ ಲೋಕಕುತ್ಸಿತ ಕರ್ಮ ಅಧರ್ಮ, ಇಷ್ಟು ಸೇರಿಸ್ಕೊಳ್ಳಿ, ತಕ್ಕಡಿ ಹಾಕಿ ಯಾವ್ದ ಮೇಲೆ ಬರುತ್ತೆ ಬ್ಯಾಲೆನ್ಸ್ ಏನಾಗುತ್ತೆ ನೋಡಿ. ಕ್ರೌರ್ಯ ವಿನಾಕಾರಣ ಕ್ರೂರತೆ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ನಾ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆಪೋಸಿಟ್ ಆಫ್ ಕೈಂಡ್ನೆಸ್, ಅಕ್ರೂರತ್ವ ಇತ್ತು. ಸೀತೆಗೆ ಎಷ್ಟು ಪ್ರೀತಿ ತೋರಿಸಿದ, ಅವನ ಕೆಲಸ ಆಗಬೇಕಾಗಿತ್ತು, ಕಾಮಕ್ಕೋಸ್ಕರ ಮಾಡಿದನೆ ಹೊರತು. ಸೀತೆ ಏನಾದರೂ ಬಗ್ಗಿದ್ರೆ ಮಾರನೇ ದಿವಸ ಹೆಂಡ ಕುಡಿದ ಸೋರೆ ಬುರುಡಿ ಅಂತ ಅವಳನ್ನು ಬಗ್ಗೆ ಇನ್ನೊಂದು ತಗೊಳ್ತಿದ್ದ. ಕಂಬರಾಮಾಯಣದಲ್ಲಿ ಹೇಳ್ತಾರೆ, ದಯವಿಟ್ಟು ಗಮನಿಸಿ, ಸೀತೆಯಂತೆ ಇವನಿಗೆ ವಶವಾಗದೇ ಇದ್ದ ಸಾವಿರಾರು ಸ್ತ್ರೀಯರನ್ನು ಸೆರೆಯಲ್ಲಿಟ್ಟಿದ್ದ ರಾವಣ, ಮೆಚ್ಚಿದ್ದನೇ ಅವರನ್ನು. ಬರದಂದ್ರೆ ಬೇಡ, ಸೀತೆಯ ರೂಪ ಆಗಿತ್ತವು. ಅದು ಮಕ್ಕಳಿಗೆ ಬೆಲೂನ್ ಬೇಕು ಬೇಕು ಬೇಕು, ಅದು ಟಪ್ ಅಂದರೆ ಹೋಯ್ತು, ಕೊಳ್ಳುವಂಥ 2 ಮರೀತಾರೆ, ಇನ್ನೊಂದು ಬೆಲೂನ್ ಹೋಗಿಬಿಡ್ತಾರೆ. ಇವರಿಗೆ ಅಂಥ ಭದ್ರವಾದ ಪ್ರೀತಿ ಯಾರಲ್ಲಿ? ಮಂಡೋದನ್ನು ಪ್ರೀತಿ ಮಾಡಿದ ಮೇಲೆ ಗೊತ್ತಿಲ್ಲ. ಅಸ್ಯ ಕ್ರೂರೈ ನೃಶಂಸೈಶ್ಚ ಕರ್ಮಭಿ ಲೋಕ ಕುತ್ಸಿತೈ, ಲೋಕವೆಲ್ಲ ನಿಂದಿಸುವ ಕರ್ಮಗಳನ್ನೇ ಮಾಡಿಕೊಂಡು ಬಂದಿದ್ದ, ತಾಯಿಗೂ ನಮಸ್ಕಾರ ಮಾಡಿರಲಿಲ್ಲ. ತೇನ ಬಿಭ್ಯತಿ ಕಲ್ವಸ್ಮಾತ್ ಲೋಕ ಸ ಅಮರದಾನವಾಹ, ಅಮರರು ದಾನವರು ಅವನ ಕಡೆಯವರೇ ಇದಕ್ಕೆ ಹೆದರ್ತಾರೆ, ಇವನ ಆಚಾರ ಚೆನ್ನಾಗಿಲ್ಲ. ಬುದ್ಧಿಸ್ತೆ ಆಚಾರ ವರ್ಜಿತ, ನಿನ್ನ ಸೀತಾದೇವಿ ವಾಕ್ಯ ಓದಿ ತೋರಿಸಿದೆ, ಆಚಾರ ಇಲ್ಲ, ವೆಸ್ಟ್ ವೇದ ಓದಿದ್ರೆ ಏನು ಪ್ರಯೋಜನ? ಹಾಗಿದ್ರೆ ಸೀತೆ ನೋಡೋಕೆ ಬಂದಲ್ಲ. ನಾ ಹೇಳಿದೆ ಹಾಸಿಗೆ ಅಂತ ಹಾಗೇ ಎದ್ದು ಬಂದಿದ್ದಾನೆ, ಹಲ್ಲು ತೊಳೆದಿಲ್ಲ, ಬಾಯಿ ತೊಳೆದಿಲ್ಲ, ವಾಕ್ಯ ಕೊಡ್ತೇನೆ ನೋಡಿ ವಾಲ್ಮೀಕಿ. ಪ್ರತಿಯೊಂದಕ್ಕೆ ಪ್ರಮಾಣ, ಅಪ್ರಮಾಣವಾಗಿ ನಾನೇನು ಹೇಳೋದಿಲ್ಲ ಸ್ವಾಮಿ, ನಾ ವಾಲ್ಮೀಕಿಯನ್ನು ಹಿಡ್ಕೊಂಡು ಹೊರಟವನು. ಸೀತೆ ನೋಡೋ, ನಾನು ಗಡಿಬಿಡಿಯಲ್ಲಿ ಭಾಳ ಶ್ಲೋಕ ಓದಲಿಲ್ಲ ನಿನ್ನೆ, ಹನುಮಂತನಿಗಿಂತ ವೇಗವಾಗಿ ಲಗ್ನ ಮಾಡಿಬಿಟ್ಟೆ ರಾಮಾಯಣವನ್ನು. ಅಥ ಮಂಗಲವಾದಿತ್ರೈ ಶಬ್ದೈ ಶ್ರೋತ್ರ ಮನೋಹರೈ, ಸೀತೆ ನೋಡೋಕೆ ಬರ್ತಿದ್ದಾನೆ ದೂರದಿಂದ ರಾವಣ, ಮರದ ಮೇಲಿಂದ ಹನುಮಂತ ಕೇಳ್ತಿದ್ದಾನೆ, ಓಹೋ
ಈ ಊರ ಸಂಗೀತ ಬೇರೆ ಗೊತ್ತು, ಇವರು ಕೇಳು. ಮಂಗಳವಾದಿತ್ರೈ ನಾಗಸ್ವರ ಶ್ರೋತ್ರ ಮನೋಹರೈ, ಸಂಗೀತದಲ್ಲಿ ಮಹಾ ನಿಪುಣ ಆಂಜನೇಯ. ಅಪಸ್ವರ ನುಡಿಸೋ ನಾಗಸ್ವರ ಅಲ್ಲ, ಚೆನ್ನಾಗಿದೆ. ಡೋಲ್ ಡಬಡ ಅಂತ ಇದ್ದಾರೆ. ಪ್ರಾಬುಧ್ಯತ ಮಹಾಬಾಹು ದಶಗ್ರೀವೋ ಮಹಾಬಲ, ಅವರಿಗೆ ನಿದ್ದೆಗಣ್ಣು ಆದರೂ ಎಚ್ಚರವಾಗಿದ್ದಾನೆ. ವಿಬುಧ್ಯತು ಯಥಾಕಾಲಂ, ಸಕಾಲಕ್ಕೆ ಎದ್ದಿದ್ದಾನೆ ನಿಜ. ರಾಕ್ಷಸೇಂದ್ರ ಪ್ರತಾಪವಾಮಿ ಸ್ರಸ್ತ ಮಾಲ್ಯಾಂಬರಧರ, ಎದ್ದಿದ್ದಾನೆ. ಅವನ ಮೈನ ಭಾರಕ್ಕೆ ಹೀಗೆ ಹಾಗೆ ಹೊರಳಾಡುವಾಗ ಕೊರಳಲ್ಲಿದ್ದ ಮಾಲಿಕೆಗಳಲ್ಲಿ ಕೆಲವೆಲ್ಲ ಮಣಿಗಳು ಬಿದ್ದು ಹೋಗಿವೆ. ನಮ್ಮದು ಒಂದು ಮಣಿ ಬಿದ್ದಿಲ್ಲ. ಬಿದ್ದು ಹೋದ ಮಣಿ ತುಳಸಿ ಮಣಿಯೋ ಸ್ಫಟಿಕ ಮಣಿಯೋ ಇದನ್ನು ಒಬ್ಬ ದೊರೆ ಹಾಕ್ಕೊಂಡು ಬರ್ತಾನೆ ಅಂದರೆ ದರಿದ್ರ ಅಂತ ಅನ್ಸ್ಕೋಬೇಕು. ಆ ಮಣಿಗಳು ಬಿದ್ದಿದ್ದು ಗೊತ್ತಿಲ್ಲ, ಹಾಗೇ ಎದ್ದಿದ್ದಾನೆ. ಸ್ರಸ್ತ ಮಾಲ್ಯ ಅಂಬರಧರ, ಹುಟ್ಟು ಬಟ್ಟ ಸಮೇತ ಬಂದಿದ್ದಾನೆ. ರಾತ್ರಿಯೆಲ್ಲ ಎಷ್ಟೊಂದು ಸ್ತ್ರೀಯರು ಸಂಗೀತ ನುಡಿಸೋವ್ರನ್ನು ಕೇಳಿಸಿದ್ದಾನೆಯೋ ಅವ್ರನ್ನೆಲ್ಲ ಅನುಭವಿಸಿದ್ದಾನೆ. ಬಟ್ಟೆ ಕೂಡ ಚೇಂಜ್ ಮಾಡಿಲ್ಲ, ಇಲ್ಲಿದೆ ನೋಡಿ ಪ್ರಮಾಣ. ಸ್ರಸ್ತ ಮಾಲ್ಯಾಂಬರಧರ ವೈದೇಹಿ ಮನ್ನ ಚಿಂತೆಯನ್ನು, ಬೆಳಗ್ಗೆ ಎದ್ದು ಕೂಡಲೇ ಆ ಸೀತೆ ಇವತ್ತಾರು ಒಲಿತಾಳು ನನಗೆ, ನೋಡೋಣ ಎಂಬುದಾಗಿ. ವೃಷಂ ನಿಯುಕ್ತು ತಸ್ಯಾಂಚ ಮದನೇ ನಮದೋತ್ಕಟ, ಮದನೇ ನಮದೋತ್ಕಟ. ಪರಪತ್ನಿಯಲ್ಲಿ ಇಷ್ಟೊಂದು ಆಸಕ್ತಿ ಅವನಿಗೆ. ಇವನ ಜೊತೆಯಲ್ಲಿ ಹೊರಟಿದ್ರು ಸ್ತ್ರೀಯರು, ಅವರು ಇವನಿಗಿಂತ ಇನ್ನೂ ಗಟ್ಟಿ. ಅಂಕನಾಶತ ಮಾತ್ರಂತೂ ತೊಮ್ರಜಂತ ಮನುವ್ರಜನ್ನೇ, ಇಂದ್ರನ ಹಿಂದೆ ಅಪ್ಸರೆಯರು ಹೋದಾಗ ಬರ್ತಿದ್ದಾರೆ 100 ಜನ ಅಂಕನಾಶತ ಮಾತ್ರ, ಮತ್ತು ಕನಿಷ್ಠ 100 ಜನ ಸ್ತ್ರೀಯರು. ದೀಪಿಕಾ ಕಾಂಚನೀ ಕಾಶ್ಚಿತ್, ಉದ್ದನೆ ದೀವಟಿಕೆಗಳು ದೇವಸ್ಥಾನದಲ್ಲಿ ದೇವರಿಗೆ ದೀವಟಿಕೆ ಅಂತ ಹಿಡಿತಾರೆ ನೋಡಿ, ಅದು ಕಾಂಚನೀ ಬಂಗಾರ ದೀವಟಿಕೆಗಳು ತುಪ್ಪ ಹಾಕಿದ್ದಾರೆ. ಇವನಿಗೆ ಅದೆಲ್ಲ ಮರ್ಯಾದೆ. ವಾಲವ್ಯಜನ ಹಸ್ತ ಶತಾಳ ವೃಂತಾನಿ ಅಪರಾಹ, ಕೆಲವರು ತಾಳ ಬೇರೆ ಹಾಕ್ತಿದ್ದಾರೆ ನಾದಸ್ವರದ ಕುಣಿತಕ್ಕೆ. ಯಾಕೆ ಇವನು ತಾಳ ಬದ್ಧ, ಶಿವನಿಗೆ ಪೂಜೆ ಮಾಡುವಾಗ ಡಮರುಗ ತಾಳ ಗೀಳಬೇಕಾಗಿತ್ತು, ತಪ್ಪು ಹಿಡಿತಿದ್ದ. ಅವನ ಮನಸ್ಸು ಒಲಿಸೋದಕ್ಕೆ ಅವರೆಲ್ಲ ಬಂದಿದ್ದಾರೆ. ಕಾಚಿದ್ರತ್ನಮಯೀಂ ಸ್ಥಾಲೀಂ ಪೂರ್ಣಾಂ ಪಾನಸ್ಯ ಭಾವಿನಿ, ಒಂದು ರತ್ನಮಯವಾದ ಪಾತ್ರೆ ಹೂಜಿಯಲ್ಲಿ ಹೆಂಡವನ್ನು ಹಿಡ್ಕೊಂಡು ನಿಂತಿದ್ದಾಳೆ. ಇವನು ಪಕ್ಕದಲ್ಲಿ ಒಬ್ಬಳು ಅರಮನೆ ದೂತಿ, ಇವನು ಹೀಗೆ ತಿರುಗಿದ್ರೆ ಸಪ್ಲೈ ಮಾಡಬೇಕು. ಇವನು ಸ್ನಾನ ಮಾಡಿದ್ನೆ, ಶಿವಪೂಜೆ ಮಾಡಿದ್ನೆ, ಹೆಂಡದ ಪಾತ್ರೆ ಜೊತೆಯಲ್ಲೇ ಬರ್ತಾ ಇದೆ, ಅವಳು ಹಿಡ್ಕೊಂಡು ನಿಂತಿದ್ದಾಳೆ. ಮಂಡಲಾಗ್ರ ಪ್ರಸೀಶ್ಚೈವ ಗೃಹ್ಯಾನ್ಯ ಪೃಷ್ಠತೋಯು ನಿದ್ರಾಮದ ಪರೀತ ಅಕ್ಷ, ಅವರಿಗೆಲ್ಲ ಭಯಕ್ಕೆದ್ದಿದ್ದಾರೆ, ಒಬ್ಬರಿಗೂ ನಿದ್ದೆ ಹೋಗಿಲ್ಲ. ಇವನು ಕಾಟಕ್ಕೆ ರಾತ್ರಿ ಎಲ್ಲ ಸಂಗೀತ ನೋಡಿಸ್ತಾ ಇದ್ದಾರೆ. ರಾವಣಸ್ಯ ಉತ್ತಮ ಸ್ತ್ರೀಯ ಅನುಜಗ್ಮು ಪತಿಂ ವೀರಂ ಧನಂ ವಿದ್ಯುಲ್ಲತಾ ಇವ, ಮೇಘದ ಮಧ್ಯದಲ್ಲಿ ಮಿಂಚು ಬರುವ ಹಾಗೆ ಅವರ ಸ್ಥಿತಿ ಆಗಿದೆ. ಯಾವಿದ್ದ ಹಾರಕೆಯೂರ, ಇವನು ಅವರನ್ನು ಅನುಭವಿಸುವಾಗ ಕೆಲವರ ಕಾಲಲ್ಲಿ ಕಡಗ ಬಿದ್ದು ಹೋಗಿದೆ, ಕೆಲವರು ಕೊರಳಲ್ಲಿದ್ದ ಮಾಲಿಕೆ ಬಿದ್ದು ಹೋಗಿದೆ, ಹರಿದು ಹೋಗಿದೆ. ಇದೆಲ್ಲ ಏನು ಅಶ್ಲೀಲ ಓದಬೇಕು ಅಂತ ಓದಲಿಲ್ಲ. ಆ ದೊರೆಗೆ ಸರಿಯಾದ ಹೆಂಡತಿಯರು, ಅವನಿಗೆ ಬೇಕಾದ ಉಪಪತ್ನಿಯರು. ಸಮಾಗಲಿತ ಕೇಶ ಅಂತ, ತಲೆ ಮುಡಿ ಬಿಚ್ಚಿ ಹೋಗಿದೆ, ಜಡೆ ಬಿಚ್ಚಿ ಹೋಗಿದೆ, ಸರಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅವರಿಗೆ. ಸಸ್ವೇದ ವದನಾಹ, ಮುಖದಲ್ಲಿ ಬೆವರಿದೆ, ರಾತ್ರಿಯಲ್ಲ ಅವನ ಜೊತೆಯಲ್ಲಿ ಕಳೆದಿದ್ದಾರೆ. ಅವನು ಮುಖ ಆವರಿಸ್ಕೊಂಡಿಲ್ಲ, ಇವರು ಮುಖ ಆವರಿಸ್ಕೊಂಡಿಲ್ಲ. ಈ ಜಾಗದಲ್ಲಿ ರಾಮಾಯಣ ನಿಲ್ಲಿಸಿ ಮಂಗಳಾರತಿ ಮಾಡೋಕ್ಕಾಗತ್ಯ? ರಾಮಾಯಣ ಓದುವಾಗ ಇಂಥ ಜಾಗದಲ್ಲಿ ನಿಲ್ಲಿಸ್ಬೇಡ ಅಂತಾರೆ ಹಿರಿಯರು. ಆದರೆ ಓದ್ತೇವಲ್ಲ ಅಂದರೆ ಹೌ ನಾಟ್ ಟು ಬಿ ಎ ಕಿಂಗ್, ಹೌ ನಾಟ್ ಟು ಕಮಾಂಡ್ ಪೀಪಲ್. ಅರಮನೆ ಸರ್ವೇಸರು ಮಠಗಳಲ್ಲೇ ಈ ಸ್ಥಿತಿ ಇದೆ, ಏನು ಮಾಡೋಣ ಹೇಳಿ. ಕಾಫಿ ಹುಚ್ಚು ಕೆಲವರಿಗೆ, ಶಿಷ್ಯರಿಗೆ ನಾನು ನೋಡಿದ್ದೇನೆ ಪ್ರತ್ಯಕ್ಷವಾಗಿ. ಸ್ವಾಮಿಗಳೆಲ್ಲೋ ಇರ್ತಾರೆ ಮಠದಲ್ಲಿ, ಕಾಫಿ ಇರೋದಿಲ್ಲ. 2 ಮೈಲ್ 3 ಮೈಲ್ ಹುಬ್ಬಳ್ಳಿಗೆ ಬಂದಾಗ ನೋಡಿದ್ದೇವೆ. ಬೇರೆಯವ್ರ ಮನೆಯಲ್ಲಿ ಹೋಗಿ ಸ್ವಾಮಿಗಳಿಗೆ ಹೇಳಬೇಡಿ, ನಿಮ್ಮ ಮನೆಯಲ್ಲಿ ಇರ್ತೇವೆ, ಬೆಳಗ್ಗೆ ಅಂತ ಕೂಡಲೇ ಕಾಫಿ ಕೊಡಿ. ಕಾಫಿ ಕೊಡು, ಅಯ್ಯೋ ಟೈಮ್ ಆಯ್ತಲ್ಲ, ಸುಪ್ರಭಾತ ಹೇಳಬೇಕು ಅಂತ ಸ್ನಾನವನ್ನು ಮಾಡಿದೆ. ಮುಖ ಹಾಗೆ ಒರೆಸ್ಕೊಂಡು ನಾಮ ಧರಿಸಿ ಬಂದ ತನ್ನ ಕಣ್ಣಿಂದ ನೋಡಿದ್ದೇನೆ ಒಕ್ಕಕ್ಕೆ ಹೇಳಿ. ಭಾಳ ಸಂಕಟ ಆಗ್ತದೆ ನನಗೆ ಹೇಳೋದಕ್ಕೆ. ಇವರಿಗೆ ಬ್ರಹ್ಮರಾಕ್ಷಸರು ಅಂತ ಹೇಳೋದು. ಜಾತಿಯಲ್ಲಿ ಬ್ರಾಹ್ಮಣರು, ಸುತರಾಮ್ ಬಾಹ್ಯಾಚಾರ ಅಂತರಂಗಾಚಾರ ಕೇಳಬಾರದು. ನಾನೇನಾದ್ರು ಒಂದು ಅಕ್ಷರ ಸುಳ್ಳು ಹೇಳಿದ್ರೆ ದೇವ್ರು ನನ್ನ ನಾಲ್ಗೆ ವಾಪಸ್ ತಗೊಂಡ್ಬಿಡಿ. ನಾಳೆಯಿಂದ ರಾಮಾಯಣ ಹೇಳೋದಿಲ್ಲ. ಕಣ್ಣಿನ ನೋಡಿದ್ದೇನೆ ನಾನು. ನನಗೆ ಯಾತಕ್ಕೆ ಕೋಪ ಅಂದರೆ, ನಾವಿರಬೇಕಾ ಧರ್ಮದಲ್ಲಿದ್ದರೆ ಇನ್ನೊಬ್ಬರನ್ನು ನಿನ್ನ ಧರ್ಮದಲ್ಲಿರು ಅಂತ ಹೇಳೋದಕ್ಕೆ ನಮ್ಗೆ ಹಕ್ಕು ಬರ್ತದೆ. ನನ್ನ ಧರ್ಮನಾಗ್ಬಿಟ್ರೆ
ಸಿಡಿಲಿನಂತ ಯಾತಕ್ಕೆ ನೀವು ಮಾತಾಡ್ತೀರಿ ಅಂದ್ರೆ ಹೌದು, ತಿದ್ದಬೇಕಾದದ್ದಿದೆ. ಕನ್ನಡದ ಕವಿಗಳು ದೇ ಹ್ಯಾವ್ ಬಿಟ್ರೇಡ್ ದಿಸ್ ಕಂಟ್ರಿ. ತಮಿಳಿನವರು, ತೆಲುಗಿನವರು, ಮರಾಠಿಯವರು ಈ ದೇಶದಲ್ಲಿ ನಮಗೆ ಕೊಡಬೇಕಾದ ರಾಷ್ಟ್ರೀಯ ದೃಷ್ಟಿ, ಧರ್ಮದ ಪ್ರಜ್ಞೆಯನ್ನು ಕೊಡದೆ ನಮ್ಮನ್ನು ವಂಚಿಸ್ತಾ ಯಾರ್ಯಾರು ನೋವುಗೊಳ್ತಾ ಬೇಡದ ಅಂತ ಈ ಅಕಾಡೆಮಿಗಳು ಇವುಗಳ ಸ್ಥಿತಿ ನಾ ಹೇಳೋದು ಬೇಡ. ಸಾಹಿತ್ಯ ಅಂದರೆ ಯಾತಕ್ಕೆ ಬೇಕನ್ನೋಷ್ಟು ಹೊಲಸು ಸ್ಥಿತಿಗೆ ನಮ್ಮನ್ನು ತಂದಿಟ್ಟುಬಿಟ್ಟಿದ್ದಾರೆ. ಜನಗಳನ್ನು ಬದುಕಿಸಿ ಒಗ್ಗೂಡಿಸಿ ಒಂದು ಅನ್ನುವ ರಾಷ್ಟ್ರೀಯ ಪ್ರಜ್ಞೆ, ಧರ್ಮದ ಪ್ರಜ್ಞೆ ಕೊಡುವುದಿದ್ದರೆ ಸಾಹಿತ್ಯ, ಧರ್ಮದ ಪ್ರಜ್ಞೆ ಹೋದ್ರೇನೂ ಇಲ್ಲ. ಸಚಕಾಮಪರಾಧೀನ ಪತಿಸ್ತಾಸಾಂ ಮಹಾಬಲ ಇದೆಲ್ಲ ಚಿತ್ರ ಕೊಟ್ಟಿದ್ದಾರೆ. ಇನ್ನು ಓದೋದು ಅಸಹ್ಯ, ಇದಾತಿ ಕೇಳ್ತೇವೆ. ಅದೇ ರಾವಣ ಇಲ್ಲಿ ಸಭೆಯಲ್ಲಿ ಕೂತಿದ್ದಾನೆ. ಆಂಜನೇಯ ನೋಡಿದ ಎಲೆಯಲ್ಲ, ಅವನೇ ಇವನು. ಅವತ್ತು ರಾತ್ರಿ ಮಲಗಿದ್ದಾಗ ಒಂದೇ ತಲೆ ಇತ್ತು, ಈಗ 10 ತಲೆ ಇದೆ. ಇಷ್ಟೇ ವ್ಯತ್ಯಾಸ ಅಂದ್ಕೊಂಡ. ರಾವಣನ 10 ತಲೆ ಇತ್ತು, 1 ತಲೆ ಇತ್ತು. ದಶಗ್ರೀವ ಅಂತ ಹೇಳ್ತೇವೆ, 10 ತಲೆ. ಸಭೆಯಲ್ಲಿ ಕೂತಾಗಿರ್ತಿತ್ತು, ಯುದ್ಧಕ್ಕೆ ಹೋದಾಗಿರ್ತಿತ್ತು. ಮಲಗುವಾಗ 1 ತಲೆ ಇದ್ದರೆ ಮಲಗುವುದು ಕಷ್ಟ, 10 ತಲೆ ಇದ್ರೆ ಏನಾಗುತ್ತೆ ಯೋಚನೆ ಮಾಡಿ. ಈ ದಿಂಬೆ ಸರಿ ಇಲ್ಲ, ಈ ಹಾಸಿಗೆ ಸರಿ ಇಲ್ಲ, ಮತ್ತೊಂದು ಸರಿ ಇಲ್ಲ. ನಮ್ಮ ಸಹೋದರತ್ತೆ ಅವು ಉಳಿದ್ಲು, ಅವಳಿದ್ದಿದ್ದು 4 ಅಡಿ 2 ಅಡಿ ಹಾಸಿಗೆಯಲ್ಲಿ ಮಲಗೋವಳು. ಇಲ್ಲಿ ಮೇಲೆ ತೊಲೆ ಇದೆ, ಇಲ್ಲಿ ಬೇಡ, ಅಲ್ಲಿ ಬೀಳುತ್ತೆ. ಅಲ್ಲಿ ಗೋಡೆ ಹತ್ತಿರ ಆಗುತ್ತೆ, ಅಲ್ಲಿ ಬೇಡ. ಇಲ್ಲಿ ಬಾತ್ರೂಮ್ ಹತ್ತಿರ ಆಗುತ್ತೆ, ಅಲ್ಲಿ ಬೇಡ. ಹಾಸಿಗೆ ಹಾಸ್ಕೊಟ್ರೆ ಅದನ್ನು ಈ ಕಡೆ ತಿರುಗಿಸೋದು, ಆ ಕಡೆ ತಿರುಗಿಸೋದು, ಈ ಕಡೆ ಸುಮ್ಮನೆ ಬೆಳ್ಳಂ ಬೆಳಗು ಮರಿ ಹಾಕಿದ ಬೆಕ್ಕಿನಂತೆ. ಎನ್ನಡಿ ಬಂದ್ರೆ ಅವನಿಗೆ ಎನ್ನಡಿ ಹಾಚಿ ಏನಾಯಿತು, ತಲೆಜಮ್ ಸರಿ ಇಲ್ಲ. ಎಲ್ಲ ಕೋಪ ತಲೆಜಮ್ಮಿನ ಮೇಲೆ 2 ಎಂಟು ಹಾಕೋಳು. ಒಂದೊಂದು ಸಲ 1 ತಲೆ ಇದ್ದವರಿಗೆ ಸ್ಥಿತಿ, 10 ತಲೆ ಇದ್ದವನಿಗೆ ತಲೆಜಿಂಬೆಲ್ ತಿರುತ್ತೀರಿ. ಹನುಮಂತ ನೋಡ್ತಾನೆ, ಒಂದೇ ತಲೆ ಇತ್ತು ರಾವಣ ಮಲಗಿದ್ದಾಗ. ದಶಗ್ರೀವ ಅಂತ ಅವನ ಹೆಸರು. ಕೃತಕವಾಗಿ ಇನ್ನು 9 ತಲೆಗಳನ್ನು ಮಾಡಿಸ್ಕೊಂಡಿದ್ದ ಅಂತ ನೀವು ಅನ್ಬೋದು. ಕಂಬರಾಮಾಯಣದಲ್ಲಿ ಹೇಳ್ತಾರೆ, ಅವನು ಓಲಗದಲ್ಲಿ ಕೂತಿದ್ರೆ 10 ತಲೆಯಲ್ಲಿ 10 ವ್ಯಾಪಾರ ಮಾಡ್ತಿದ್ದ, 10 ಕಡೆ ಬೇರೆ ಬೇರೆ ದಿಕ್ಕುಗಳಲ್ಲಿ ನೋಡ್ತಾ ಇದ್ದ. ಕೃತಕ ಅಲ್ಲ, ನಿಜವಾದ ತಲೆ ಇತ್ತು. ಒಂದು ದೃಷ್ಟಿ ಒಂದು ಕಡೆ, ಇನ್ನೊಂದು ದೃಷ್ಟಿ ಒಂದು ಕಡೆ. ಅದು ಹೇಗಿತ್ತು ಅವನಿಗೆ ವರ್ಣನೆ ಮಾಡ್ತಾರೆ, ಭಯವಾಗುತ್ತೆ ನಮಗೆ. ಕಂಬರಾಮಾಯಣದಲ್ಲಿ ರಾವಣನ ವರ್ಣನೆ ಅದ್ಭುತವಾಗಿದೆ. ಈ ಜಾಗದಲ್ಲಿ ಅದನ್ನು ನೋಡಿದ ಹನುಮಂತ ಸುಮ್ಮನೆ ಇದ್ದ, ಮಾತಾಡಲಿಲ್ಲ. ಪ್ರೋಟೋಕಾಲ್, ಅವನೇ ಮಾತಾಡಿಸ್ಲಿ ಮೊದಲು. ಅವ್ರ ಮನೆ ನಮ್ಮ ಕರ್ಕೊಂಬಂದಿದ್ದಾರೆ, ನಾ ಬಂದಿದ್ದೇನು ಬುದ್ಧಿ ಜೀವನ ಹೋಗ್ಬೇಕು ಅವನ ಕಾಲಿಗೆ. ಅವನು ನೋಡ್ದ ರಾವಣ, ಆ ತಮುದ್ವೀಕ್ಷ ಮಹಾಬಾಹು ಪಿಂಗಾಕ್ಷಂ ಪುರದ ಸ್ಥಿತಂ ರೋಷೇಣ ಮಹತಾ ವಿಷ್ಣೋ ರಾವಣೋ ಲೋಕ ರಾವಣ. ಕೋಪ ಬಂತು, ಚೋಟುದ್ದ ಇದ್ದಾನೆ ಕಪಿ. ಯಾಕೆ ಬೃಹದ್ ರೂಪ ಮಾಡ್ಕೊಂಡಿರಲಿಲ್ಲ, ಸಮುದ್ರ ದಾಟವಾಗಿದ್ದ ರೂಪ ತೋರಿಸ್ಲಿಲ್ಲ. ಸಿಕ್ಕವರಿಗೆಲ್ಲ ತೋರಿಸೋದಲ್ಲ, ನಮ್ಮ ತೋಟ ಮುರಿದಲ್ಲ ಇವನು ಅಂತ ಕೋಪ ಬಂದರು. ಉತ್ತರ ಕ್ಷಣದಲ್ಲಿ ಶಂಕಾ ಹತ ಆತ್ಮ ದಧ್ಯವೂ ಸಹ ಮನಸ್ಸು ಡಬ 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 ಹೊಡ್ಕೊಳ್ಳೋಕೆ ಶುರುವಾಯಿತು. ಭಯ ಉಂಟಾಯಿತು, ಮೇಲೆ ಕೋಪ ಒಳಗಡೆ ಭಯ. ಯಾತಕ್ಕೆ ಕಿಮೇಶ ಭಗವಾನ್ ನಂದಿ ಭವೇತ್ ಸಾಕ್ಷಾದಿಹಾಗತ. ಭಗವಾನ್ ನಂದಿಯೇ ಬಂದು ಬಿಟ್ನೋ ಅಂದ. ಅದೊಂದು ಕಥೆ. ಇವನ ಶಿವಭಕ್ತಿ ಎಷ್ಟು ಕಪಟವಿತ್ತು. ಇವತ್ತಿನ ರಾಜಕಾರಣಿಗಳು ಎಲ್ಲ ದೇವಸ್ಥಾನಕ್ಕೂ ಹೋಗ್ತಾರೆ, ಆದರೆ ಇವರು ಎಲ್ಲಿಯೂ ಸಲ್ಲರಯ್ಯ. ಎಲ್ಲೆಲ್ಲಿ ಹೋಮ ಮಾಡಿಸ್ತಾರೆ, ಹವನ ಮಾಡಿಸ್ತಾರೆ, ಫೋಟೋ ಹಾಕಿಸ್ಕೊಳ್ತಾರೆ, ಪೇಪರ್ಲ್ಲಿ ಹಾಕ್ತಾರೆ. ಯಾಕೆಂದರೆ ಆ ಭಕ್ತರುಗಳೆಲ್ಲ ನಮಗೇ ಊಟ ಹಾಕಲಿ ಅಂತ. ಊಟ ಹಾಕಿದ ಮೇಲೆ ಆ ದೇವರ ನಿತ್ಯ ಸತ್ಯ ನೈವೇದ್ಯವಾಯಿತ ಅಂತ ಕೂಡ ಹೇಳೋದಿಲ್ಲ. ರಾವಣನೂ ಹಾಗೆ. ಇದು ನಾವು ಹೇಳ್ತೇವೆ ಯಾಕೆಂದರೆ ಕೆಲವರು ಅವನು ಶಿವಭಕ್ತ ಶಿವಭಕ್ತ ಅಂತ ಚಿತ್ರ ಮಾಡ್ತಾರೆ. ಕೈಲಾಸಕ್ಕೆ ಒಂದು ಪ್ರಸಂಗದಲ್ಲಿ ಹೋಗಿದ್ದಾಗ ಅವನ ಪರಮಭಕ್ತನಾದ ನಂದಿಕೇಶ್ವರ ಬಾಗಿಲಲ್ಲೇ ನಿಂತಿದ್ದಾನೆ. ನಂದಿ ಬುಲ್ ಟೆಂಪಲ್ ನೋಡಿದ್ದೀರಲ್ಲ, ನಂದಿ. ನಂದಿ ಅಂದರೆ ಆನಂದ ಪಡುವವನು ಅಂತ ಅರ್ಥ. ಆ ಶಬ್ದಕ್ಕೆ ಎಷ್ಟು ಪವಿತ್ರವಾದ ಅರ್ಥವಿದೆ. ತುಂಬ ಸಂತೋಷ, ಶುಭನ ನರ್ತನವನ್ನು ನೋಡಿ ಆ ತಾಂಡವಕ್ಕೆ ಬೇಕಾದಂಥ ಮೃದಂಗ ಬುಡುಬುಡಿಕೆ ನಂದಿಕೇಶ್ವರನ ಗೊತ್ತಿಲ್ಲದೆ ಇದ್ದು ವಾದ್ಯವೇ ಇಲ್ಲ. ಅದಕ್ಕೆ ನಂದಿಕೋಲು ವೀರಶೈವರಲ್ಲಿ ಇವತ್ತು ಇಟ್ಕೊಂಡಿದ್ದಾರೆ. ನಂದಿ ಶಬ್ದ ಅವರು ತಿಳ್ಕೊಬೇಕು, ನಾವು ತಿಳ್ಕೊಬೇಕು. ಬ್ರಹ್ಮನಂದಿ ಅವನು ತಾಳ ಬಾರಿಸ್ತಾ ಇದ್ದ. ಅವನನ್ನು ನೋಡಿ ರಾವಣನ ನಗು ಬಂದುಬಿಡ್ತು. ಯಾಕೆ ನಗುತ್ತೀಯೋ ಅಂದ, ನಿನ್ನ ಮುಸುಡಿ ನೋಡು, ಕಪಿ ಮುಸುಡಿ ಇದ್ದಾಗಿದೆ ಎಂದ ನಂದಿಕೇಶ್ವರನಿಗೆ. ನಂದಿಕೇಶ್ವರ ಹೇಳಿದ, ಹಾಗಿದ್ರೆ ಒಂದು ಕಪಿಯಿಂದಲೇ ನಿನ್ನ ಊರು ಹಾಳಾಗಲಿ ಅಂತ. ಈ ವರ ತಗೊಂಬರೋಕೆ ಹೋಗಿದ್ದ. ಅಲ್ಲ, ನೀವು ದೇವರನ್ನು ನಂಬಿದರೆ ದೇವರ ಭಕ್ತರನ್ನು ನಂಬಬೇಕು, ಅವರನ್ನು ಗೌರವಿಸಬೇಕು. ಇವನಿಗೆ ಒಂದು ನಯಾ ಪೈಸ
ನಂಬಿಕೆ ಇರಲಿಲ್ಲ. ಆನಂದ ರಾಮಾಯಣದಲ್ಲಿ ಹೇಳ್ತಾರೆ ಇನ್ನೊಂದು ಹಾಸ್ಯಾಸ್ಪದವಾದ ಕಥೆ, ನನಗೆ ತುಂಬ ನಾಚಿಕೆ ಆಗುತ್ತೆ ಹೇಳೋದಕ್ಕೆ, ಕಥೆ ಮುಂದಕ್ಕೆ ಅಪಾರವಾಗಿ ಹೋಗಬೇಕು. ಅವ್ರ ಬಾಗಿಲಲ್ಲಿ ಬೇರೆ ನಿಂತ್ಕೊಂಡಿದ್ದಾರೆ, ಒಳಗೆ ಬನ್ನಿಪ್ಪ. ಶಿವನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡಿದ, ಎಷ್ಟು ಸಲ ಮಾಡಿದ್ನೋ. ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದ, ಅದು ಯಾರಿಂದ ಸಾಯಬಾರದು ಅದು ಇದು ವರ ಕೇಳ್ಕೊಳ್ಳೋದು. ಶಿವನನ್ನು ಕುರಿತು ತಪಸ್ಸು ಮಾಡಿದ, ಆನಂದ ರಾಮಾಯಣ ಹೇಳುತ್ತೆ ಪ್ರತ್ಯಕ್ಷನಾದ ಶಿವ ಏನು ಬೇಕು. ಶಿವ ಕೇಳಿದ, ನಿನ್ನ ಹೆಂಡತಿಯನ್ನು ಕೊಡು ನನಗೆ ಅಂತ. ರಾವಣ, ನಿನ್ನ ಹೆಂಡತಿಯನ್ನು ನನಗೆ ಕೊಡು ಅಂತ ಕೇಳ್ತಾನೆ ಪಾಪಿ. ಅದಕ್ಕೆ ಅವನು ಯೋಚನೆ ಮಾಡಿದ, ಸ್ವಲ್ಪ ತಾಳು ಯೋಚನೆ ಮಾಡ್ತೇನೆ ಅಂತ ಹೇಳಿ ಅದೃಶ್ಯನಾಗಿ ಕ್ಷೀರ ಸಮುದ್ರಕ್ಕೆ ಹೋಗಿ ಕ್ಷೀರಾಬ್ಜಿನಾಥನನ್ನು ಕೇಳಿದ, ಹೇ ಭಗವನ್, ನನ್ನ ಹೆಂಡತಿಯನ್ನು ಕೊಡು ಅಂತ ಕೇಳ್ತಾ ಇದ್ದಾನೆ, ಏನು ಮಾಡಲಿ ನಾನು. ಕತೆ ಕೇಳಿದ್ರ ಇಂಥದ್ದು, ಹೌ ಮೆನಿ ಫಸ್ಟ್ ಆರ್ ದೇ? ನೀವು ಕೇಳಿಲ್ಲ, ನಾನು ಬರೆದಿದ್ದೀನಿ ರಾಮಾಯಣ ಪಾತ್ರ ಪ್ರಪಂಚದಲ್ಲಿ. ಜಶನಿ ಅಂತ ಒಬ್ಬರು ಸ್ವಾಮಿಗಳಿದ್ದರು, ಅವರು ಪ್ರಜಾವಾಣಿಯಲ್ಲಿ ಒಂದು ಲೇಖನ ಬರೆದರು, ಅದು ಡೇಟ್ ಗೀಟ್ ಎಲ್ಲ ಕೊಟ್ಟಿದ್ದೀನಿ ರಾಮಾಯಣ ಪಾತ್ರ ಪ್ರಪಂಚದಲ್ಲಿ. ಶಿವಪೂಜೆ ಮಾಡಲಿಲ್ಲವಾದ್ರಿಂದ ರಾಮಚಂದ್ರನಿಗೆ ಪತ್ನಿ ಕಳೆದು ಹೋದ್ಲು, ರಾವಣನಾದರೆ ಶಿವಭಕ್ತನಾದ್ರಿಂದ ಸೀತೆಯನ್ನು ಪಡ್ಕೊಂಡು ಬಂದ, ಬಚಾವಾದ, ಶಿವನ ಮುಂದೆ ರಾಮ ಏನು ಅಂತ ಲೇಖನ ಬರೆದರು ಡಾಕ್ಟರ್ ಜಶನಿ. ಲೇಖ ಪುಸ್ತಕ ತೆಗೆದು ನೋಡಿ, ಅದರಲ್ಲಿದೆ, ನೀನೇ ಪಬ್ಲಿಷ್ ಮಾಡಿದ ಪುಸ್ತಕ. ಅವ್ರಿಗೆ ದಬಾಯ ಸೂತ್ರ ಕೊಟ್ಟಿದ್ದೀನಿ ನಾನು, ರಾವಣನ ಶಿವಭಕ್ತಿ ಹೇಗಿದೆ ಹೇಳ ಅಂತ ಹೇಳಿ ಶುರು ಮಾಡಿ ಈ ಕಥೆಯೆಲ್ಲ ಬರೆದಿದ್ದೆ. ಆಗ ಮಹಾವಿಷ್ಣು ಹೇಳ್ದ, ಅಷ್ಟೇ ತಾನೇಪ್ಪ, ಹೆಂಡ್ತೀನಿ ಕೇಳ್ತಾನೆ ಕೊಟ್ಟು ಬಿಡು. ಅಯ್ಯೋ, ನೀನು ಹೀಗೆ ಹೇಳ್ತೀಯಲ್ಲ, ಹೇಗೆ ಮಾಡುವುದು? ಒಂದು ಕೆಲಸ ಮಾಡು, ಅವನಿಗೊಂದು ಕಂಡೀಷನ್ ಹಾಕು, ನನ್ನ ಪತ್ನಿಯನ್ನು ಕೊಡ್ತೇನೆ, ಊರಿಗೆ ಹೋಗಿ ಸೇರೋ ತನಕ ಅವಳು ಬಂದಲೇ ಬರಲಿಲ್ವೇ ಅಂತ ಹಿಂದುಗಡೆ ನೀನು ನೋಡಬಾರ್ದು. ಒಪ್ಪಿದ ರಾವಣ, ಎಷ್ಟು ತಪಲ, ಶಿವಪತ್ನಿಯ ಮೇಲೆ ಕಣ್ಣು ಈ ಪಾಪಿಗೆ, ರಾಮನ ಪತ್ನಿಯನ್ನು. ಆಗ ಭಗವಂತ ಲಕ್ಷ್ಮೀದೇವಿಯ ಒಂದು ಅಂಶವನ್ನು ತೆಗೆದು ಒಂದು ಆಕಾರವನ್ನು ಮಾಡಿ ರಾವಣನ ಹಿಂದೆ ಹೋಗುವ ಹಾಗೆ ಮಾಡಿದ್ದರಿಂದ ಅವಳೇ ಮಂಡೋದರಿ, ಅವಳಿಗೂ ಸೀತೆಗೂ ಪಕ್ಕ ಪಕ್ಕದಲ್ಲಿ ನೆನೆಸಿದ ಸಾಕ್ಷಾತ್ ಇವಳು ಯಾರು, ಅವಳು ಯಾರು ಅಂತ ಹೇಳೋಕೆ ಗೊತ್ತಾಗ್ತಾ ಇರಲಿಲ್ಲ ಅನ್ನೋದಕ್ಕೆ ಇದು ಒಂದು ಕಥೆ. ಎರಡು ಮೂರು ದಿವಸದಿಂದ ನಮ್ಮ ಮನೆಯವ್ರ ಪ್ರಣ ತೆಗಿತಿದ್ದಾರೆ, ಒಂದು ವಿಷಯ ಬಿಟ್ಟುಬಿಟ್ರಿ ಹೇಳಲಿಲ್ವಲ್ಲ ನೀವು, ಹೇಳಲಿಲ್ಲ ಅಂತ. ಹನುಮನ್ ನಾಟಕದ ವಾಕ್ಯ ಇವತ್ತು ಅವ್ರಿಗೂ ತೃಪ್ತಿಯಾಗಲಿ, ರಾತ್ರಿ ಪೀಡಿಸ್ತೇ ಇರಲಿ. ಅದೇನು ವಿಷಯ ಅಂದರೆ, ಒಂದು ದಿವಸ ಸೀತೆಯನ್ನು ಹಿಂಸೆ ಮಾಡ್ತಿದ್ದಾನೆ ರಾವಣ, ಅಶೋಕವನಕ್ಕೆ ಬಂದು ಮಂಡೋದರಿಯು ಹಿಂದಿನಿಂದ ಬಂದಳು, ಹನುಮನ್ ನಾಟಕಕಾರರು ಬರೆದಿದ್ದಾರೆ, ಭೋಜರಾಜ ಕವಿ. ಅವಳು ಪೀಡಿಸೋದನ್ನು ನೋಡಿ ಗಂಡನಿಗೆ ಮುಸುಡಿ ತಿವಿದ್ಲು, ನಾನೇನ್ರಿ ಕಮ್ಮಿಯಾಗಿದ್ದೇನೆ ಆ ಸೀತಾದೇವಿಗೆ, ಅವಳನ್ನ ಯಾಕೆ ಅಷ್ಟಣ ತೆಗಿತೀರಿ, ಹೊಲ್ದೆ ಇರೋವಳನ್ನು ನಾನಿದ್ದೇನಲ್ಲ, ಸರ್ವಸ್ವವನ್ನು ನಿಮಗೆ ಕೊಟ್ಟು ಬೇಕಾದ್ರೆ ನೋಡಿ ಅಂತ. ಅಮ್ಮ ಸೀತೆ ಸ್ವಲ್ಪ ಈ ಕಡೆ ಬಾ ಅಂತ ಆ ಕಡೆ ಸರಿಸಿ ಆ ಮುಳ್ಳು ಮುತ್ತರದ ಅಡಿಯಲ್ಲಿ ಅದೇ ಸೀತೆಯಂತೆ ತಲೆಯನ್ನು ಬಿಚ್ಚಿಕೊಂಡು ಅದೇ ಬಾರ್ಡರ್ ಸೀರೆ ಇರುವುದನ್ನು ಉಟ್ಟುಕೊಂಡು ಅಷ್ಟು ಕೊಳಕನ್ನಾಗಿ ಮಾಡಿ ಅದೇ ಜಾಗದಲ್ಲಿ ಕೂತ್ಕೊಂಡು ಈಗ ನಾನು ನೋಡಿ ಸೀತೆಗೂ ನನಗೂ ವ್ಯತ್ಯಾಸ ಗೊತ್ತಾಗುತ್ತೆ ಅಂತ ಕೇಳಿದ್ರೆ ಮಂಡೋದರಿ ಜನಕ ಜಂಗ ಮನೋಹರತ್ವೇ ಭೇದೋಸ್ತಿ ಕೋಪಿ ಯಜಿನಾಥ ವಿಚಾರಯತ್ವಂ. ಜನಕಜ ಅಂಗ ಮನೋಹರತ್ವ, ಸೀತಾದೇವಿಯ ರೂಪದಲ್ಲಿಯೂ ಈ ಮಂಡೋದರಿ ರೂಪದಲ್ಲಿಯೂ ಭೇದೋಸ್ತಿ ಕೋಪಿ ಯಜಿನಾಥ ವಿಚಾರಯತ್ವಂ. ಏನಾದ್ರು ರೂಪದಲ್ಲಿ ವ್ಯತ್ಯಾಸ ಇದೆ, ನಿಮಗೆ ರೂಪ ತಾನೇ ಬೇಕು, ನನ್ನಲ್ಲಿ ರೂಪ ಇದೆಯಲ್ಲ, ಅವನೇ ಕುಡಿಸ್ತೀರಿ. ರಾವಣ ಹೇಳ್ತಾನೆ ಆ ಶ್ಲೋಕದ ಅರ್ಧ ಭಾಗದಲ್ಲಿ ತಲೆ ಚಚ್ಚಿಕೊಂಡ, ಅಲ್ಲಲ್ಲ, ನಾನು ಬರೀ ರೂಪ ಅಷ್ಟೇ ಕೇಳ್ತಿಲ್ಲ ಕಾಣೆ, ವ್ಯತ್ಯಾಸ ನಿನ್ನ ಹತ್ರ ಬಂದರೆ ಮೀನಿನ ವಾಸನೆ ಬರುತ್ತೆ, ಆ ಸೀತೆಯ ಮೈಯಲ್ಲಿ ತಾವರೇ ಪರಿಮಳವಿದೆ, ಈ ವ್ಯತ್ಯಾಸ ಏನು ಹೇಳಿ. ಮೈನ ಪ್ರಿಯೇ ಪರಿಮಳ ತವ ಭೇದ ಮಾಖ್ಯಾತಿ ಹಂಗೇ ವಿದೇಹ ದುಹಿತು ಸರಸೀರುಹಾಣ. ಇವನಿಗೆ ಎಂಥ ರಸಿಕ ನೋಡಿ ರಾವಣ, ಅಂದರೆ ಭಗವಂತ ಲಕ್ಷ್ಮೀದೇವಿಯ ಒಂದು ರೂಪವನ್ನು ಮಾಡಿ ರಾವಣನ ಜೊತೆಯಲ್ಲಿ ಕಳಿಸುವಾಗ ಅವಳು ಏಮಾರಿಸಿದ್ದ, ಹಿಂದೆ ನೋಡಬಾರದು ಅಂತ. ವಾಪಸ್ ಬಂದಾನೆ, ಓಹ್ ಮಂಡು ನೋ, ಲಕ್ಷ್ಮಿ ರೂಪ ಅಂದ್ರೆ ಏನು, ಪಾರ್ವತಿ ರೂಪ ಅಂದ್ರೆ ಏನು, ಇದೆಲ್ಲ ನೋಡುವುದಕ್ಕೆ ಲಕ್ಷ್ಮೀದೇವಿಯ ಅಂಶಗಳಲ್ಲಿ ನೀವು ವೀಣೆ ಗೀಣೆ ಪಕ್ಕದಲ್ಲಿ ಕೊಡದೇ ಇದ್ರೆ ಸರಸ್ವತಿ ಲಕ್ಷ್ಮೀ ಪಾರ್ವತಿ ಎಲ್ಲ ಒಂದೇ ರೀತಿ ಕಾಣುವವರು. ಯಾಕೆ ತದ್ದಾಸ ದಾಸೀಗಣ ಲಕ್ಷ್ಮೀದೇವಿಯ ಅಂಶಗಳು ಇವರೆಲ್ಲ ರಾಮ ಲಕ್ಷ್ಮಣ ಸೀ ಹೇಗೆ ಭರತ ಒಂದೇ ರೀತಿಯಲ್ಲಿ ಕಾಣಿಸ್ತಿದ್ರು,
ಈ ರೂಪಗಳೆಲ್ಲ ಹಾಗೆಯೇ. ಆದ್ದರಿಂದ ಈ ಮಂಡೋದರ ವಿಷಯಕ್ಕೆ ಅದಕ್ಕೆ ಹೇಳಿದವು, ಇವನು ಶಿವಭಕ್ತಿ ಕಪಟವಾಯಿತು ಅನ್ನೋದಕ್ಕೆ ಹೇಳಿದ್ದು ಒಂದು ಉದಾಹರಣೆ. ಇಂಥದ್ದು ಇನ್ನೂ ಬೇಕಾದಷ್ಟು ಕೊಡ್ಬೋದು. ಆಪತ್ತು ಬಂದಾಗ ಶಿವನನ್ನು ನಂಬುವುದು, ಆಪತ್ತಿಲ್ಲದೆ ಇದ್ದಾಗ ನಿನ್ನಿಂದೇನು ಅನ್ನುವುದು, ಬ್ರಹ್ಮನಿಗೂ ಅದೇ ನಿನಗೂ ಬೆಬ್ಬೆದೆ ನಿಮ್ಮ ಅಪ್ಪನಿಗೂ ಬೆಬ್ಬೆದ್ದೆ. ಇವತ್ತಿನ ರಾಜಕಾರಣಿಗಳ ಸಂಪೂರ್ಣ ಸ್ಥಿತಿ ರಾವಣಂದು, ಇವು ಯಾವ ದೇವತೆಗೂ ಬಗ್ಗಿದವನಲ್ಲ, ಇವನು ಬಗ್ಗಿದ್ದು ತನ್ನ ಅಹಂಕಾರ ಒಂದಕ್ಕೆ. ಕಿವೇಶ ಭಗವಾನ್ ಮಂದೇ ಭವೇತ್ ಸಾಕ್ಷಾದಿಹಾಗತಃ ಏನ ಶಪ್ತೋಸ್ಮಿ ಕೈಲಾಸೆ ಅಮಯ ಸಂಚಾಲಿತೆ ಪುರ ಸೋಯಂ ವಾದನ ಮೂರ್ತಿ ಸ್ಯಾತೆ ಕಿಂ ಸ್ವಿತಿ ಬಾಣೋಪಿ ವಾಸುರ. ಬಾಣಾಸುರನೇ ಬಂದುಬಿಟ್ನೋ ಅಂತ ಒಂದು ಕಡೆ ಹೇಳ್ತಾರೆ. ಬಾಣಾಸುರನಿಗೂ ಇವನಿಗೂ ಆಗ್ತಾ ಇರಲಿಲ್ಲ. ಆ ಬಾಣಾಸುರ ನಮ್ಮ ಮೈಸೂರು ದೇಶದವನು ಬಾಣಸಂದ್ರ, ಚಿಕ್ಕ ಬಾಣ ಅವರ, ದೊಡ್ಡ ಬಾಣ ಅವರ, ಬಾಣಸಂದ್ರ ಬಾಣಾಸುರ ಇಲ್ಲದವನು. ಎಲ್ಲ ರಾಕ್ಷಸರು ಕರ್ನಾಟಕದವರೇ, ಏನು ಮಾಡೋಣ. ಆಮೇಲೆ ಹೇಳ್ದ ರಾವಣ, ಭಯವಾಯಿತು, ಲೇ ಪ್ರಹಸ್ತ ಮಂತ್ರಿ ಇವನು ಯಾಕೆ ಬಂದಿದ್ದಾನೆ ಕೇಳು, ನಮ್ಮೂರು ತೋಟ ಯಾತಕ್ಕೆ ಹಾಳು ಮಾಡಿದ, ಇವನು ನಿಜವಾಗಿ ವಾನರನು ಅಥವಾ ನಮಗಾಗದೇ ಶತ್ರು ನಮ್ಮಣ್ಣ ಕುಬೇರನನ್ನು ಹೊಡೆದು ಓಡಿಸಿದ್ನಲ್ಲ ಅವನ ಕಡೆಯಿಂದ ಬಂದಿದ್ದಾನೆಯೋ ಅಥವಾ ಯಾವ ದೇವತೆ ಕಡೆಯಿಂದ ಬಂದಿದ್ದಾನೆ ಕೇಳು. ಅವನು ಕ್ರಾಸ್ ಎಕ್ಸಾಮಿನೇಷನ್ ಮಾಡಿ ಹೋಗಿ ವಕೀಲರು ಹಾಕಿ ಬಂದ ಹನುಮಂತ ನಿಲ್ಲಿಸಿದ್ರು. ಲೈ ನಿಜ ಹೇಳು, ಯಾರ ಕಡೆಯಿಂದ ಬಂದಿದ್ದೀಯೇ? ಅತ್ಯಂತ ಗಂಭೀರವಾಗಿ ಅಧೀನನಾಗಿ ಅಂತಾರೆ. ಅವನ ಧ್ವನಿ ಆಗಿತ್ತು, ಶತ್ರು ಹಿಡ್ಕೊಡ್ತಾರೆ ಏನೋ ಮಾಡ್ತಾರೆ, ಕಿಂಚಿತ್ತು ಭಯವಿಲ್ಲದೆ ತುಣಿಚಲ್ ಅಣಂಗಾ ಪಿಡಾರಿ. ಹನುಮಂತ ಹೇಳ್ತಾನೆ, ಜಾತಿರೇವ ಮಮತ್ವೇಷ ವಾನರೋಹಮೆ ಆಗತಃ. ನನ್ನ ಜಾತಿಯ ವಾನರತ್ವ, ಮತ್ತೆ ಯಾತಕ್ಕೆ ಬಂದೆ? ಈ ತೋಟ ಎಲ್ಲ ಯಾತಕ್ಕೆ ಹಾಳು ಮಾಡಿದೆ? ಹೌದು, ದರ್ಶನೇವ ರಾಕ್ಷಸೇಂದ್ರಸ್ಯ ದುರ್ಲಭೆ ತದಿದಮ್ಮಯ. ನೀವು ಇಂಟರ್ವ್ಯೂ ಕೊಡಲಿಲ್ಲ ಸುಲಭವಾಗಿ, ಅದಕ್ಕಾಗಿ ನಾ ತೋಟ ಹಾಳು ಮಾಡಿದೆ. ಕರೆಕ್ಟ್ ಆನ್ಸರ್. ಅದು ನಿಮಗೆ ತುಂಬ ದರ್ಶನೀಯವಾಗಿ ಕಾಣಿಸ್ತು, ಇದನ್ನು ಧ್ವಂಸ ಮಾಡಿದ್ದು ಹೊರತು ನೀವಾಗಿ ಇಷ್ಟೆಲ್ಲ ಸೈನ್ಯಾಗಿ ಇನ್ಯಾಕೆ ಕುದುರೆ ಆನೆ ತಥಾ ನಾಗಸ್ವರ ತಾಳ ಮೇಳ ಕಳಿಸ್ತಾ ಇದ್ರ, ನಿಮ್ಮದೇ ತಪ್ಪು. ನೀವಾಗಿಯೇ ಕರ್ಕೊಂಡ್ಬಿಟ್ಟಿದ್ರೆ ನಾನು ಇಷ್ಟೆಲ್ಲ ಮಾಡ್ತಾ ಇರಲಿಲ್ಲ. ಹಾಗಿದ್ದ ಸೈನ್ಯ ಎಲ್ಲ ಯಾತ್ರಿ ಧ್ವಂಸ ಮಾಡಿದೆ. ಹೌದು, ನೀವು ಸೈನ್ಯ ಕಳಿಸ್ಬೋದು, ಆತ್ಮರಕ್ಷಣೆ ಮಾಡ್ಕೋಬಾರ್ದು, ಆತ್ಮರಕ್ಷಣೆಗೋಸ್ಕರ ಮಾಡಿದೆ. ಕೇಳಿದ್ದಕ್ಕೆ ಇದು ಪಾಯಿಂಟ್ ಆನ್ಸರ್. ನೀವು ಬಂದಿದ್ದ ಜಾತಿಗೆ ನಮ್ಮೂರಿಗೆ ಕೇನಚಿತ್ ರಾಜಕಾರ್ಯೇಣ ಡಿಪ್ಲೊಮಸಿ ಶುರು ಮಾಡಿದ, ಒಂದು ರಾಜಕಾರ್ಯ ಇತ್ತು ಅದಕ್ಕೋಸ್ಕರ ಬಂದಿದ್ದೇನೆ, ಕೇಳು ಮೂಡಿಲ್ಲ ನಿಮಗೆ, ಅದಕ್ಕೆ ನಿಮ್ಮ ಗಮನ ಸೆಳೆಯೋಕೆ ಹೀಗೆಲ್ಲ ಮಾಡಿದೆ. ದೂತೋಹಮಿತಿ ವಿಜ್ಞೇಯ ರಾಘವಸ್ಯ ಮಿತೋಜಸ. ನಾನು ರಾಮಚಂದ್ರ ಸ್ವಾಮಿಯ ದೂತ, ಶೂಯತಾಂಚಾಪಿ ವಚನ ಮಮ ಪಥ್ಯಮಿದಂ ಪ್ರಭೋ. ಅವನು ಕೊಡಬೇಕಾದ ಮರ್ಯಾದೆಯನ್ನು ಕೊಟ್ಟ, ಮೈಲಾರ್ಡನ್ ಬೇಕು ಕೋರ್ಟಲ್ಲಿ. ಅವನು ಹಳೆ ಕ್ಲಾಸ್ಮೇಟ್ ಇರ್ಬೋದು, ಲೇ ಅಂತ ಹೊರಗೆ ಬಂದಮೇಲೆ ಹೇಳ್ಬೋದು. ಅಲ್ಲಿ ಸೀಟಲ್ಲಿ ಕೂತಿರುವಾಗ ಮೈಲಾರ್ಡ್ ಐ ಹೇಟ್ ಯು ವೆರಿ ಮಚ್ ಅಲ್ಲಿ ಮೇಲೆ ಹೇಳಬೇಕಾದ್ರೆ ಮೈಲಾರ್ಡ್ ಅನ್ಬೇಕು ಪ್ರಭೋ. ರಾವಣ ಬೆಪ್ಪ ಕೂತ, ಅದೇನು ಹೇಳ್ತೀವೋ ಹೇಳು ಅಂತ. ಇಲ್ಲಿ ಹನುಮಂತ ಮಾಡತಕ್ಕ ರಾಯಭಾರದ ಮಾತುಗಳು ಬೇರೆ ಯಾವ ರಾಮಾಯಣದಲ್ಲಿ ಈ ವಾಲ್ಮೀಕಿಯ ಬ್ಯೂಟಿ ನಿಮಗಿಲ್ಲ. ಈ ಬೆಳಿಗ್ಗೆಯಿಂದ ಎಲ್ಲ ರಾಮಾಯಣ ತಡ್ಕಾಡ್ತಾ ಕೂತಿದ್ದೇನೆ, ಕಂಪೇರ್ ಮಾಡುವುದು ಏನಾದ್ರು ಒಂದು ಅಂಶ ಸಿಗ್ತದೆಯೋ ಅಂತ. ಇಲ್ಲ, ಅಲ್ಲಿ ಎಷ್ಟು ಚಾಣಾಕ್ಷತನದಿಂದ ಹೇಳ್ತಾನೆ. ಅಹಂ ಸುಗ್ರೀವ ಸಂದೇಶಾತ್ ಇಹ ಪ್ರಾಪ್ತಸ್ತವಾಲಯಂ. ಸುಗ್ರೀವ ಹೋಗಿ ಬಾ ಅಂತ ಹೇಳ್ದ, ನಾನು ಬಂದಿದ್ದೇನೆ. ರಾಕ್ಷಸೇಂದ್ರ ಹರಿ ಶಸ್ತ್ವಾಂ ಭ್ರಾತ ಕುಶಲಮ್ರವೀತ್. ಆ ನಮ್ಮ ಒಡೆಯ ಸುಗ್ರೀವ ಮಹಾರಾಜರು, ಅವ್ರು ಯಾರು ಯಾರು ಭ್ರಾತ, ನಿನಗೆ ಸೋದರ ಆಗಬೇಕವನು, ಬ್ರದರ್ ಅಂತೆ ಅದು. ಊಟಕ್ಕೆ ಕೂತಾಗ ಬಡಿಸೋವನ್ನೆಲ್ಲ ಮಾಮ ಮಾಮ ಅಂತ ಕೇಳೋ ಹಾಗೆ. ಆಟೋ ಅಂಕಲ್ ಹುಡುಗರು ಹೇಳ್ತಾರೆ ನೋಡಿ, ಎಲ್ಲರೂ ಅಂಕಲ್ಲೇ. ಅವನು ನಿನಗೆ, ನೀ ಸೌಖ್ಯವಾಗಿದ್ದೆ, ಯೋಗಕ್ಷೇಮ ಹೇಳಿ ಕಳಿಸಿದ್ದಾನೆ ಸುಗ್ರೀವ, ಹೇಳಿದ್ನೆ ಅವನು. ಭ್ರಾತ ಕುಶಲ ಮಬ್ರವೀತ್ ಹುಟ್ಟಾಕಿದ. ಎರಡನೇ ಸಲ ಭ್ರಾತು ಶೃಣು ಸಮಾದೇಶಂ. ಆ ಸೋದರ ಹೇಳಿದ ಮಾತನ್ನು ಕೇಳು. ಒಂದು ದೃಷ್ಟಿಯಲ್ಲಿ ಇದು ತಪ್ಪಲ್ಲ, ಯಾಕೆಂದ್ರೆ ಇಬ್ಬರು ಒಂದೇ ಗೋತ್ರದವರು. ರಾವಣ ಹೇಗೆ ಪೌಲಸ್ತ್ಯ ಗೋತ್ರವೋ, ಸುಗ್ರೀವಾಜಿ ವಾನರರೆಲ್ಲರೂ ಪುಲಸ್ತ್ಯ ಗೋತ್ರದ ಬ್ರಾಹ್ಮಣರು. ಮಹಾಭಾರತ ಮೊದಲನೇ ಆ ಸಂಭವ ಪರ್ವದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ದುರಾಚಾರ ಆದ್ದರಿಂದ ಹೆಂಡ ಗಿಂಡ ಕುಡಿತಿದ್ರು, ವಾನರ ಅಂತ ಅನಿಸ್ಕೊಂಡ್ರೆ ಹೊರತು ಅವರೆಲ್ಲ ಒಂದು ಕಾಲದಲ್ಲಿ ಬ್ರಾಹ್ಮಣರಾಗಿದ್ದವರು. ಆ ಸುಗ್ರೀವ ಹೇಳಿದ ಮಾತನ್ನು ಕೇಳು. ದಶರಥ ರಾಜ ಅಂತ ಒಬ್ಬ ಇದ್ದ ಮಹಾವೀರ ಶೂರ, ನೀನು ಕೇಳಿರಬೇಕಲ್ಲ ಅವನ ಹೆಸರು. ಅವನ ಜ್ಯೇಷ್ಠ ಪುತ್ರ
ತಂದೆ ಮಾತ್ರಂತೆ ಕಾಡಿಗೆ ಬಂದ, ಶುರು ಮಾಡಿದ ತಿರುಗಿ ರಾಮಾಯಣ, ರಾವಣನಿಗೆ ರಾಮಾಯಣ. ಲಕ್ಷ್ಮಣನ ಕರ್ಕೊಂಡ್ಬಂದ ರಾಮಚಂದ್ರ ಪ್ರಭು, ಸೀತೆಯನ್ನು ಕರ್ಕೊಂಡ್ಬಂದ. ಮುಂದೆ ನೀನು ಸೀತೆಯನ್ನು ಕದ್ದೆ ಅಂತ ಅನ್ನಬಾರದು ಡೈರೆಕ್ಟ್, ಅದು ಅಕ್ಯುಸೇಷನ್, ಕೋರ್ಟಲ್ಲಿ ಮಾಡಬಾರದು. ಅದಕ್ಕೆ ಏನು ಮಾಡಿದ, ತಸ್ಯ ಭಾರ್ಯ ವನೇ ನಷ್ಟ ಸೀತಾಪತಿ ಮನೋವ್ರತ, ಆ ಕಾಡಲ್ಲೆಲ್ಲೋ ಕಾಣೆಯಾಗಿಬಿಟ್ಟಳು ಸೀತಾದೇವಿ. ಅವಳನ್ನು ಹುಡುಕ್ತಾ ಬಂದೆ, ನಿಮ್ಮ ಮನೆ ಹಿತ್ತಲಲ್ಲಿ ನೋಡಿದೆ, ನೀ ಕದ್ಕೊಂಡ್ಬಂದೆ ಅಂತ ಹೇಳಲಿಲ್ಲ. ಇದನ್ನು ಆಂಡೋರು ಸ್ವಾಮಿಗಳು ಹೇಳಿ ತೋರಿಸು, ಆ ಜಾಣತನ, ಆ ಕದ್ದು ಹೋಗಿದ್ದ ಪದಾರ್ಥ ಅದು ನಿಮ್ಮ ಅರಮನೆಯ ಈ ಅಶೋಕವನದಲ್ಲಿ ಹಿತ್ತಲಲ್ಲಿ ನಾನು ಕಂಡಿದ್ದೇನೆ. ಇಲ್ಲಿ ಕಂಬರಾಮಾಯಣದಲ್ಲಿ ತುಂಬ ಮುಂದಕ್ಕೆ ಬರೆಸಿಬಿಟ್ಟಿದ್ದಾರೆ. ರಾವಣ ಯೋಗಕ್ಷೇಮ ಮಾಡಿದ್ದಂತೆ, ಹೌದಾ, ಸುಗ್ರೀವ ಹೇಳಿ ಕಳಿಸಿದ್ನ. ನನ್ನ ಹಳೆಯ ಸ್ನೇಹಿತ ವಾಲಿ ಹೇಗಿದ್ದಾನೆ, ವಾಲಿಯಾ ಹೋಯ್ತಾರೆ, ವಾಲಿ ಹೋಗ್ಬಿಟ್ನಲ್ಲ, ಇಷ್ಟೆಲ್ಲ ಕೂಲಾಗಿ ಮಾತನಾಡಿದ ಅಂತ ಬರೆದಿದ್ದಾರೆ. ಅಯ್ಯ, ಇದು ಬಿಸಿ ಸಂದೇಶ, ಬಿಸಿ ಸಂದರ್ಭ, ಕೂಲ್ ಟಾಕ್ಗೆ ಅವಕಾಶವಿಲ್ಲ. ಔಚಿತ್ಯ ಮೀರಿ ಕಾವ್ಯ ಬರೆದ್ರೆ ಕಂಬರು ಅಷ್ಟೇ, ತುಳಸಿ ಅಷ್ಟೇ, ಎಲ್ಲರೂ ಅಷ್ಟೇ. ಔಚಿತ್ಯ ಪೂರ್ಣವಾಗಿ ಬರೆದವ್ರು ವಾಲ್ಮೀಕಿ ಒಬ್ಬರೇ. ಮಾತು ಎಣಿಸಿ ಎಣಿಸಿ ಆಡ್ತಾ ಇದ್ದಾನೆ ಆ ವಾಲಿ ಯಾರು. ತ್ವಯಾ ವಿಜ್ಞಾತ ಪೂರ್ವಶ್ಚ ವಾಲಿ ವಾನರ ಪುಂಗವ, ನಿನಗೆ ಗೊತ್ತಲ್ಲ ವಾಲಿ ಅಂದರೆ, ಚೆನ್ನಾಗಿ ಅನುಭವಿಸಿದ್ದೀಯಲ್ಲ ಅವನ ಪರಾಕ್ರಮವನ್ನು, ಅವನ ಕೈಯಿಂದ ಹೊಡೆತ ತಿಂದಿದ್ದೀಯಲ್ಲ ಅಂತಂದಿಲ್ಲ. ವಿಜ್ಞಾತ ಪೂರ್ವಶ್ಚ ವಾಲಿ ಅಂದರೆ ಗೊತ್ತಲ್ಲ, ಅಯ್ಯೋ ಚೆನ್ನಾಗಿ ಗೊತ್ತು ನನಗೆ. ರಾಮೇಣ ನಿಹತ ಸಂಖ್ಯೆ ಶರೇಣ ಏಕೇನ ವಾನರ, ಒಂದೇ ಬಾಣದಿಂದ ಆ ವಾಲಿಯನ್ನು ಕೊಂದಿದ್ದಾನೆ ನಮ್ಮ ಪ್ರಭು. ನಮ್ಮ ಸೈನ್ಯದಲ್ಲಿ ನಮ್ದೇನು ಸಾಮಾನ್ಯ ಅಲ್ಲ, ಕೋಟಿ ಕೋಟಿ ವಾನರ ವೀರರು ಬಂದಿದ್ದೇವೆ, ಸಮುದ್ರದಲ್ಲಿ ಕೂತಿದ್ದಾರೆ. ವೈನತೆಯ ಸಮಾಹ ಕೇಚಿತ್, ಗರುಡನಂತೆ ಪರಾಕ್ರಮ ಇರೋವರಿದ್ದಾರೆ, ಅವರೆಲ್ಲ ಬರ್ತಿದ್ರು ನನ್ನ ಜೊತೆಗೆ. ಬೇಡ, ಒಬ್ಬನೇ ಹೋಗಿದೆ, ನೋಡ್ಕೊಂಬರೋಣ ಅಂತ ಬಂದಿದ್ದೆ. ಹಾಗೆ ಪ್ರಿವೆಂಟೆಡ್ ದೇ, ಅಷ್ಟು ಜನ ಬಂದು ನಿನ್ನ ರಾಜಧಾನಿ ಏನಾಗ್ತಿತ್ತು. ಕೇಚಿತ್ ತತ್ರ ಅನಿಲೋಪಮಾಹ, ಗಾಳಿ ವೇಗದಷ್ಟು ಅಸಂಗಗತಯ ಶೀಘ್ರ. ಇನ್ನು ಕೆಲವರು ವೇಗ ಹೇಳೋಕೆ ಗೊತ್ತಿಲ್ಲ, ಗಾಳಿಯನ್ನು ಮೀರಿಸಿದವರು. ಹರಿವೀರ ಮಹಾಬಲಾಹ ಅಹಂತು ಹನುಮಾನ್ ನಾಮ ಮಾರುತಸ್ಯ ಔರತ ಸ್ವತಃ, ನಾನು ಹನುಮಾನ್ ಎಂಬುದಾಗಿ ಹೆಸರು. ಹನು ಅಂದ್ರೆ ನೆನ್ನೆ ಕೇಳಿದ್ರೆ, ಹನು ಅಂದ್ರೆ ದವಡೆ, ನೋಡುವುದಕ್ಕೆ ಚೆನ್ನಾದ ದವಡೆ, ಸ್ವಲ್ಪ ಉಬ್ಬಲು ದವಡೆ ಇದ್ದವನು ಅಂತ ನಾವೇನು ಕಪಿ ಮುಸುಡಿ ಅಂತ ಮಾಡಿ ಚಿತ್ರ ಮಾಡೋ ಪದ್ಧತಿ ಮಾಡಿಬಿಟ್ಟಿದ್ದೀವಿ. ಅವನ ಕೆನ್ನೆಗಳು ಎಷ್ಟು ಉಬ್ಬು ಚೆನ್ನಾಗಿದ್ದವು ಅಂದರೆ, ಗರುಡನಿಗೆ ಗರುತ್ಮಾನ್, ಗರುತ್ ಅಂದರೆ ರೆಕ್ಕೆ ಅನ್ನೋ ಹಾಗೆ, ಹನುಮಂತನಿಗೆ ಆ ದವಡೆಯಿಂದಲೇ ಅವನು ಹನುಮಂತ ಅಂತ ಹೇಳುವ ಸ್ಥಿತಿ. ನಾನು ಮುಂದೆ ಹೇಳ್ಕೊಳ್ತಾನೆ, ಮತ್ತ ಪ್ರತ್ಯವರ ಕಸ್ಥಿತಿ ನಾಸ್ತಿ ಸುಗ್ರೀವ ಸನ್ನಿಧವು, ನನ್ನಷ್ಟು ಕಡಿಮೆ ಪರಾಕ್ರಮವುಳ್ಳಂತಹ ಕಪಿವೀರರು ಸುಗ್ರೀವನ ಸೈನ್ಯದಲ್ಲಿ ಇಲ್ಲ ಅಂತ ಅರ್ಥ ಮಾಡ್ಕೋ. ತುಂಬ ಕಡಿಮೆ ಪರಾಕ್ರಮ ಇದ್ದವನೇ ಊರನ್ನೆಲ್ಲ ಸುಟ್ಟು ಧ್ವಂಸ ಮಾಡಿ ಸೈನಿಕರನ್ನೆಲ್ಲ ಹಾಳು ಮಾಡಿ, ಉಳಿದವರು ಬಂದರೆ ನಿನ್ನ ಗತಿ ಏನಾಗುತ್ತೆ ನೋಡು ಅಂತ ಇಲ್ಲಿ ಭೇದೋಪಾಯ ಹೆದರಿಸ್ತಾ ಇದ್ದಾನೆ. ಭ್ರಮತಾಚಮಯ ದೃಷ್ಟ, ಸುಮ್ಮನೆ ಹಾಗೆ ವಾಕಿಂಗ್ ಹೋಗೋಣ, ಬಂದಿದ್ದೇನಲ್ಲ ನಮ್ಮೂರಿಗೆ ಅಂತ ಅಲ್ಲಿ ಇಲ್ಲಿ ತೋಟ ಗೀಟ ನೋಡುವಾಗ, ಮಯಾ ದೃಷ್ಟ ಗೃಹೇತೆ ಜನಕಾತ್ಮಜ ಸೀತೆಯನ್ನು ನಾ ಕಂಡುಬಿಟ್ಟೆ. ಅಲ್ಲಿ ನಷ್ಟವಾದಲೂ ಇಲ್ಲಿ ನಾ ಕಂಡಿದ್ದೇನೆ. ಸಭೆಯಲ್ಲಿ ನೀ ಕದ್ದೆ ಅಂತ ಅನ್ನಬಾರದು. ಇಷ್ಟು ಹೇಳಿದ್ರಿಂದ ನಮ್ಮನೇಲಿ ಬಂದಿದ್ದಾಳೆ ಸೀತಾದೇವಿ, ಮಹಾರಾಜ ಕರ್ಕೊಂಡೋಗಪ್ಪ ಅಂತ ಒಪ್ಸಿದ್ರು. ಒಪ್ಸ್ತಾನೆ ಏನೋ, ಕಳ್ಳ ಅಂತ ಯಾಕೆ ಬೈಬೇಕು, ಉಪಾಯದಲ್ಲಾಗೋ ಹಾಗಿದ್ರೆ ಅಂತ ಅದನ್ನು ಹೇಳಿ ಮುಂದೆ ಹೇಳ್ತಾನೆ. ನಿನಗೆ ರಾವಣ ವೇದ ಓದಿದವನು ಕಾಣು. ತದ್ಭವಾನ್ ಧೃಷ್ಟ ಧರ್ಮಾರ್ಥ ತಪಃಕೃತ ಪರಿಗ್ರಹ, ತಪಸ್ಸು ಮಾಡಿದ್ದೀಯೇ, ಧರ್ಮ ತಿಳ್ಕೊಂಡಿದ್ದೀಯೇ, ಶಾಸ್ತ್ರ ಓದಿದ್ದೀಯೇ. ಪರದಾರಾನ್ ಮಹಾಪ್ರಾಜ್ಞ ನೋಪರೋದ್ಧುಂ ಪಮರ್ಹಸಿ, ಬೇರೆಯವರ ಹೆಂಡತಿಯನ್ನು ಕರ್ಕೊಂಡ್ಬಂದು ಈ ರೀತಿ ಉಪರೋಧ ಮಾಡಿ ಸರಿಯಲ್ಲಿಡುವುದು ನಿನಗೆ ಯೋಗ್ಯತೆಗೆ ಸರಿಯಲ್ಲ ಅಂದ. ಇಲ್ಲಿ ಸರಿಯಲ್ಲಿಟ್ಟಿದ್ದೀಯೇ ಅಂತ ಹೇಳ್ತಾನೆ. ನಹಿ ಧರ್ಮ ವಿರುದ್ಧೇಶು ಬಹ್ವಪಾಯೇಶು ಕರ್ಮಸು, ಧರ್ಮಕ್ಕೆ ವಿರುದ್ಧವಾಗಿ ಇವತ್ತು ನೀವು ನಡ್ಕೊಂಡ್ರೆ ಎಲ್ಲೋ ಒಂದು ದಿವಸ ಅದು ಲಕ್ವ ಹೊಡೆದಾಗ ಹೊಡೆಯುತ್ತೆ. ಒಂದಲ್ಲ ಅಪಾಯ, ಅನೇಕ ಅಪಾಯಗಳುಂಟು. ನೀನು ಮೂರು ಲೋಕದಲ್ಲಿ ನಡ್ಕೊಂಡು ರಾಮ ನಿನ್ನನ್ನು ಬಿಡುವವನಲ್ಲ. ನೀ ತಪಸ್ಸು ಮಾಡಿ ಬ್ರಹ್ಮನಿಂದ ಕೋತಿಗಳು ಕಪಿಗಳು ಕರಡಿಗಳು ಮನುಷ್ಯರು ಹೊರತು ನನಗೆ ಯಾರಿಂದ ಮರಣ ಬೇಡ ಅಂತ ಕೇಳ್ಕೊಂಡಿದ್ದೀಯೇ. ಸುಗ್ರೀವೋ ನಹಿ ದೇವೋ ಎಂ ನ ಅಸುರೋ ನಿಜ ರಾಕ್ಷಸ, ಸುಗ್ರೀವ ರಾಕ್ಷಸನಲ್ಲ, ದೇವತೆ ಅಲ್ಲ. ನ ದಾನವ ನ ಗಂಧರ್ವ ನ ಯಕ್ಷ ನ ಚ ಪನ್ನಗ, ಅವನು ಬರ್ತಾನೆ ಈಗ, ಒಂದು ಸಣ್ಣ ಕಂಟಿಂಜೆಂಟ್ ಬಂದಿದೆ ನನ್ನ ಜೊತೆಯಲ್ಲಿ. ಆ ದೊಡ್ಡವರೆಲ್ಲ ಬರ್ತಾರೆ, ಸುಗ್ರೀವನ ಜೊತೆಯಲ್ಲಿ ಬರ್ತಾರೆ.
ನೀವು ಪ್ರಾಣಗಳನ್ನು ಹೇಗೋ ಕಾಪಾಡ್ಕೊಳ್ತೀವಿ, ಮತ್ತೆ ಇಲ್ಲೇ ತನಕ ಅನುಭವಿಸಿದ್ನಲ್ಲ. ಹೌದು, ಪ್ರಾಪ್ತಂ ಧರ್ಮ ಫಲಂ ತಾವತಿ ಭವತ ಅನಾಥ ಸಂಶಯ. ಇಲ್ಲಿ ತನಕ ಧರ್ಮದ ಫಲವನ್ನು ಅನುಭವಿಸಿದ್ದೀಯ ತಪಸ್ಸು ಮಾಡಿದ್ದಕ್ಕೆ, ಇನ್ನು ಮೇಲೆ ಅದು ಬಡ್ಡಿ ಕೊಡೋಕೆ ಶುರುವಾಗುತ್ತೆ. ನಾನೊಬ್ಬನೇ ನಿನ್ನನ್ನು ಹೆಡಮುರಿಗೆ ಕಟ್ಟಿ ನಿನ್ನ ಊರು ಸಮೇತ ಬಾಲ ಸಮೇತ ಎತ್ತಿಕೊಂಡು ಹೋಗಿ ರಾಮನ ಹತ್ರ ಬಿಡುವುದಕ್ಕೆ ನನಗೆ ಶಕ್ತಿಯುಂಟು. ಕಾಮಂ ಖಲು ಅಹಮಪ್ಯೇಕ ಸವಾಜಿ ರಥ ಕುಂಜರಾಂ ಲಂಕಾಂ ನಾಶಯಿತು ಶಕ್ತ ತಸ್ಯೇಷದು ನ ನಿಶ್ಚಯ. ಇದನ್ನು ನಾನು ಮಾಡೋದಿಲ್ಲ, ಯಾತಕ್ಕೆ ಅಂದರೆ ನನಗೆ ರಾಮನಿಗೆ ಅಪ್ಪ ರಾಮ ನನಗೆ ಅಪ್ಪಣೆ ಕೊಟ್ಟಿಲ್ಲ. ಒಂದು ವೇಳೆ ಸೀತೆ ಸಿಕ್ಕದೇ ಇದ್ದರೆ ಇಡೀ ಲಂಕೆಯನ್ನೇ ಸುತ್ತಿ ಬಾಲದಲ್ಲಿ ಎತ್ಕೊಂಡು ಹೋಗಿ ರಾಮನ ಹತ್ರ ಬಿಟ್ಟು ಬಿಡ್ತಾ ಇದ್ದೆ. ಅವಳು ಸಿಕ್ಕಿದ್ಲು ಪುಣ್ಯಕ್ಕೆ. ಒಂದು ಮಾತು ಹೇಳೋಣ ಅಂತ ಬಂದಿದ್ದೇನೆ. ಲೇ ರಾಮನ, ಅವಳು ಸೀತೆ ಅಲ್ಲ ಕಾಣು. ಯಾಂ ಸೀತೆ ಅಭಿಜಾನಾಸಿ ಸೇಯಂ ತಿಷ್ಠತಿ ತೇ ವಶೆ ಕಾಳರಾತ್ರಿ ತಾಂ ವಿದ್ಧಿ. ನಿನ್ನೂರನ್ನು ಸುಡ್ತಕ್ಕಂಥ ಕಾಳಿ ಅಂತ ತಿಳ್ಕೊ ಅವಳನ್ನು. ಈಗಾಗಲೇ ಊರು ಹಾಳಾಗಿ ಹೋಗಿದೆ. ಸೀತಾಯಸ್ತೇಜಸಾ ದಗ್ಧಾಂ ರಾಮಕೋಪ ಪ್ರಪೀಡಿತಾಂ. ರಾಮನ ಕೋಪ ಆ ನಿಟ್ಟುಸಿರಿಂದ ಈಗಾಗಲೇ ಅದು ಸುಟ್ಟು ಹೋಗಿದೆ. ಅದು ಸೀತೆ ಅಶೋಕವನದಲ್ಲಿ ಕೂತು 10 ತಿಂಗಳು ನಿಟ್ಟುಸಿರು ಬಿಟ್ಟಿದ್ದಾಳೆ. ನಿನ್ನ ಊರು ಸುಟ್ಟು ಹೋಗಿದೆ. ದಗ್ಧಪುಟ ನ್ಯಾಯ ಅಂತ ಹೇಳ್ತೇವೆ. ಒಂದು ಬಟ್ಟೆಗೆ ಬೆಂಕಿ ಹಚ್ಚಿದ್ರೆ ಒಣಗಿಸಿರಿಸಿರಿ ಟೌಲೋಗಿರೋ ಪಂಚೆ, ಕೆಳಗಿಂದ ಬೆಂಕಿ ಹತ್ತಿದರೆ ಕಪ್ಪಾಗಿರುತ್ತೆ, ಬಾರ್ಡರ್ ಗಿರ್ಡಲ್ಲ ಹಾಗೆ ಕಾಣುತ್ತೆ. ನಾಳೆ ತನಕ ಕೋಲಲ್ಲಿ ಹೀಗಂತ ಧಮಕ್ ಅಂತ ಕೆಳಗೆ ಬಿದ್ದು ಬಿಡುತ್ತೆ. ಅದು ದಗ್ಧಪಟ ನ್ಯಾಯ ಅಂತ ಹೇಳ್ತಾರೆ ತರ್ಕಶಾಸ್ತ್ರದಲ್ಲಿ. ರಾಮಾಂದ್ರ್ಯಾರ ಅಂತ ಹೇಳ್ಕೊಂಡೆ ಮಹಾವಿಷ್ಣು ಅಂತ ಇವನು ಹೇಳಬಾರ್ದು ಅಂತ ಭಾಗ ಬೀಗ ಹಾಕಿದ್ದಾನೆ ಭಗವಂತ ಋಷಿಗಳಿಗೆ. ಅದಕ್ಕೆ ಪರ್ಯಾಯದಲ್ಲಿ ಹೇಳ್ತಾನೆ, ಸರ್ವಾನ್ ಸರ್ವಾನ್ ಲೋಕಾನ್ ಸುಸಂಹೃತ್ಯ ಸಭೂತಾನ್ ಸಚರಾಚರಾನ್ ಪುನರೇವ ತಥಾ ಸೃಷ್ಟು ಶಕ್ತೋ ರಾಮೋ ಮಹಾಯಶಾಹ. ದೇವ ಅಸುರ ಯಕ್ಷ ಗಂಧರ್ವಾದಿ ಸಕಲ ಲೋಕಗಳನ್ನು ಅಳಿಸಿ ಪ್ರಳಯ ಕಾಲದಲ್ಲಿ ಪುನಃ ಸೃಷ್ಟಿ ಮಾಡಬಲ್ಲ ಏಕಮೇವ ದೇವತೆ ಕಾಣೋವನು. ಸರ್ವಲೋಕೇಶ್ವರ ಸೇವಂ ಕೃತ್ವ ಅಭಿಪ್ರಿಯ ಮೀದೃಶಂ. ಸರ್ವಲೋಕೇಶ್ವರ ಅಪ್ರಿಯ ಮಾಡಿದ್ದೀಯ ನೀನು, ತಿಳ್ಕೋ ನೀನು. ಬ್ರಹ್ಮ ಸ್ವಯಂಭೂಶ್ಚತುರಾನನೋವಾ ಮಹಾವಾಕ್ಯ. ಆ ಬ್ರಹ್ಮನಿಗೆ ಸ್ವಯಂಭೂ ಅಂತ ಜಂಬ, ನಾನೇ ಹುಟ್ಟುಬಿಟ್ಟೆ ಅಂತ. ನಮಗ ಪರಮಾತ್ಮ ನಾಭಿಕಮಲದಲ್ಲಿ ಬಂದೆ ಅನ್ನೋದನ್ನು ಮರೆತುಬಿಟ್ಟ. ಜಂಬ ರಜೋಗುಣ ಅವನಿಗೆ, 4 ತಲೆ ಬೇರೆ ಅವನಿಗೆ. ಬ್ರಹ್ಮ ಸ್ವಯಂಭೂಶ್ಚತುರಾನನೋವಾ ರುದ್ರ ತ್ರಿನೇತ್ರ ತ್ರಿಪುರ ಅಂತಕೋವಾ. 3 ಕಣ್ಣು ಅವನಿಗೆ, 3ನೇ ಕಣ್ಣು ತೆಗೆದ್ರೆ ಲೋಕ ಸುಟ್ಟು ಹೋಗುತ್ತೆ. ತ್ರಿಪುರಗಳನ್ನು ಸುಟ್ಟವನು. ಇಂದ್ರೋ ಮಹೇಂದ್ರ ಸುರನಾಯಕೋವಾ. ದೇವತೆಗಳಿಗೆ ಮಹೇಂದ್ರ ಅಂತ ಹೇಳ್ಕೊಳ್ತಾನೆ ಇಂದ್ರ. ಅವರು ಯಾರು ಬಂದರೂ ಅವರು ನಿನ್ನನ್ನು ರಾಮಕೋಪದಿಂದ ರಕ್ಷಿಸಲಾರರು. ಇದು ಪರತತ್ವ ನಿರ್ಣಯ ಹೇಳ್ತಾರೆ. ರಾಮನೇ ಸರ್ವದೇವತಾತ್ಮಕನಾದವನು. ತಾತುಂ ನ ಶಕ್ತ ಯುಜಿ ರಾಮವಧ್ಯಂ. ಇದನ್ನು ಹೇಳುವ ಮಾರುತಿ ಅದಕ್ಕೆ ವಾಲ್ಮೀಕಿ ಪ್ರಶಸ್ತಿ ಕೊಡ್ತಾರೆ. ಎಂಥ ಆಲಿಸಿ ಆಲಿಸಿ ಸ್ಪಷ್ಟವಾಗಿ ಉಚ್ಚಾರಣೆ. ರಾಮನ ಮನಸ್ಸನ್ನೇ ಗೆದ್ದವನು. ಸಸೌಷ್ಠವೋಪೇತಂ ಅಧೀನವಾದಿನ ಕಪೇಹೆ ನಿಶಮ್ಯ ಅಪ್ರತಿಮೋ ಅಪ್ರಿಯಂ ವಚಃ ಅಪ್ರತಿಮ. ಇದಕ್ಕೆ ಸರಿಸಾಟಿಯಾದ ಮಾತನ್ನು ರಾವಣ ಅವನ ಜನ್ಮದಲ್ಲಿ ಕೇಳಿರಲಿಲ್ಲ. ಹೀಗೆ ಮಾತನಾಡುವುದುಂಟೇ ಒಬ್ಬ. ಸೌಷ್ಠವಂ ಶಬ್ದೋಚ್ಚಾರಣೆ ಅರ್ಥಪುಟ್ಟಿ ಅದರಲ್ಲಿ ರಸ ಹೇಳುವುದನ್ನು ವೆರಿ ಮೋಸ್ಟ್ ಪರ್ಸುಯೇಸಿವ್ ಟೋನ್ನಲ್ಲಿ ಹೇಳಿದ್ದಾನೆ. ಸೌಷ್ಠವೋಪೇತಂ ಅಧೀನವಾದಿನ ಇಸ್ ನಾಟ್ ಡೆಗಿಂಗ್. ರಾಮನನ್ನು ಕಮ್ಮಿ ಮಾಡಲಿಲ್ಲ. ಕೋಪ ಉಂಟಾಯಿತು ಆದರೆ ಅಪ್ರಿಯವಾದ್ದರಿಂದ ದಶಾನನಃ ಕೋಪ ವಿವೃತ್ತ ಲೋಚನ ಸಮಾದಿಶತಿ ತಸ್ಯ ವಧಂ ಮಹಾಕಪೇಹೆ. ಕೊಂದುಬಿಡ್ರು ಅವನಿಲ್ಲ, ಅವನು ಉತ್ತರ ಕೊಡೋಕ್ಕಾಗಲಿಲ್ಲ ಪಂಡಿತರಿಗೆ. ವಾದ್ದಲ್ಲಿ ಎಲ್ಲಿ ಸೋಲ್ತಾರೆ, ಎದ್ದು ಸಿಟ್ಟು ಮಾಡ್ಕೊಂಡು ಹೋಗಿಬಿಡುವುದು. ಶೇಷಂ ಕೋಪೇಣ ಪೂರಯೇತಿ, ಪಂಡಿತರು ಸೋತರು ಅಂತ ಅರ್ಥ. ಒಬ್ರೊಬ್ಬರಿಗೆ ವಾದ ಮಾಡುವಾಗ ಅವ್ರು ಹೇಳಿದ್ದಕ್ಕೆ 1-4 ಏನಾರು ಅದು ಓದಿದ್ದೀರೋ ಇದು ಇದು ಹೇಳಿ ಟು ದಿ ಪಾಯಿಂಟ್ ನೀವೇ ಕೆಲವು ಪ್ರಶ್ನೆಗೆ ಆನ್ಸರ್ ಅಲ್ವ ಅಂದರೆ ಇನ್ನೇನೋ ಹೇಳೋದು. ಬಂದೆ ನಾಡಿದ್ದು ನಶ ಹಾಕ್ಕೊಂಬರ್ತೀನಿ ಅಂತ ಹೋಗ್ಬಿಡೋದು ಅಲ್ಲಿಂದಲ್ಲಿ. ಇದೆಲ್ಲ ನೋಡಿದ್ದೇವೆ ನಾವು ಪಂಡಿತರು ಸಾಕಷ್ಟು ವಾದ. ನನ್ನ ಜೊತೆಯಲ್ಲಿ ವಾದ ಮಾಡಿ ಗೆದ್ದವರಿಲ್ಲ ಇಲ್ಲಿ ತನಕ. ನಾವು ವಾದಕ್ಕೆ ಮಾತ್ರ ಹೋಗೋದಿಲ್ಲ, ಯಾಕೆಂದರೆ ದಿ ಮೀಡಿಯಮ್ ಆಫ್ ಪೋಯೆಟ್ರಿ ಆ್ಯಂಡ್ ಆರ್ಟ್ ಈಸ್ ಮೋಸ್ಟ್ ಪರ್ಸ್ಯೂಸಿವ್ ದ್ಯಾನ್ ದಿ ಲಾಜಿಕಲ್ ಮೀಡಿಯಂ. ತರ್ಕದಿಂದ ಎಷ್ಟು ತಾತ್ಕಾಲಿಕವಾಗಿ ಕಣ್ಕಟ್ಟಿ ಮಾಯ ಮಾಡಿದ್ರು ತಲೆಗೆ ಹೋಗೋದಿಲ್ಲ. ಕಾವ್ಯವನ್ನು ರಾಗವಾಗಿ ಶ್ರಾವ್ಯವಾಗಿ ಓದಿ ಮನಸ್ಸಿಗೆ ಚಿತ್ರಣ ಏನು ಕೊಟ್ಟಿದ್ದಾರೆ ಕವಿಗಳು, ದಿಸ್ ಈಸ್ ಮಚ್ ಗ್ರೇಟರ್ ಫಿಲಾಸಫಿ ದ್ಯಾನ್ ಬ್ರಹ್ಮಸೂತ್ರ ಆರ್ ಭಗವದ್ಗೀತಾ. ಅದಕ್ಕೆ ಈ ಮೀಡಿಯಂನಲ್ಲಿ ಹೇಳ್ತೇವೆ. ಕೊಂದುಬಿಡಿಯಿಂದ ವಿಭೀಷಣ ಇದ್ದ ಅವತ್ತು ಆ ಸಭೆಯಲ್ಲಿ ರಾವಣನ ಪುಣ್ಯ ಎದ್ದು ನಿಂತ. ಅಣ್ಣ ತಪ್ಪು,
ಕ್ಷಮಸ್ವರೋಷಂ ಚ ಜರಾಕ್ಷಸೇಂದ್ರ ಪ್ರಸಿಹಿದ ಮದ್ವಾಕ್ಯವಿದಂ ಶೃಣಶ್ವ ವಧಂನ ಕುರುವಂತಿ ಪರಾವರಜ್ಞಾಃ. ದೂತನನ್ನು ಕೊಲ್ಲುವುದು ರಾಜನೀತಿ ಅಲ್ಲ. ಅಲ್ಲಿನ ಸಮಾಚಾರ ಹೇಳಬೇಕು ಅಂತ ಬಂದಿದ್ದಾನೆ ಅಂಬಾಸಿಡರ್. ನೀನು ಇದನ್ನು ಮಾಡಿದರೆ ನಾಳೆ ನೀನು ಯಾರಿಗಾದ್ರು ಕಳಿಸಿದ್ರೆ ಅವರು ಇದನ್ನೇ ಮಾಡ್ತಾರೆ, ಕಮ್ಯುನಿಕೇಷನ್ ಆಗೋದಿಲ್ಲ. ದೂತವಧೆ ಅಲ್ಲ, ರಾಜಧರ್ಮ ವಿರುದ್ಧ. ಹಾಗಿದ್ರೆ ಏನು ಮಾಡಬೇಕು ಹೇಳು, ನೀನೇ ಹೇಳು ಅಂದ ರಾವಣ. ಒಬ್ಬ ಯಜಮಾನ ಹೇಳಿ ಕಳಿಸಿದ ಮಾತನ್ನು ಸರಿಯಾಗಿ ಹೇಳದೆ ಅದಕ್ಕೆ ಏನೇನಾದ್ರು ಒಗ್ಗರಣೆ ಪಗ್ಗರಣೆ ಹಾಕಿ ತನ್ನ ಅಹಂಕಾರದಿಂದ ದುಷ್ಟ ಮಾತನ್ನೊಬ್ಬ ಆಡಿದರೆ ಅವನಿಗೆ ವಿರೂಪಕರಣ ಮಾಡಬಹುದು ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ವಿರೂಪಕರಣ ಅಂದರೆ ಒಂದು ಅಂಗದಲ್ಲಿ ವ್ಯತ್ಯಾಸ ಮಾಡು, ತಲೆ ಬೋಳಿಸೋದು, ಸುಣ್ಣದ ಬಟ್ಟೆ ಹಾಕೋದು, ಬೆರಳು ಕತ್ತರಿಸೋದು, ಮೂ ಕತ್ತರಿಸೋದು, ಇದೆಲ್ಲ ಚೈನಾದವರು ಮಾಡಿದ್ದಾರೆ ಭಾರತಕ್ಕೆ. ಆದ್ದರಿಂದ ಇಂಥ ಜನರು ಮಾಡುವುದೇ ಹೊರತು ವೈರೂಪ್ಯ ಮಂಗೇಶು ಕಷಾಭಿಘಾತೋ ಮೌಂಜ್ಯಂ ತತಃ ಲಕ್ಷಣ ಸನ್ನಿಪಾತ. ಸರಿ ಹಾಗೆ ಮಾಡಿ ಅಂತ ರಾವಣಗಳು ಇಷ್ಟವಿಲ್ಲ, ಕೊಲ್ಲಬೇಕು ಅಂತ ಇಷ್ಟ. ಇವನಿಗೆ ಬಾಲ ಕತ್ತರಿಸ್ಬಿಡ್ರು ಅಂದ, ಬಾಲಕ್ಕೆ ಬೆಂಕಿ ಹಚ್ಚಿಬಿಡ್ರು ಅಂದ. ಕಪಿಗಳಿಗೆ ಬಾಲದಲ್ಲೇ ಅಭಿಮಾನ, ಗೋವುಗಳಿಗೆ ಕೊಂಬಿನಲ್ಲಿ ಅಭಿಮಾನ, ಅಯ್ಯಂಗಾರಿಗೆ ನಾಮದಲ್ಲಿ ಅಭಿಮಾನ, ಯತಿಗಳಿಗೆ ದಂಡದಲ್ಲಿ ಅಭಿಮಾನ, ಭಿಕ್ಷಕರಿಗೆ ಜೋಳಿಗೆಯಲ್ಲಿ ಅಭಿಮಾನ. ಯಾರಿಗೆ ಯಾವುದು ಅಭಿಮಾನವಾದ ಪದಾರ್ಥವೋ ಅದನ್ನು ನಾಶಪಡಿಸಬೇಕು. ಆದ್ದರಿಂದ ಕಪಿ ನಾಂಕಿರಲಾಂಗೂಲಂ ಇಷ್ಟಂ ಭವತಿ ಭೂಷಣಂ, ಆ ಬಾಲಕ್ಕೆ ಬೆಂಕಿ ಹಚ್ಚಿಬಿಡಿ. ಇಲ್ಲಿ ಒಂದು ಅವಾಂತರ ಮಾಡಿದ್ದಾರೆ ಕನ್ನಡ ರಾಮಾಯಣದಲ್ಲಿ, ತೊರವೆ ರಾಮಾಯಣದಲ್ಲಿ ಮತ್ತು ಕಂಬರಾಮಾಯಣದಲ್ಲಿ. ಈ ಕವಿತ್ವ ತೋರಿಸುವ ಹುಚ್ಚಿನಲ್ಲಿ ಅತೀ ಮಾಡಿದ್ದಾರೆ. ಅದನ್ನಿಟ್ಕೊಂಡು ಹರಿಕತೆ ಮಾಡೋರು ಎಷ್ಟೋ ಜನ ಕರ್ನಾಟಕದಲ್ಲಿ. ಮೂಲ ಯಾವುದನ್ನು ನೋಡಿದೆ, ವಾಲ್ಮೀಕಿಯ ಗಾಂಭೀರ್ಯ ಬೇರೆ ಕಾಲುಗಳಲ್ಲಿಲ್ಲ. ಇಲ್ಲೇನು ಮಾಡ್ತಾರೆ, ವಾಲ್ಮೀಕಿ ರಾಮಾಯಣದಲ್ಲಿ ಬಾಲಕ್ಕೆ ಬೆಂಕಿ ಹಚ್ಚರು ಅಂತ ಹೇಳಿದ ಕೂಡಲೇ ರಾವಣನ ಕಡೆಯವರು ಹುಡುಕಿ ನೋಡಿದರು, ಇನ್ಯಾತಕ್ಕೂ ಬರೋದಿಲ್ಲ ಅನ್ನುವಂಥ ಹಳೇ ಬಟ್ಟೆಗಳಿದ್ದವು. ಜೀರ್ಣೈ ಕಾರ್ಪಾಸಕೈ ಪಟೈ, ರೇಷ್ಮೆ ಬಟ್ಟೆ ಬರೋದಿಲ್ಲ, ರೇಷ್ಮೆ ಉರಿಯೋದಿಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಹತ್ತಿ ಬಟ್ಟೆ ಇತ್ತು, ಯಾರಿಗೂ ಬೇಡ ಅಂತಿದ್ದು ಹಳೆಯ ಕಂತೆ ಮೂಟೆಗಳು. ಹಳೆ ನೀರಾಗಿ ಇರಲಿಲ್ಲ ಲಂಕೆಯಲ್ಲಿ, ಅಲ್ಲಿ ನೆಂಪಾತ್ರೆ ಮಾಡೋರಿರಲಿಲ್ಲ. ಅದನ್ನೆಲ್ಲ ತಂದರು, ಬಾಲಕ್ಕೆ ಮಾಡಿದರು, ಅದಕ್ಕೆ ಎಣ್ಣೆ ಹಚ್ಚಿದರು, ತಿಲ ತೈಲ ಹಾಕಿದರು, ಇಷ್ಟೇ. ಬಾಲ ಬೆಳೆಯಿತು, ಆದರೆ ಹಳೆಯದೆಲ್ಲ ತಂದರು ಹಚ್ಚಿದರು. ಹನುಮಂತ ನೋಡಿದ, ಆಹಾ ಬಾಲಕ್ಕೆ ಬೆಂಕಿ ಹಚ್ಚುತ್ತಾರೆ, ನಮ್ಮ ತಾಯಿ ಮೀಸೆಗೂ ತುಪ್ಪ ಹಚ್ಚಲಿಲ್ಲ, ಬಾಲಕ್ಕೆ ಯಾವತ್ತೂ ತುಪ್ಪ ಹಚ್ಚಲಿಲ್ಲ, ಈ ಊರಲ್ಲಿ ಇದೊಂದು ಆತಿಥ್ಯ ಅಂತ ಕಾಣುತ್ತೆ. ಆಗಲಿ ಆಗಲಿ, ಮಾಡ್ರೋ ಮಾಡ್ರೋ. ಬಾಲವನ್ನು ಬೆಳೆಸ್ತಾ ಬೆಳೆಸ್ತಾ ಅದು ಮುಂದೆ ನಮ್ಮ ಕನ್ನಡ ರಾಮಾಯಣದಲ್ಲಿ ಬಾಲ ಎಷ್ಟು ಬೆಳೀತಂತೆ ಅಂದರೆ, ಊರಲ್ಲಿರುವವರು ಬಟ್ಟೆ ಎಲ್ಲ ತೊಗೊಂಬಂದರು, ಸ್ತ್ರೀಯರು ಹುಟ್ಟಿದ್ದ ಬಟ್ಟೆಗಳನ್ನು ತೊಗೊಂಬಂದರು, ಕೊನೆಯಲ್ಲಿ ಸೀತಾ ಮೈ ಮೇಲಿರುವ ಬಟ್ಟೆನೋ ತೊಗೊಂಬನ್ನಿ ಅಂದಾಗ ಹನುಮಂತ ಬಾಲ ಬೆಳೆಸೋದು ನಿಲ್ಲಿಸ್ದ ಅನ್ನೋ ಕ್ರಮಟ್ಟಿಗೆ ಇಷ್ಟು ಅಸಭ್ಯಕ್ಕೆ ಬರೆದಿದ್ದಾರೆ ಕೆಲವರು. ಹಾಸ್ಯರಸಕ್ಕೂ ಒಂದು ಕಡಿವಾಣ ಬೇಡವೆ. ಶೂರ್ಪಣಿಕೆ ಪ್ರಸಂಗ ಹೇಳಿದ್ದೆ, ಎಷ್ಟು ಬೇಗಿಯಾಗಿದೆ ನೋಡಿಕೊಳ್ಳಿ. ದೃಶ್ಯಶೃಂಗ ಪ್ರಸಂಗ, ನವರಸಗಳನ್ನು ಬಲ್ಲ ಕವಿಗಳು ದರ್ಶನಕ್ಕೆ ಭಂಗ ಬರದಂತೆ ಒಂದು ಚೌಕಟ್ಟಲ್ಲಿ ಅರ್ಧದಲ್ಲಿ ಮಾಡಿದ್ದಾರೆ. ಸರಿ, ಬಾಲ ಸುತ್ತಿದ್ರು, ಅದಕ್ಕೆ ತುಪ್ಪ ಗಿಪ್ಪ ಹಾಕಿದರು, ಇನ್ನೂ ಬೆಂಕಿ ಹಚ್ಚಿಲ್ಲ. ಅಷ್ಟರಲ್ಲಿ ಅವನಿಗೆ ಹಗ್ಗಾಗಿಗ್ಗ ಸೊಂಟಕ್ಕೆ ಕಟ್ಟಿ ಈ ಹುಲಿ ವೇಷ ಅಂತ ಮಾಡ್ತಿದ್ರು ನೋಡಿ, ಕಾಮನ ಹಬ್ಬದಲ್ಲಿ ಅಥವಾ ಈ ಮುಸಲ್ಮಾನದೊಂದು ಹಬ್ಬದಲ್ಲಿ ಮಾಡ್ತಿದ್ರು ಮೊಹರಂ. ಆ ಹಗ್ಗ ಗೆಗ್ಗ ಕಟ್ಟಿದ್ದಾರೆ, ಇವನು ಅದಕ್ಕೆ ಕಟ್ಟು ಬಿದ್ದವನಂತೆ ನಾಟಕ ಮಾಡ್ತಾ ಇದ್ದಾನೆ ಹನುಮಂತ. ಶಂಕ ತೊಗೊಂಬಂದರು, ಬೇರಿ ತೊಗೊಂಬಂದರು, ರಣಕಹಳೆ ತೊಗೊಂಬಂದರು, ಡಬ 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 ಬಡಿತಾ ಇದ್ದಾರೆ. ಹನುಮಂತ ಹೇಳ್ದ, ಈ ಬಾಲಕ್ಕೆಷ್ಟು ಬರಿಯಾದ್ರು ತೋರಿಸಿದ್ರಪ್ಪ ಇವರು, ಭಾಳ ಸಂತೋಷವಾಯಿತು. ಆಮೇಲೆ ಬೆಂಕಿಯನ್ನು ಇಟ್ಟರು. ತಂ ಪ್ರದೀಪಿತಲಾಂಗೂಲಂ ಹನುಮಂತಂ ದಿದೃಕ್ಷವ, ಊರಲ್ಲಿದ್ದ ವೃದ್ಧರು ಸ್ತ್ರೀಯರು ಪುರುಷರು ಆ ಹಿಡಿದಿದ್ದ ಒಬ್ಬ ವಾನರನಿಗೆ ಬಾಲಕ್ಕೆ ಬೆಂಕಿ ಇಟ್ಟಿದ್ದಾರಂತ ಅದು ಹೇಗಿದೆಯೋ ನೋಡಬೇಕು ಅಂತ ಎಲ್ಲರೂ ಮನೆ ಕಾರ್ಯ ಮಾಡಿ ಇದು ನೋಡೋಕೆ ಬಂದಿದ್ದಾರೆ. ಊರಲ್ಲಿ ಒಂದು ಪಿಳ್ಳೆ ಮನೆಯಲ್ಲಿದೆ, ಎಲ್ಲ ಹೊರಗೆ ಬಂದಿದ್ದಾರೆ. ದೀಪ್ಯಮಾನೆ ತತಸ್ತಸ್ಯ ಲಾಂಗೂಲಾಗ್ರೇ ಹನುಮತಃ, ಅದು ಧಗ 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 ಉರಿಯೋಗ ಶುರುವಾಯಿತು. ಕೆಲವು ರಾಕ್ಷಸ ಸ್ತ್ರೀಯರು, ಅವರೇನು ಒಳ್ಳೆ ದೃಷ್ಟಿನೋ ಕೆಟ್ಟ ದೃಷ್ಟಿಯೋ ಗೊತ್ತಿಲ್ಲ, ಅಶೋಕವನಕ್ಕೆ ಓಡಿದರು. ಸೀತೆ ನಿನ್ನ ಜೊತೆಯಲ್ಲಿ ಮಾತಾಡ್ತಿದ್ದಲ್ಲ ರಾತ್ರಿ ಎಲ್ಲ, ಅವನ ಬಾಲಕ್ಕೂ ಬೆಂಕಿ ಇದ್ದದ್ದಾಯಿತು ಅಂತ ಚಪ್ಪಾಳೆ ಹಾಕಿದ್ರು ಅಂತ ಕಾಣುತ್ತೆ. ಅಥವಾ ವಿಭೀಷಣನ ಕಡೆ ಅವರಿದ್ದರೆ, ಅಯ್ಯೋ ನಿನ್ನ ಜೊತೆ ಇಷ್ಟೆಲ್ಲ ಮಾತಾಡಿದ್ನಲ್ಲ ನೋಡಮ್ಮ, ಅವನ ಬಾಲಕ್ಕೆ ಬೆಂಕಿ ಇಟ್ಬಿಟ್ರು, ಅವ್ರು ಒಳ್ಳೆಯವರೋ ಕೆಟ್ಟವರೋ ಬಳದಿಲ್ಲ ವಾಲ್ಮೀಕಿ. ಇದನ್ನು ಕೇಳಿ ವೈದೇಹಿ ಶೋಕ ಸಂತಪ್ತ ಹುತಾಶನ ಉಪಾಗಮತೆ,
ಮನಸ್ಸಲ್ಲಿ ಅಗ್ನಿಪುರುಷನನ್ನು ಧ್ಯಾನ ಮಾಡಿದಳು. ಮಂಗಳಾಭಿಮುಖಿ ತಸ್ಯ ಸ ತದಾಸೀತಿ ಮಹಾಕವೇ. ಈಗ ಒಂದು ಶಪಥವನ್ನು ಮಾಡ್ತಾಳೆ ಸೀತಾದೇವಿ. ಇದರಲ್ಲೊಂದು ಚಮತ್ಕಾರ, ಯಜ್ಜಸ್ತಿ ಪತಿ ಶುಶ್ರೂಷ, ಇದುವರೆಗೆ ನಾನು ಪತಿ ಶುಶ್ರೂಷ ಮಾಡಿ ಪತಿವ್ರತಿಯಾಗಿದ್ದ ಪಕ್ಷದಲ್ಲಿ, ಯಜ್ಜಸ್ತಿ ಚರಿತಂ ತಪಃ, ನನಗೆ ತಪಸ್ಸಿದ್ದ ಪಕ್ಷದಲ್ಲಿ, ಶೀತೋ ಭವ ಹನುಮತಃ, ಅಗ್ನಿಯೇ ನೀ ಅವನನ್ನು ಸುಡಬೇಡ ಅಂತ ತನ್ನ ಮೇಲೆ ಹಣೆ ಹಾಕ್ಕೊಂಡು ಹೇಳಬೇಕು. ಇಲ್ವೋ ಯಜಿವಾಸ್ತಿ ಏಕಪತ್ನಿತ್ವಂ, ನಮ್ಮ ಯಜಮಾನ ನಾನು ಈ ಕಡೆ ಬಂದ ಮೇಲೆ ಎರಡನೇ ಹೆಂಡತಿ ಮಾಡ್ಕೊಳ್ಳದೆ ಇರೋ ಪಕ್ಷದಲ್ಲಿ ಅಂತ ರಾಮನ ಮೇಲೆಯೂ ಒಂದು ಪ್ರತಿಜ್ಞೆ. ಗಂಡನನ್ನು ಪರೀಕ್ಷೆ ಮಾಡ್ತಾ ಇದ್ದಾಳೆ. ರಾಮ ಅಗ್ನಿಪರೀಕ್ಷೆ ಸೀತೆಗೆ ಮಾಡಿದ್ದು ದೊಡ್ಡದಲ್ಲ, ಸೀತಾದೇವಿ ಗಂಡನ ಮೇಲೆ ಆಣೆ ಹಾಕ್ತಾ ಇದ್ದಾಳೆ. ಯಜಿವಾಸ್ತಿ ಏಕಪತ್ನಿ ತ್ವಂ ಶೀತೋ ಭವ ಹನುಮತಃ, ಯಜಿ ಕಶ್ಚಿತ್ ಅನುಕ್ರೋಶ ತಸ್ಯ ಮಯಸ್ತಿ ಧೀಮತಃ. ರಾಮನಿಗೆ ಕಿಂಚಿತ್ತಾದರೂ ನನ್ನಲ್ಲಿ ಕರುಣೆ ಇದ್ರೆ, ಯಜಿವಾ ಭಾಗ್ಯಶೇಷೋ ಅಮೇ ಶೀತೋ ಭವ ಹನುಮತಃ, ಯಜಿ ಮಾಂ ವೃತ್ತ ಸಂಪನ್ನಾಂ ತತ್ಸಮಾಗಮಲ ಅಲಸಾಂ. ರಾಮನನ್ನು ಸೇರಬೇಕು ಅಂತ ತುಂಬ ಬಯಸ್ತಾ ಇರ್ತಕ್ಕಂಥ ನನ್ನನ್ನು ಸವಿಜಾನಾತಿ ಧರ್ಮ ಆತ್ಮ ರಾಮ ತಿಳ್ಕೊಂಡಿದ್ದ ಪಕ್ಷದಲ್ಲಿ, ಹನುಮಂತ ನಿಜವಾಗವನ್ನು ದೂತಾಗಿದ್ದ ಪಕ್ಷದಲ್ಲಿ, ಶೀತೋ ಭವ ಹನುಮತಃ. ಇಲ್ಲಿ ಪ್ರತಿಜ್ಞೆ ಆ ಬಾಲದ ಬೆಂಕಿಯನ್ನು ತಿಳ್ಕೊಂಡ್ಬಿಡ್ತಾಳೆ. ರಾಮ ನನ್ನ ಪ್ರೀತಿ ಮಾಡಿದ್ದಾನೆ ಬರ್ತಾನೆ ಇಲ್ಲವೇ, ಹನುಮಂತ ಸಾವಿರ ಹೇಳಿದರು ಅಗ್ನಿಯಲ್ಲಿ ಪರೀಕ್ಷೆ. ಯಾವೊಂದೋ ಬಾಲ ಅಗ್ನಿ ಪರೀಕ್ಷೆ ಒಳಗೆಲ್ಲಿ ಗಂಟೋಯ್ತು. ಇದು ಹೇಳ್ತಾ ಹೇಳ್ತಾ ಹನುಮಂತನ ಬಾಲದಲ್ಲಿ ಬೆಂಕಿ ಉರಿತಾ ಇದೆ. ಧಗ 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 ಜ್ವಾಲ ಇದ್ದರೂ ಒಳ್ಳೆ ಐಸಿಟ್ಟಾಗಿದೆ ಇದು. ಇದೇನಿದು ಅಗ್ನಿ ಸ್ವರೂಪ ಬದಲಾಯಿತೆ ಅಂತ ಹನುಮಂತ. ಈಗ ಕೇಳೇ ಇಲ್ವಲ್ಲ ತಣ್ಣಿಗಿರೋ ಅಗ್ನಿ ಅಂತ ನಾವು ಕೇಳೇ ಇಲ್ವಲ್ಲ ಜಗತ್ತಿನಲ್ಲಿ. ಯಾರಿಗೆ ಗೊತ್ತು? ರಾಮನ ಮಹಿಮೆ ಇರಬೇಕು, ಅಮ್ಮನವ್ರ ಮಹಿಮೆ ಇರಬೇಕು. ರಾಮ ಪ್ರಭಾವ ಆದ ಆಶ್ಚರ್ಯಂ ಪರ್ವತ ಸರಿತಾಂ ಪತವು ಯಜಿತಾವತ್ ಸಮುದ್ರಸ್ಯ ಮೈನಾಕ ಸುಜ ಧೀಮತಃ. ಸಮುದ್ರ ಮಧ್ಯದಲ್ಲಿ ಮೈನಾಕ ಮೇಲಕ್ಕೆದ್ದ, ಅವನನ್ನು ವಿಘ್ನ ಮಾಡೋಕೆ ಅಂತ ಬಂದರು, ಒಳಗೆ ಮತ್ತೆ ಆಡಿಕೊಂಡ ಗೆದ್ದು ಬಂದೆ. ಅದು ಹೇಗೆ ರಾಮಪ್ರಭಾವವೋ ಅದೇ ರೀತಿಯಲ್ಲಿ ಅಗ್ನಿ ಸುಡದೇ ಇರುವುದು ರಾಮಪ್ರಭಾವ. ಅಥವಾ ನಮ್ಮ ತಂದೆ ಮಹಿಮೆ ಇರಬೇಕು, ಮಗನಿಗೆ ಏನೂ ಆಗದೆ ಇರಲಿಂತ ವಾಯುದೇವ ಅನುಗ್ರಹ ಮಾಡಿರಬೇಕು ಎಂಬುದಾಗಿ ಹೇಳಿದವನೇ. ಒಂದು ಸುತ್ತವರು ಊರೆಲ್ಲ ನಾಲ್ಕು ಕಡೆ ಪ್ರದಕ್ಷಿಣೆ ಮಾಡಿಸ್ಕೊಂಬಂದ್ರು ಅಂತ ರಾವಣ ಅಪಣೆ ಮಾಡಿದ್ದ. ಇವನು ಏನು ಗತಿಯಾಯಿತು ಊರೆಲ್ಲ ನೋಡಲಿ, ನಾಳೆ ಇನ್ನೊಬ್ಬ ಬಂದಿರಬಾರದು. ಹನುಮಂತ ಹೇಳಿದ, ಹೌದು ನಾನು ಹೇಗೆ ಬಂದಿದ್ದೇನೆ, ಎಲ್ಲರೂ ಒಳ್ಳೆ ಸಂತೋಷಪಡಲಿ, ಇದು ರಾಮನ ಮಹಿಮೆ. ಇವನ ದೃಷ್ಟಿಯಲ್ಲಿ ಊರೆಲ್ಲ ಒಂದು ರೌಂಡ್ ಕರ್ಕೊಂಬಂದರು. ಅಷ್ಟರಲ್ಲಿ ಬಿಡಿಸಿಕೊಂಡು ತನ್ನನ್ನು ಹಿಡಿದಿದ್ದ ಹಗ್ಗ ಎಲ್ಲ ಬಿಚ್ಚಿ ಹತ್ತಿರ ಇದ್ದವ್ರನ್ನೆಲ್ಲ ಧ್ವಂಸ ಮಾಡಿ ಆಕಾಶಕ್ಕೆ ಮೇಲೆ ಕಾಣಿದ ಹನುಮಂತ. ಬಾಲವನ್ನೇ ಕೈಯಲ್ಲಿ ಹಿಡಿದ, ಒಳ್ಳೆ ಜೀವಟಿಗೆ ಆದಾಗಾಯಿತು ಟಾರ್ಚಿದ್ದ ಹಾಗೆ. ವನಂತಾವತ್ ಪ್ರಮಚಿತಂ, ತಲೆ ಕರ್ಕೊಂಡ, ಕಿನ್ನು ಖಲು ಅವಶಿಷ್ಟಂ ಮೇ ಕರ್ತವ್ಯಂ ಇಹ ಸಾಂಪ್ರತಂ ಪ್ರೆಸೆನ್ಸ್ ಆಫ್ ಮೈಂಡ್. ಇನ್ನು ಉಳಿದಿದ್ದ ಕೆಲಸ ಏನು? ಅನಾಯಾಸ ಕೈಯಲ್ಲಿ ಒಂದು ಬೆಂಕಿ ಕೊಳ್ಳಿ ಸಿಕ್ಕಿದೆ, ಏನು ಮಾಡಬೇಕು ನಾನು? ವನಂತಾವತ್ ಪ್ರಮಥಿತಂ, ತೋಟ ಎಲ್ಲ ಸುಟ್ಟಾಯಿತು, ಹಾಳು ಮಾಡಿ ಆಯಿತು. ಪ್ರಕೃಷ್ಟ ರಾಕ್ಷಸ ಹತಾಹ, ಮುಖ್ಯವಾದ ವೀರರನ್ನು ಸೇನಾಪತಿಗಳನ್ನು ಕೊಂದದ್ದಾಯಿತು. ಬಲೈಕ ದೇಶ ಕ್ಷಪಿತಃ, ಸೈನ್ಯದಲ್ಲಿ ಒಂದು ಮುಕ್ಕಾಲು ತುಕಡಿಯನ್ನು ಹಾಳು ಮಾಡಿದ್ದಾಯಿತು. ಶೇಷಂ ದುರ್ಗ ವಿನಾಶನಂ, ಈ ಕೋಟೆ ಹಾಳು ಮಾಡೋದು ಬಾಕಿ. ಮತ್ತೆ ಕನ್ನಡ ರಾಮಾಯಣದಲ್ಲಿ ರಾವಣನ ಗಡ್ಡಕ್ಕೆ ಬೆಂಕಿ ಹಚ್ಚಿದ ಮೊದಲು ಅಂತ ಬರೆದಿದ್ದಾರೆ. ಇದೆಲ್ಲ ಯಾತಕ್ಕೆ ಚೀಫ್ ಟ್ರಿಕ್ಸ್ ಬೇಕು ನಮಗೆ? ಆದ್ರೆ ಹನುಮಂತ ಹೇಳಿದ್ರೆ, ಅಲ್ಪ ಯತ್ನೇನ ಕಾರ್ಯೇಸ್ಮಿನ್, ನಾನೇನು ಬೆಂಕಿ ಸೃಷ್ಟಿ ಮಾಡಬೇಕಾಗಿಲ್ಲ, ಅವರೇ ಸೃಷ್ಟಿ ಮಾಡಿ ಕೈ ಕೊಟ್ಟಿದ್ದಾರೆ. ನನಗೆ ಅವಮಾನ ಅಂತ ಹೇಳಿದ್ರಲ್ಲ, ಯಾರಿಗೆ ಅವಮಾನ ಆಗುತ್ತೆ ನೋಡ್ತೇನೆ ಅಂಥೇಳಿ ಆಮೇಲೆ ಅಗ್ನಿಯನ್ನು ನೋಡಿದ. ಆಹಾ ಅಗ್ನಿಯೇ, ನಮ್ಮ ತಂದೆ ಫ್ರೆಂಡ್ ಕಾಣೆಯ ನೀನು, ಅಗ್ನಿಗೂ ವಾಯುಗೂ ಬಹಳ ಒಳ್ಳೆ ಸ್ನೇಹ. ಬಹಳ ದಿವಸ ಯಾರೋ ಹಸುವಲ್ಲಿಟ್ಟಿರಬೇಕು ನಿನಗೆ, ಬ್ರಾಹ್ಮಣರು ಸರಿಯಾಗಿ ಅಗ್ನಿಹೋತ್ರ ಮಾಡಿದೆ, ಅದಕ್ಕೋಸ್ಕರ ನೀನು ನನ್ನನ್ನು ಆಶ್ರಯಿಸಿದ್ದೀಯೇ. ನಮ್ಮಪ್ಪ ಹೇಳಿದ್ದಾನೆ, ಅಸ್ಯ ಸಂತರ್ಪಣಂ ನ್ಯಾಯಂ, ಬಾಲಕ್ಕೆ ಕಂಟುಕೊಂಡು ಬೆಂಕಿಗೆ ನೀ ಕೇಳಿದ್ದನ್ನು ಕೊಡಬೇಕಾದ ನನ್ನ ಕರ್ತವ್ಯ. ನನ್ನ ಗಂಟೇನೋಯಿತು, ಇಷ್ಟು ದೊಡ್ಡ ಊರು ಕಟ್ಟಿದ್ದಾರೆ, ಸುಟ್ಟು ಬಿಡ್ತೇನೆ ಅಂತ ಯೋಚನೆ ಮಾಡಿದವನೇ. ಭವನಾಗ್ರೇಷು ಲಂಕಾಯಾ, ಒಂದೊಂದು ಮನೆ ಮೇಲೆ ಹೋದ, ನೋಡ್ದ, ಊರು ಬೀದಿ ಎಲ್ಲ ನೋಡ್ಕೋತಾ ನೋಡ್ಕೋತಾ ಪ್ರಹಸ್ತಸ್ಯ ನಿವೇಶನ, ಮೊದಲು ಪ್ರಹಸ್ತನ ಮನೆಗೆ ಬೆಂಕಿ ಹಚ್ಚಿದ. ಮಹಾಪಾರ್ಶ್ವ ವಜ್ರದಂಶ ಶುಕ ಸಾರಣ ಇಂದ್ರಚದಿ ಜಂಬುಮಾಲಿ ಸುಮಾಲಿ ಹೃಸ್ವಕರ್ಣ ರೋಮಶ ಸೂರ್ಯ ಶತ್ರು ರಶ್ಮಿ ಕೇತು ಯುದ್ಧೋನ್ಮತ್ತ ಧ್ವಜಗ್ರೀವ ವಿದ್ಯುಜ್ಜೀಹ್ವ ವರ್ಜಯಿತ್ವ ಮಹಾತೇಜ ವಿಭೀಷಣ ಗೃಹಂ ಪ್ರತಿ. ಭೀಷಣ ಮನೆ ಒಂದು ಬಿಟ್ಟ,
ಇಷ್ಟೆಲ್ಲ ಊರು ಉರಿಸಿರುವಾಗ ಅದಾಗ ಸುಡಲಿಲ್ಲ ಅಂದರೆ ಸುವಿಭಕ್ತ ಮಹಾ ಪ್ರತ್ಯೇಕ ಕಾಂಪೌಂಡ್ ಇತ್ತು, ಅದು ಉರಿಲಿಲ್ಲ. ಕಿಶ್ಕಿಂದ ಆಗಿದ್ರೆ ಇಡೀ ಊರು ಹೋಗ್ಬಿಡ್ತಿತ್ತು, ಇವ್ನ ಕೆಲಸ ಸುಲಭ ಆಗ್ತಿತ್ತು. ಒಂದು ಮನೆ ಹಚ್ಚಿದ್ದೆಲ್ಲ ಹೋಗ್ಬಿಡ್ತಿತ್ತು. ಇಷ್ಟೆಲ್ಲ ಸುಟ್ಟ ಮನೆ ಆಮೇಲೆ ಯೋಚನೆ ಮಾಡ್ತಾನೆ, ಒಂದು ಅಯ್ಯೋ ನಾ ಬೆಂಕಿ ಹಚ್ಚಿಬಿಟ್ನಲ್ಲ, ಸೀತಾದೇವಿ ಏನಾಗಿದ್ದಾಳೆಯೋ, ಅಯ್ಯೋ ಇದೆಲ್ಲ ಹೋದ್ಮೇಲೆ ಅಶೋಕವನನ್ನು ಸುಟ್ಟಿರಬೇಕು ಜ್ವಾಲೆಗೆ ತಾನೇ ಹೇಳ್ಕೊಂಡ. ಆಮೇಲೆ ಹೇಳ್ತಾನೆ, ಇಲ್ಲ ಅಗ್ನಿ ಅಗ್ನಿಯನ್ನೆಲ್ಲರೂ ಸುಡುವುದುಂಟೆ. ಸೀತೆ ಎಂಬುದು ಒಂದು ಅಗ್ನಿ, ಈ ಬಾಲದ್ದು ಒಂದು ಅಗ್ನಿ, ಅದು ಪತಿವ್ರತ ಅಗ್ನಿ, ಅದು ಹಾಗೆ ಆಗಿರಲಿಕ್ಕಿಲ್ಲ ಅಂತ ತಿಳ್ಕೊಂಡು ಊರನ್ನೆಲ್ಲ ಸುತ್ತಾಡಿ ಅಶೋಕವನಕ್ಕೆ ಬರುವಷ್ಟರಲ್ಲಿ ಊರು ಧಗ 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 ಉರಿತಿದೆ. ಸ್ತ್ರೀಯರು ಪುರುಷರು ಆನೆಗಳು ಕುದುರೆಗಳು ಗೋವುಗಳು ಒಂದೊಂದು ಮನೆಯಲ್ಲಿ ಹಿತ್ತಲಲ್ಲಿ ಏನೇನಿದ್ದವು ಎಲ್ಲ ನಿರ್ಗತಿಕರಾಗಿ ನಡುಬೀದಿಗೆ ಬರಿತಾ ಇದ್ದಾರೆ. ಯಾರ್ಯಾರ ಮನೆಯಲ್ಲಿ ಬೆಳ್ಳಿ ಬಂಗಾರ ಎಲ್ಲ ಕಬರ್ಡಲ್ಲಿ ಹಾಕಿಟ್ಟಿದ್ರು ಅದೆಲ್ಲ ಕರಿಗೆ ಹೊಳೆ ಹರಿತಾ ಇದೆ ಬೀದಿಯಲ್ಲಿ. ರತ್ನಗಳನ್ನೆಲ್ಲಿಟ್ಟಿದ್ರು, ಅದು ಸಾಸಿವೆ ಒಗ್ಗರಣೆ ಹಾಕಿದಾಗೆ ಚಟ ಪಟ ಪಟ ಸಿಡಿತಾ ಇದೆ. ಒಂದು ಬೀದಿಯಲ್ಲಿ ಆನೆ ಬಂತು, ಇನ್ನೊಂದು ಕಡೆಯಿಂದ ಇನ್ನೊಂದಷ್ಟು ಆನೆ ಬಂತು ನೋಡಿ. ಗಜೋ ಗಜಂ ದೃಷ್ಟ್ವ ಭೀತ್ವ, ಆನೆಗೆ ಆನೆ ನೋಡಿ ಭಯ, ಕುದುರೆ ಕುದುರೆ ನೋಡಿ ಭಯ, ಸೈನ್ಯ ಸೈನ್ಯ ನೋಡಿ ಭಯ. ಎಲ್ಲಿ ಹೋಗಬೇಕಂತ ಗೊತ್ತಿಲ್ಲ, ಸ್ಟ್ಯಾಂಪೇಡ್ ಆಯಿತು. ಅಗ್ನಿಯಿಂದ ಸತ್ತವರು ಸ್ವಲ್ಪ, ಭಯದಿಂದ ಸತ್ತವರು ಬಹಳ, ಭವನಾಗ್ರಹದಿಂದ ಮೇಲಿಂದ ತಡೆಗಳಿಗಾಗಿ ಬೀಳ್ತಾ ಇದ್ದಾರೆ. ಇದನ್ನು ಕಂಬರಾಮಾಯಣ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಕೆಲವು ರಾಕ್ಷಸಿರ ತಲೆ ಕೂದಲು ಕೆಂಪಾಗಿದ್ದುವಂತೆ, ಅದು ಅಗ್ನಿ ಅಂತ ತಿಳ್ಕೊಂಡು ಅದರ ಮೇಲೆ ನೀರು ಹೊಯ್ದಂತೆ ಕೆಲವರು. ಇದು ಹಾಸ್ಯ ಮಾಡೋದಕ್ಕೆ ಒಂದು ಪ್ರಸಂಗ ಅಂತ ತಿಳ್ಕೊಂಡು ಈಗೆಲ್ಲ ಬೆಳೆಸಿದ್ದಾರೆ. ಆಮೇಲೆ ಹನುಮಂತ ತನ್ನನ್ನು ಬೈಕೊಂಡ, ಕೋಪ ಬಂತು ಅಂತ ಹೀಗೆಲ್ಲ ಮಾಡಿಬಿಟ್ನಲ್ಲ, ಕೋಪ ಬಂಬುದನರ್ಥ ಸಾಧನ, ಆ ಕೋಪವನ್ನು ಯಾರು ಗೆಲ್ತಾರೆಯೋ ಅವರೇ ಧನ್ಯಾಸ್ತೇ ಪುರುಷ ಶ್ರೇಷ್ಠ. ಏ ಬುದ್ಧ್ಯಾ ಕೋಪ ಮುತ್ಥಿತಂ ಕ್ರುದ್ಧ ಪಾಪಂ ನ ಕುರ್ಯಾತ್. ಕೋಪ ಬಂದರೆ ಮನುಷ್ಯ ರಾಕ್ಷಸನಾಗ್ತಾನೆ, ಏನು ಬೇಕಾದ್ರೂ ಮಾಡಿಬಿಡ್ತಾನೆ. ಬಾಲಕ ಬೆಂಕಿ ಇಟ್ಟರಲ್ಲ ಅನ್ನೋ ಕೋಪಕ್ಕೆ ನಾನು ಎಷ್ಟು ದೊಡ್ಡ ಊರನ್ನೇ ಸುಟ್ಟುಬಿಟ್ನಲ್ಲ ನಾನು. ಸೀತೆ ಹೋಗಿದ್ರೆ ಮೂಲ ಘಾತಿ ಹೋಗಿದ್ದೇನೆ, ಏನು ಮಾಡಿದೆ ಬೆಂಕಿ ಇಟ್ಬಿಟ್ಟೆ ಸ್ವಾಮಿ, ಸೀತನೂ ಹೋಗಿಬಿಟ್ರು ಅಂದರೆ ರಾಮ ನನಗೆ ಕ್ಷಮೆ ಮಾಡ್ತಾನೆ, ತಪ್ಪಾಯಿತು ಅಂತ ಹೇಳ್ಕೊಂಡು ಆಮೇಲೆ ಹೇಳ್ತಾನೆ, ಬಾಲವನ್ನೇ ಸುಡದೇ ಇದ್ದ ಬೆಂಕಿ ಸೀತೆಯನ್ನು ಸುಟ್ಟಿರೋ ಸಂಭವವಿಲ್ಲ. ನಮೇ ದಹತಿಲಾಂಗೋಲಂ ಕಥಮಾರ್ಯಾಂ ಪ್ರದಕ್ಷತಿ ಅಂತ ಸಮುದ್ರ ತೀರಕ್ಕೆ ಬಂದು ಬಾಲವನ್ನು ನೀರಿನಲ್ಲಿ ಅದ್ದಿದ. ಕ್ಷೈ ಅಂತ ಶಬ್ದ ಮಾಡಿತು, ಅಗ್ನಿ ಆರಿ ಹೋಯಿತು. ಅಶೋಕನಕ್ಕೆ ಹೋಗಬೇಕು, ಊರೆಲ್ಲ ಉರಿತಾ ಇದೆ, ಅರ್ಧ ಕೆಲಸ ಆಗಿಬಿಡ್ತು. ಸೀತೆ ಬದುಕಿದ್ದಾಳೆಯೋ ಇಲ್ಲೋ ತುಂಬ ಚಿಂತೆಯಲ್ಲಿ ಸಿಕ್ಕಾಕೊಂಡ ಹನುಮಂತ. ಆ ಹೊತ್ತಿಗೆ ಆಕಾಶದಲ್ಲಿ ಚಾರಣರು ಹೋಗ್ತಾ ಇದ್ದರು, ಸಿದ್ಧರು ಚಾರಣರು ಒಬ್ಬರೊಬ್ಬರು ಹೇಳ್ತಾ ಇದ್ದಾರೆ, ಈ ರೀತಿ ಊರು ಸುಟ್ಟವರು ಜಗತ್ತಲ್ಲೇ ಇಲ್ಲಪ್ಪ, ಇಷ್ಟೊಂದು ಸುಟ್ಟಿದ್ದಾನೆ ಅಶೋಕವನ ಮಾತ್ರ ಸುಡಲಿಲ್ಲ, ಸೀತೆ ಸಾಯಲಿಲ್ಲವಲ್ಲ ಅಂತ ಅವ್ರು ಹೇಳಿದ್ದನ್ನು ಕೇಳಿದ. ಹಾಗಿದ್ರೆ ಬದುಕಾಳಿಗೆ ಅವಳನ್ನು ನೋಡಬೇಕು ಅಂತ. ಮತ್ತೆ ತತಸ್ತಾಂ ಶಿಂಶಪ ಮೂಲೆ ಜಾನಕೀಂ ಪರ್ಯವಸ್ಥಿತಾಂ ಅಭಿವಾದ್ಯ ಅಬ್ರವೀತ್ ದೃಷ್ಟಿ ಆಪಶ್ಯಾಮಿ ತ್ವಾಮಿ ಹಾಕ್ಷತಾಂ. ತಾಯಿ ಬದುಕಿದ್ಯಾಮ್ಮ, ನಾನೇನೋ ಕೋಪಕ್ಕೆ ಹೀಗೆ ಮಾಡಿಬಿಟ್ಟೆ, ಈಗ ನಿಜವಾಗ ಊರಿಗೆ ಹೋಗ್ತಾ ಇದ್ದೇನೆ, ಏನು ಹೇಳಿ ಯಜಮಾನರಿಗೆ, ಎಷ್ಟೊಳ ಕೇಳೋದು ಭಾಷಣದಲ್ಲಿ, ಕೊನೆಯದಾಗಿ ಅಂತ ಹೇಳಿದಾಗೆ ಊರಿಗೆ ಹೊರಟೆ. ಹೌದು ರೀ, ಸೂಟ್ ಕೇಸ್ ತೆಗೆದಿಟ್ಟಿದ್ದೇವೆ, ರಿಕ್ಷಾ ಬಂದಷ್ಟು ಹೊತ್ತಾಯಿತು, ವೈಟಿಂಗ್ ಚಾರ್ಜ್ ಕೊಡಬೇಕು. ಇಲ್ಲ ಇನ್ನೊಂದು ಸಲ ನಿಮ್ಮ ಸ್ಕೂಲಿಂದ ಮಗು ಬರಲಿಲ್ಲ, ಅದಕ್ಕೊಂದು ಟಾಟಾ ಬೈವೇ ಹೇಳೋಣ ಅಂತ, ಅದು ಪೆಪರ್ಮೆಂಟ್ ಇದ್ದರೆ ಕೊಡಿ ನಾ ಹೇಳ್ತೀನಿ. ಇಲ್ಲ ನಾನೇ ಕೊಡಬೇಕು. ಇನ್ನು ಹನುಮಂತ ಪಾಪ ಏನಾದ್ರು ಸಮಾಚಾರ ಇದ್ದರೆ ಕೊಡ್ತಾಯಿ, ಏನು ಹೇಳೋದಿಲ್ಲ, ಎಲ್ಲ ಹೇಳಾಗಿದೆ, ಸುಖವಾಗಿ ಹೋಗಿ ರಾಮಚಂದ್ರನ ಬೇಗ ಕರ್ಕೊಂಬಾ ನೀನು ಅಂದ್ಲು ಆ ತಾಯಿ. ಹನುಮಂತ ಈಗ ಮತ್ತೆ ಸಮುದ್ರವನ್ನು ದಾಟಿದ್ದಾನೆ. ಆವತ್ತು ಪೌರ್ಣಮಿ, ಫಾಲ್ಗುಣ ಶುಕ್ಲ ತ್ರಯೋದಶಿ, ಸಮುದ್ರ ಹಾರಿ ರಾತ್ರಿ ಎಲ್ಲ ಲಂಕೆಯಲ್ಲಿ ಸುತ್ತಾಡಿ ರಾವಣನಿಗೆ ಒಡ್ಡೋಲಗದಲ್ಲಿ ಮಧ್ಯಾಹ್ನ ವಿಜನ್ ಮುಹೂರ್ತದಲ್ಲಿ ಬುದ್ಧಿಯನ್ನು ಹೇಳಿ ಆ ಪೌರ್ಣಿಮೆ ಸಾಯಂಕಾಲ ಚಂದ್ರೋದಯಕ್ಕೆ ಸರಿಯಾಗಿ ಈ ಕಡೆ ಸಮುದ್ರಕ್ಕೆ ಹಾರಿ ಬಂದ. ಎಷ್ಟು ಬೇಗ ಕಥೆ ಆಗೋಯ್ತು ನೋಡಿ, ಈ ಕಡೆಯಿಂದ ಬಂದಿದ್ದು ದೊಡ್ಡ ಕಥೆ, ವಾಪಸ್ ಬಂದದ್ದೇನು ಹೇಳಿ. ಇವರೆಲ್ಲ ಒಣಗಿ ಕೂತಿದ್ದಾರೆ, ಸಾಲ ಕೂತಿದ್ದಾರೆ, ಉಪಕರ್ಮ ಮಾಡಿಸ್ಕೊಳ್ಳುವಾಗ ಪುರೋಹಿತರು ಬರ್ತಾರೆ ಅಂತ ನದಿ ತೀರದಲ್ಲಿ ಕೂತಿರ್ತಾರೆ ಕೆಲವು ಬ್ರಾಹ್ಮಣರು. ನನಗೆ ಪ್ರಥಮೋಪಕರ್ಮ ಎಷ್ಟು ಚೆನ್ನಾಗಾಯ್ತು ಅಂತೇಳಿ ಒಬ್ಬರು ಮನೆಯಲ್ಲಿ ಬೆಳಿಗ್ಗೆ 6 ಗಂಟೆಗೆ ಬಂದ್ಬಿಡು ಮಗು, ಜನವಾರ ಹಾಕಿಸ್ತೀನಪ್ಪ, ಅವ್ರು ಜನವಾರ ಹಾಕಿಸಿ ಕಾಮಕಾರ್ಷಿ ಜಪ ಮಾಡು ಅಂತ ಹೇಳಿದರು. ಅವ್ರ ಅಣ್ಣ ಎಲ್ಲೋ ಹೋಗಿದ್ದರು, ತಮ್ಮ ಎಲ್ಲೋ ಹೋಗಿದ್ದರು, ಇವರು ಟೀ ನರ್ಸಿಬ್ಬರಕ್ಕೆ ಹೋದರು, ಎಲ್ಲ ಮುಗಿಸ್ಕೊಂಡು ಸೂರ್ಯಾಸ್ತಮಯ ಆದಮೇಲೆ ಬಂದರು ಸಾಯಂಕಾಲ.
ಆ ವೈಭವ ನನ್ನ ಮಗನಿಗೆ ಬೇಡ ಅಂತ ಯಾಕೆ ಹೇಳ್ತೀವಿ ಅಂದರೆ, ಪುರೋಹಿತ ನಂಬ್ಕೊಂಡ್ರಿ 20 ಮನೆಗೆ ಹೋಗ್ಬೇಕಾದ್ರೂ ತಿರುಪತಿ ಕ್ಷೌರ ಇದ್ದಾಗೆ, ಇಲ್ಲಿ ಕಾಮೋಕಾರ್ಷಿ ಒಂದು ಕಡೆ ಜಪ, ಇನ್ನೊಂದು ಕಡೆ ಹೋಮ, ಒಂದೇ ಅಗ್ನಿಕುಂಡದಲ್ಲಿ 50 ಜನ ಸುತ್ತ ಕೂರಿಸಿ ಬ್ರಹ್ಮಚಾರಿಗಳಿಗೆ ನೀ ಸಂವಿಧಾನ ಮಾಡು ಅಂತಾರೆ. ಪೂರ್ವ ಯಾವುದು, ಪಶ್ಚಿಮ ಯಾವುದು, ಉತ್ತರ ಯಾವುದು ತಿಳಿಯೋದಿಲ್ಲ. ಅದಕ್ಕೆ ಏನು ಮನ್ಯಸ್ವ ಒಬ್ಬೊಬ್ಬ ಯಾವ್ಯಾವ ಕಡೆಯಿಂದ ಮಾಡ್ತಾನೆ ನೋಡಿ, ಒಂದು ಅಗ್ನಿಗೆ ಒಬ್ಬನೇ ಕೂತ್ಕೋಬೇಕು, ಇಲ್ಲ ಪೂರ್ವ ಮತ್ತು ಉತ್ತರ ಎರಡಕ್ಕಿರಬೇಕು. ಸಾಮೂಹಿಕವಾದ ಒಂದು ಉಪಕರ್ಮ ಇದೆಲ್ಲ ಕೂತಿದ್ದಾರೆ. ಸಾಯಂಕಾಲ ಆಯಿತು, ತ್ರಯೋದಶಿ ಹೋದ, ಪೌರ್ಣಿಮೆ ಆಗ್ತಾ ಬಂತು, ಹನುಮಂತ ಕೆಲಸ ಆಗಿದೆಯೋ ಇಲ್ಲವೋ. ಅಷ್ಟರೊಬ್ಬರಲ್ಲೇ ಹೂ ಸುಟ್ಟುಬಿಟ್ಟ ಕಾಣೋ, ಸುಡಿತ ಅಲ್ಲಿ ಸುಟ್ಟಿದ್ದಿಲ್ಲಿ ಕಾಣಿಸ್ತಾ ಇದೆ ಬೆಂಕಿ. ಹಾಗಿದ್ರೆ ಏನೋ ಅನಾಹುತ ಆಗಿರಬೇಕು, ಇವನೇ ಮಾಡಿರ್ಬೋದು. ಒಂದು ವೇಳೆ ಬರ್ತಾನೆ ಬರ್ತಾನೆ ಅಂತ ಧೈರ್ಯದಿಂದ ಕಾಯ್ಕೊಂಡು ಕೂತಿದ್ದಾರೆ. ನನಾದ ಹರಿಷಾರ್ದೂಲೋ ಲಾಂಗೂಲಂಚ ಅತಿ ಅಕಂಪಯತೆ, ಬಾಲವನ್ನು ಚಟಾರ್ ಚಟಾರ್ ಅಂತ ಶಬ್ದ ಮಾಡ್ತಾ ಮೇಲಿನಿಂದ ಧಾವಿಸಿ ಬಂದವನು. ಮಾತನಾಡೋ ಜಾಣತನ ನೋಡಿ, ಕ್ರಿಯಾಪದ ಅವನು ಹಾಕ್ತಾನೆ. ದೃಷ್ಟಾ ಸೀತ ಖಂಡೇನ್ ಸೀತೆಯೈ, ಕಂಬರಾಮಾಯಣ ಸೀತೆ ಅಂತ ಮೊದಲು ಹೇಳಿದ್ರೆ ಸತ್ತಳೋ ಹೋಗುತ್ತಳೋ, ಮುಂದೆ ಕ್ರಿಯಾಪದ ಏನು ಬರುತ್ತೋ ಅಂತ ಹೆದರ್ಕೊಂಡು ಸಾಯ್ತಾರೆ. ಆದ್ದರಿಂದ ಖಂಡೇ ಸೀತೆಯನ್ನ ಕ್ರಿಯಾಪದ ಮೊದಲು. ದೃಷ್ಟ ಸೀತೆಯತಿ ವಿಕ್ರಾಂತ ಸಂಕ್ಷೇಪೇಣ ನಿವೇದಯತೆ, ಮೇಲಿನಿಂದ ಧುಮುಕಿದ, ಒಬ್ಬರು ಮೇಲೊಬ್ಬರು ಬಿದ್ದು ಇಂಡಿಸಿಪ್ಲಿನ್ ನೋಡಿದೇನ ಸೀತೆಯನ್ನ, ಏನು ಹೇಳಿದ್ದು ಏನು ಹೇಳಿದ್ದು ಸ್ವಲ್ಪ ಹೇಳ್ತೀನಿ ತಾಳ್ರು. ರಮಣೀಯೇ ವನೋದ್ದೇಶೇ ಮಹೇಂದ್ರಸ್ಯ ಗೆರೆಸ್ತದ, ಆ ಮರಳಿನ ದಿಣ್ಣೆ ಒಂದಿತ್ತಲ್ಲಿ ಸಮುದ್ರ ತೀರದಲ್ಲಿ, ಇವನು ಎತ್ತರಕ್ಕೆ ಕೂತ್ಕೋಬೇಕು ಓಪನ್ ಏರ್ ಥಿಯೇಟರ್ ಇದ್ದ ಹಾಗೆ, ಉಳಿದವರೆಲ್ಲ ಸುತ್ತ ಕೂತಿದ್ದಾರೆ ಆ ಮಹೇಂದ್ರಗಿರಿ ಸುತ್ತಮುತ್ತ. ಆಮೇಲೆ ಒಂದೊಂದಾಗಿ ಶುರು ಮಾಡಿದ, ನಾನು ಇಲ್ಲಿಂದ ಹೋದನ ಮೈನಾ ಕಾಂಡವಾಯ್ತಾ ಹೇಳ ಮತ್ತೆ ಕತೆ ಬೇಡ ಬಿಡಿ ಹೋಗಲಿ. ಸುಂದರಕಾಂಡದ ಕಥೆಯನ್ನೆಲ್ಲ ತಿರುಗಿ ತಾನೇ ಬಾಯಲ್ಲಿ ಹೇಳ್ತಾನೆ ಇನ್ನೊಂದು ಸಲ. ತನ್ನ ಕಥೆಯನ್ನು ತಾನೇ ಸಂಕ್ಷೇಪ ಮಾಡುವಂತಹ ಚಾರಿತ್ರ ಅದು, ಅವರಿಗೆ ಬೇಜಾರಾಗದೆ ಇರೋ ಹಾಗೆ ಇದು 52 ಶ್ಲೋಕದಲ್ಲಿ ಅರ್ಧ ಭಾಗದಿಂದ ಸುಮಾರು 20 ಶ್ಲೋಕದಲ್ಲಿ ಸುಂದರಕಾಂಡದ ಸಮರಿ. ಆಂಜನೇಯನ ಕೊಟ್ಟುಬಿಟ್ಟ, ಎಲ್ಲ ಕೂತ್ಕೊಂಡ್ರು. ಹನುಮನ್ ಬದನೋ ಮುಖ, ಹನುಮಂತನ ಮುಖವನ್ನೇ ನೋಡ್ತಾ ಇದ್ದಾರೆ ಸ್ಕೂಲ್ ಹುಡುಗರು, ಎಷ್ಟು ಮುಖ ನೋಡ್ತಾ ಇದ್ದ ಹಾಗೆ. ಎಲ್ಲ ಒಂದೊಂದಾಗಿ ಹೇಳ್ದ, ಜಾಂಬವಂತ ಬಂದ, ಸ್ವಲ್ಪ ಅವರಿಗೆಲ್ಲ ಡಿಸಿಪ್ಲಿನ್, ಸುಮ್ಮನೆ ಕೂತ್ಕೊಳ್ರಿ ಅವ್ನು ಹೇಳೋದನ್ನು ಕೇಳೋಣ ನಾವು. ಆಯಿತು, ಸೀತಾದೇವಿ ನಮಸ್ಕಾರ ಮಾಡಿ ದೊಡ್ಡದಾಗ ಕಥೆಯೆಲ್ಲ ಹೇಳ್ದ, ಬಹಳ ವರ್ಣಿಸಿದ್ದಾರೆ. ಅದಾದ ಮೇಲೆ ಸೀತೆ ಹೇಗಿದ್ದಾಳೆ, ಶೀಲಮಾಸಾಧ್ಯ ಸೀತಾಯ ಮಮ ಚ ಪ್ರವಣಂ ಮನಃ. ಅಪ್ಪ ಸೀತಾದೇವಿಯ ಚಾರಿತ್ರ, ಅವಳ ಶೀಲ ನೋಡಿ ನನ್ನ ಮನಸ್ಸು ಕರಗಿ ಹೋಯಿತು. ಒಬ್ಬ ಸ್ತ್ರೀ 10 ತಿಂಗಳು ಗಂಡನನ್ನು ಬಿಟ್ಟು ಇಷ್ಟು ಉಗ್ರ ತಪಸ್ಸನ್ನು ಮಾಡ್ತಾಳೆ, ಹನಿ ನೀರು ಕುಡಿಯಿದೆ, ಊಟ ಮಾಡಿದೆ, ಬೇರೆ ಪದಾರ್ಥಗಳನ್ನು ನೋಡಿದೆ. ಆಹ ತಪಸ್ಸಾಧಾರೆಯೇ ಲೋಕಾನ್ ಕ್ರುದ್ಧೋವ ನಿರ್ದಹೇದಪಿ, ಅವಳು ಕೋಪ ಗೀಪ ಬಂದ ಜಗತ್ತನ್ನು ಸುಡಬಲ್ಲಳು ಅಂತಹ ತಪಸ್ವಿನಿ ಸೀತಾದೇವಿ ಅಂತ. ಹೀಗೆ ನನಗೆ ಲಂಕೆ ಸುಟ್ಬಿಡ್ಬೇಕು ಕೊಂಡ್ಬಿಡ್ಬೇಕು ಅಂತ ಅನಿಸಿತ್ತು, ರಾಮನ್ ಕೇಳಿದೆ ಮಾಡಬಾರ್ದು ಅಂತ ಬಂದೆ. ಆದ್ರೆ ರಾವಣ ಅಂತೂ ಬದುಕೋದಿಲ್ಲ, ಹೀಗಾಗಿದೆ. ಹಾಗಿದ್ರೆ ಮುಂದಕ್ಕೆ ಏನು ಮಾಡೋಣ, ಸೀತಾದೇವಿ ಬದುಕಿದ್ದಾಳೆ, ಚೂಡಾಮಣಿ ಕೊಟ್ಟಿದ್ದಾಳೆ, ನಾನು ಇದೆಲ್ಲ ಹೇಳಿದ್ದಾಯಿತು, ರಾವಣನಿಗೂ ಬುದ್ಧಿ ಇದೆಯಲ್ಲ ಹೇಳಿ ಎಲ್ಲ ಒಪ್ಪಿಸಿಬಿಟ್ಟ. ಅಂಗದ ಮೇಲಕ್ಕೆದ್ದ, ಹಾಗಿದ್ರೂ ಬಂದಿದ್ದೇವೆ ನಾವು ಇಲ್ಲಿಂದ ವಾಪಸ್ ಹೋಗಿ ಸುಮ್ಮನೆ ಸೀತೆಯಲ್ಲಿ ಕೂತಿದ್ದಾಳೆ ಅಂತ ಹೇಳೋದಕ್ಕಿಂತ ನಾವೇ ಹೋಗಿ ಲಂಕೆಯನ್ನು ಧ್ವಂಸ ಮಾಡಿ ರಾವಣನ ಕೊಂದು ಸೀತೆಯನ್ನು ತಗೊಂಡೋಗಿ ರಾಮನ ಪಾದದಲ್ಲಿ ಹಾಕ್ಬಿಡಬಾರದು ಅಂತ. ಅದು ಹನುಮಂತ ಹೇಳ್ದ, ವಿಚೇತಂ ವಯಮಾಜ್ಞಪ್ತಾಹ ದಕ್ಷಿಣಾಂ ದಶಮುತ್ತಮಾಂ ನ ಆನೇತಂ ಕಪಿಳ ಜಯನ, ಸೀತೆಯನ್ನು ಹುಡುಕಿ ಅಂತ ಹೇಳಿದ್ನೆ ಹೊರತು ರಾಮಚಂದ್ರ ಕರ್ಕೊಂಬನ್ನಿ ಅಂತ ಹೇಳಲಿಲ್ಲ. ನಾವ ಕರ್ಕೊಂಡು ಹೋಗ್ಬಿಟ್ರೆ ಅವನ ಪರಾಕ್ರಮ ಏನಾಗುತ್ತೆ, ರಾಮನೇ ಮಾಡಬೇಕಾದ ಕೆಲಸ. ಆದ್ದರಿಂದ ಅವನ ಪ್ರತಿಜ್ಞೆ ಅವನಿಗೆ ಬಿಟ್ಬಿಡೋಣ, ನಾವು ವಾಪಸ್ ಊರು ಹೋಗಿ ಸಮಾಚಾರ ಹೇಳೋಣ. ಒಬ್ರಿಬ್ರು ಯೋಚನೆ ಮಾಡಿದ್ರು, ಕಾಲಾತಿಕ್ರಮಣವಾಗಿದೆಯಲ್ಲ ಏನು ಮಾಡೋದು, 1 ತಿಂಗಳಲ್ಲಿ ಬರದೇ ಇದ್ದರೆ ಕೊಲ್ತೇನೆ ಎಂದಿದ್ದನಲ್ಲ ಸುಗ್ರೀವ. ಏನು ಮಾಡ್ತಾನೆ, ಕೆಲಸ ಆಗಿದ್ದರೂ ಮಾಡ್ಕೊಂಬಂದಿದ್ದೇವಲ್ಲ, ಸ್ವಲ್ಪ ಲೇಟ್ ಆಗಿದ್ದರೂ ಪರವಾಗಿಲ್ಲ, ಕ್ಷಮೆ ಮಾಡ್ತಾನೆ ತಮ್ಮ ತಾವೇ ಸಮಾಧಾನ ಹೇಳಿಕೊಂಡು. ಛಾದಯಂತ ಇವ ಆಕಾಶಂ, ಇವರಷ್ಟೂ ಜನ ವೀರರು ಅಲ್ಲಿಂದ ಒಂದೇ ನೆಗೆತಕ್ಕೆ ಹಾರಿ ಕಿಷ್ಕಿಂತೆಗೆ ಬಂದಿದ್ದಾರೆ. ಆಕಾಶವೆಲ್ಲ ಕಗ್ಗಗಳ ಕಪ್ಪು ಶರೀರದಿಂದ ಕಪ್ಪಾಗಿ ಹೋಯಿತು, ಪಕ್ಷಿಗಳು ಹಾರಿದ್ರೆ ಒಟ್ಟಿಗೆ ಹಾಗೆ ಹಾರ್ತವ್ಯೋ, ಇವರೆಲ್ಲ ಹಾರಿಕೊಂಡು ನೇರವಾಗಿ ಬಂದಿದ್ದಾರೆ. ಅಲ್ಲಿ ಮಧುವನ ಅಂತ ಒಂದು ಜಾಗ, ಮಧು ಒಂದು ಸಂಸ್ಕೃತದಲ್ಲಿ ಎರಡು ಅರ್ಥ, ಜೇನು ಅಂತ ಒಂದರ್ಥ, ಹೆಂಡ ಅಂತ ಒಂದರ್ಥ. ಮಧುವಾತಾರತಾಯಿತೆ ಮಧುಕ್ಷರಂತು ಸಿಂಧವ,
ದೇವರು ನೈವೇದ್ಯ ಮಾಡುವಾಗಲೂ ಹೇಳ್ತೇವೆ. ಅಳಿಯನಿಗೆ ಮಧುಪರ್ಕ ಬಾಳೆಹಣ್ಣು ಬೆಳ್ಳಿ ಲೋಟದಲ್ಲಿ ಹಾಕಿ ಜೇನುತುಪ್ಪ ಹಾಕಿ ಮಧುಪರ್ಕ ಮದುವೆ ಸಂದರ್ಭಕ್ಕೆ ಕನ್ಯಾದಾನಕ್ಕೆ ಮುಂಚೆ ಅದನ್ನು ಮಾವನಾದವನು ಉಡ್ಬಿ ಫಾದರ್ ಇಲ್ಲ ಆ ಅಳಿಯನ್ನು ಕೊಡಬೇಕು. ಆ ಹೊತ್ತು ಅವರು ಇಡ್ಲಿ ತಿಂಡ್ಲಿ ಇಡ್ಲಿ ಕಾಫಿ ತಿಂಡಿ ಎಲ್ಲ ತಿಂದಿರ್ತಾರೆ. ಕೆಲವರು ಬಾಳೆಹಣ್ಣು ಕಂಡ ಮಾಮ ವಾಂತಿ ಆಗಿರೋದೆ, ಇದು ಶಾಸ್ತ್ರಪ್ಪ, ನೀವು ತಿಂದೇ ತಿನ್ನಬೇಕು, ವಾಂತಿ ಆಗಿರೋದೆ. ನಾ ವೈ ಶಡ್ಕರೆಂಬ, ನಿನಗೆ ಮಾವನಾಗಿ ಹುಟ್ಟಿದ ತಪ್ಪಿಗೆ ನಾ ಬಳದೇ ತೇನೆ, ನೀನು ತಿಂದೇ ತೀರಬೇಕು. ಕಷ್ಟಪಟ್ಟುಕೊಂಡು ತಿಂತಾರೆ ಸಣ್ಣವ್ರು. ಅಲ್ಲಿ ಮಧು ಅಂದರೆ ಜೇನಂತಲೇ ಅರ್ಥ. ಇಲ್ಲಿ ಮಧುವನ ಅಂದರೆ ಇದು ಅವರು ಸಂಚಿತವಾಗಿ ಇಟ್ಟಿದ್ದಂತಹ ಒಂದು ಪಾನೀಯದ ಕ್ಷೇತ್ರ, ಇದು ಪಾನದ ಕ್ಷೇತ್ರ. ಹಾಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿ ಬಂದರು ಅದಕ್ಕೊಬ್ಬ ರಕ್ಷಕ ಇದ್ದ, ದಧಿಮುಖ ಅಂತ. ಅವನು ಸುಗ್ರೀವನಿಗೆ ಸಹೋದರ ಮಾವ. ರಾಜಕಾರಣದಲ್ಲಿ ರಿಲೇಷನ್ಸೇ ಬೇಕು. ಇವು ಹೆಂಡ ಎಲ್ಲ ಕೊಟ್ಬಿಟ್ರೆ ಏನು ಮಾಡೋದು, ಭಾಳ ಕಾಸ್ಟ್ಲಿ, ಹಳೇದು. ಎಲ್ಲ ಕೂತಿದ್ದಾರೆ, ಈಗ ನುಗ್ಗಿದ್ರು ತೋಟದೊಳಕ್ಕೆ ಹಿಗ್ಗ ಮುಗ್ಗಾಗಿ ಅಲ್ಲಿ ಎಲ್ಲೆಲ್ಲಿ ಮಡಿಕೆ ಕುಡಿಕೆಯಲ್ಲಿ ಇಟ್ಟಿದ್ದು ಒಬ್ಬೊಬ್ಬ ಒಂದೊಂದು ತೆಗೆದ ಕುಡ್ದ. ಅವು ಏನೇನು ತೃಪ್ತಿ ಆಯಿತೋ ಅದು ಎಷ್ಟು ತಲೆ ಹತ್ಬಿಡಿದು ಅಂದರೆ ಗಾಯಂತಿಕೆ ಜೊತೆ ಪ್ರಣಮಂತಿಕೆ ಜೊತೆ. ಆ ಉನ್ಮಾದ ಒಬ್ಬ ಇಲ್ಲಿ ಸಂಗೀತ ಗೊತ್ತಿಲ್ಲ ಶುರು ಮಾಡಿದ ಅವ್ರೆ ಹೇಳ್ತಾ. ಇನ್ನೊಬ್ಬ ಕುಡಿದು ಮತ್ತನಾಗಿ ಪಕ್ಕದವನ ಕಾಲಿಗೆ ಬೀಳ್ತಾ ಇದ್ದಾನೆ, ಗಾಯಂತಿಕೆ ಜೊತೆ ಪ್ರಣಮಂತಿಕೆ ಜೊತೆ. ನೃತ್ಯ ಗೊತ್ತಿಲ್ಲ, ನೃತ್ಯಂತಿಕೆ ಜೊತೆ ಪ್ರಹಸಂತಿಕೆ ಜೊತೆ. ನಗು ಬರ್ತಾ ಇಲ್ಲ, ಹ್ಯಾ ಅಂತ ಇದ್ದಾನೆ ಅವನು. ಪತಂತಿಕೆ ಜೊತೆ ವಿಚರಂತಿಕೆ ಜೊತೆ ಪ್ಲವಂತಿಕೆ ಜೊತೆ ಪ್ರಲಭಂತಿಕೆ ಜೊತೆ ಗೊಳೋ ಅಂತ ಹೇಳ್ತಾ ಇದ್ದಾನೆ. ಏನಾಯಿತು ಒಂದೊಮ್ಮೆ ತೆರೆಯಲಿಯೇ, ಏನಾಗಿದ್ರೆ ಕಂಟ್ರಾವಿ ಒಂದೊಂದು ತೆರೆಯಲಿಯಡ. ಅವನು ನೋಡಿ ಇನ್ನೊಬ್ಬ ತಬ್ಬಿಕೊಂಡು ನಿನಗೆ ಕಷ್ಟ ಆದ್ಮೇಲೆ ನನಗೂ ಕಷ್ಟ ಕಾಣಗೊಳೋ ಅಂತ ಹೇಳ್ತಿದ್ದಾರೆ. ಗದ್ದಿಮುಖ ನೋಡಿದ, ಏನು ರೋಗ ನಿಮಗೆ ಗೊತ್ತಿಲ್ಲ. ಗಾಯಂತ ಮನ್ಯ ಪ್ರಹಸನ್ನು ಪೈತಿ, ಒಬ್ಬ ಹಾಡ್ತಾ ಇದ್ದಾನೆ, ಶ್ರುತಿ ಇಲ್ಲ, ತಾಳ ಇಲ್ಲ, ರಾಗ ಗೊತ್ತಿಲ್ಲ, ಏನೋ ಹಾಡ್ತಾ ಇದ್ದಾನೆ ಬಾತ್ರೂಮ್ ಸಾಂಗ್ ಇದ್ದಾಗೆ. ಇನ್ನೊಬ್ಬ ಬಂದ, ಭಾಳ ಚೆನ್ನಾಗಿದೆ ಅಂತ ಪ್ರಹಸನ್ನು ನಗ್ತಾ ಇದ್ದಾನೆ. ಹಸಂತ ಮನ್ಯ ಪ್ರರುದನ್ನು ಪೈತಿ, ಒಬ್ಬ ನಗ್ತಾ ಇದ್ದಾನೆ. ಅವನ ಎದುರಿಗೆ ಬಂದು ಇನ್ನೊಬ್ಬ ಅಳ್ತಾ ಇದ್ದಾನೆ. ರುದಂತ ಮನ್ಯ ಪ್ರಣದನ್ನು ಪೈತಿ, ಇನ್ನೊಬ್ಬ ಅಳ್ತಾ ಇದ್ದಂತೆ ನೋಡಿ. ಇನ್ನೊಬ್ಬ ಪ್ರಣದ ಗರ್ಜನೆ ಮಾಡ್ತಾನೆ, ಕೊಂದ್ಬಿಡುವೆ ಈಗ ನೀ ನಕ್ಕರೆ ಕೊಂದ ಹಾಕ್ಬಿಡ್ತೇನೆ ನೋಡಿ ನಿನ್ನಂತ. ಮದಂತ ಮನ್ಯ ಪ್ರಣದನ್ನು ಪೈತಿ ನಖೈಸ್ತುದಂತ. ಒಬ್ರೊಬ್ರು ಉಗುರಿನಲ್ಲಿ ಪರಿಸ್ತಾ ಇದ್ದಾರೆ. ಆ ಉನ್ಮಾದ ಅವಸ್ತು ಏನು ಮಾಡ್ತಾ ಇದ್ದೇವೆ ಜ್ಞಾನ ಇಲ್ಲ. ನಖೈಸ್ತುದಂತಹ ದಶನೀರ್ ದಶಂತ ಹಲ್ಲಲ್ಲಿ ಕಚ್ತಾ ಇದ್ದಾರೆ ಒಬ್ಬರೊಬ್ಬರನ್ನ. ತಲೈಶ್ಚ ಪಾದೈಶ್ಚ ಸಮಾಪಯ ಅಂತ ಓದಿತಾ ಇದ್ದಾರೆ, ತಲೆ ಹಿಡ್ಕೊಂಡು ಹೇಳ್ತಾ ಇದ್ದಾರೆ. ಮದಾತಿ ಕಪಿಂತಂ ಕಪಯ ಸಮಗ್ರಹ ಮಹಾವನಂ ನಿರ್ವಿಷಯಂಚ ಚಕ್ರುಹು. ಒಂದು ಗಡಿಗೆ ಒಂದು ಮಡಿಕೆ ಉಳಿಲಿ ಎಲ್ಲ ಚೆಲ್ಲಿದ್ರು ಕೆಳಗಡೆ ತೂರಾಡ್ತಾ ಇದ್ದಾರೆ. ಮಂಗಳಾನಿ ಭವಂತು ಏನು ಹೇಳಿ. ಗದಿಮುಖ ಬಂದ, ದೇ ಎನ್ನಾಚಡ ಅವಳಿಗೆ ಅವ್ರಿಗೆ ಸಮಾಧಾನ ಹೇಳೋ ಸ್ಥಿತಿ ಇಲ್ಲ. ಕಪಿವೀರರು ಇವನು ಏನೋ ಕೇಳೋಕೆ ಬಂದರೆ ಅವನ ಮುಖವನ್ನು ಪರಿಚಿದ್ರು ಗಾರ್ಡಿಗೆ. ಅವನು ಸಿಟ್ಟು ಬಂತು, ಉಂಗ್ಳಿಗೆ ಕೊಂಡ್ರೆ ಮಾಡ್ತೀನಿ ಅಂತ ಹೇಳಿ ಸುಗ್ರೀವನ ಹತ್ರ ಬಂದವನೇ, ಸ್ವಾಮಿ ಎಲ್ಲ ಹೋಯಿತು ಹೋಯಿತು ಅಂತ. ಸಬ್ಜೆಕ್ಟ್ ಹೇಳಿದ್ರೆ ಹೋಯಿತು ಅಂದ್ರೆ ಏನು ಅಂದ ಅವನು. ಇಲ್ಲ ನಿಮ್ಮ ತೋಟ ಇತ್ತಲ್ಲ ತೋಟ ಹಾಳಾಯಿತು, ತೋಟ ಹಾಳಾಯಿತು, ಯಾರಯ್ಯ ಹಾಳು ಮಾಡಿದ್ರು, ಇದಾರಲ್ಲ ನಿಮ್ಮ ಕಪಿವೀರರು, ಯಾರಯ್ಯ ಅವರು ದಕ್ಷಿಣಕ್ಕೆ ಹೋಗಿದ್ರಲ್ಲ. ಸುಗ್ರೀವನ ಮುಖ ಆರಳಿತು, ದಕ್ಷಿಣಕ್ಕೆ ಹೋದವರು ಬಂದರೆ ತೋಟ ಹೋಯಿತೆ, ಹೋದ ಹೋಯಿತು ಅಂದ. ಕಂಪ್ಲೇಂಟ್ ಕೊಟ್ಟವನ ಕತೆ ಏನಾಯಿತು, ವಾಪಸ್ ಹೋದಲ್ಲಿ ಹೊಡಿತಾರೆ. ಇಲ್ಲಿ ಹೇಳೋ ಹಾಗಿಲ್ಲ. ಒಡನೆಯೇ ರಾಮಚಂದ್ರ ಸನ್ನಿಧಿಗೆ ಹೋದ ಸುಗ್ರೀವ. ಪ್ರಭು ಕಪಿವೀರರು ಬಂದುಬಿಟ್ಟು ದಕ್ಷಿಣಕ್ಕೆ ಹೋದವರು, ಏನು ತಗೊಂಬಂದರು, ಇನ್ನೂ ಸಮಾಚಾರ ಬಂದಿಲ್ಲ, ತೋಟಕ್ಕೆ ಬಂದಿದ್ದಾರಂತೆ, ತೋಟವೆಲ್ಲ ಹಾಳಾಯಿತಂತೆ. ಇಷ್ಟು ಧೈರ್ಯದಿಂದ ಸುಗ್ರೀವನ ಆಜ್ಞೆಯನ್ನು ಅತಿಕ್ರಮಿಸಿ ತೋಟ ಹಾಳು ಮಾಡಿದ್ದಾರೆ ಅಂದರೆ ಕೆಲಸ ಮಾಡಿಕೊಂಡೇ ಬಂದಿರಬೇಕು ಅಂತ ಹೇಳುವ ಅಷ್ಟರಲ್ಲಿ ಕವಿಗಳೆಲ್ಲ ಬಂದು ಸೇರಿದರು. ಎಷ್ಟು ಅದಕ್ಕೆ ಅಷ್ಟು ಕುಡಿದಿದ್ದರು, ಅಷ್ಟು ಬೇಗ ಬಂದಿದ್ದಾರೆ ನೋಡಿ, ಕರ್ನಾಟಕದ ಮಹಿಮೆ ಅದು. ಬಂದ ಮೇಲೆ ಮೊದಲೇ ಡಿಸಿಪ್ಲಿನ್ ಇಲ್ಲ, ಇದೆಲ್ಲ ಆಂಡೋನ್ ಸ್ವಾಮಿಗಳು ಈ ಪುಸ್ತಕದಲ್ಲಿ ಆಂಡೋನ್ ಸ್ವಾಮಿಗಳು ರಾಮಾಯಣದಲ್ಲಿ ಬರೆದಿರೋ ಎಲ್ಲಿಯೋ ಒಂದು ಸ್ವಲ್ಪ. ಆ ಸ್ವಾಮಿಗಳು ಭಾಷಣ ಯಾರು ರೆಕಾರ್ಡ್ ಮಾಡ್ತಿದ್ರು? ಕುಂಭಕೋಣದವರು ತುಟಿ ಅಲಗ್ತಾ ಇರಲಿಲ್ಲ ಮಾತಾಡಿದರೆ ಅವರು. ಅದನ್ನು ಶಾರ್ಟ್ ಹ್ಯಾಂಡ್ ಬರ್ಕೊಳ್ಳೋನು ಬ್ರಹ್ಮನೇ ಬಂದರೂ ಅರ್ಥ ಆಗಿಲ್ಲ, ಅಷ್ಟು ಸ್ಪೀಡಾಗಿ ಮಾತನಾಡುವರು. ಪ್ರತ್ಯಕ್ಷವಾಗಿ ಕೇಳಿದ್ದವ್ರಿಗೆ ಗೊತ್ತು. ಎಲ್ಲ ಕೂತಿದ್ದಾರೆ ಮೇಲುಗಡೆ, ರಾಮಚಂದ್ರ ಒಂದು ಕಲ್ಲಿನ ಮೇಲೆ ಕೂತಿದ್ದಾನೆ, ಸುಗ್ರೀವ ಪಕ್ಕದಲ್ಲಿ, ಹನುಮಂತ ಮುಂದುಗಡೆ,
ಎಲ್ಲ ವೀರರು ಕೂತಿದ್ದಾರೆ. ಎರಡ ಆಚಿ ಏನ್ ನಡೀತು ಅಂತ ರಾಮ ಕೇಳಿದ್ನೋ ಇಲ್ವೋ. ಏ ದದಾಖ್ಯಾಂತಿದೇ ಸರ್ವೇ ಹರಯ ರಾಮ ಸನ್ನಿಧವು. ಒಬ್ರ ಮೇಲೆ ಒಬ್ರು ಬಿದ್ದು ನಾ ಹೇಳ್ತೇನೆ ತಾ ಹೇಳ್ತೇನೆ ಅಂತ ತಾವೇ ಲಂಕೆಗೆ ಹೋದರೋ ರಾವಣನ ಮಾತನಾಡಿಸಿದ್ರೋ ಲಂಕೆಗೆ ಬೆಂಕಿ ಹಚ್ಚಿದ್ರು ಅನ್ನೋ ಹಾಗೆ. ತೇ ಸರ್ವೇ ಹರಯ ಇದು ಪ್ರೈಮರಿ ಸ್ಕೂಲು. ನೆಕ್ಸ್ಟು ಹೇಳ್ತಾರೆ ಒಂದು ಉದ್ದದ ಪಟ್ಟಿಯನ್ನು ಅಳತೆ ಮಾಡುವುದು ಎಷ್ಟು ಡಿಗ್ರಿ ಆ್ಯಂಗಲ್ನಿಂದ ಅಂತ ಕೇಳಿದ. ಸರ್ ನಾ ಹೇಳ್ತೇನೆ ಒಬ್ಬರ ಮೇಲೆ ಒಬ್ರು ಎಲ್ಲರೂ ತಪ್ಪೇ ಹೇಳ್ತಾರೆ. ಯಾಕೆಂದರೆ ಅದು ಕರೆಕ್ಟ್ ಆನ್ಸರ್ ಅಲ್ಲ ಅದು. ಆಮೇಲೆ ಏನೋ ಒಂದು ಶಿಸ್ತು ಉಂಟಾಯಿತು. ಲೈ ಹನುಮಂತ ಹೋಗಿದ್ದವನು ಅಂದರೆ ಉತ್ಸಾಹ ಇವರಿಗೆ ಹನುಮಂತ ಮಾಡಿದ ಕೆಲಸದಲ್ಲಿ ಇವರು ಪ್ರವೇಶ ಹೇಗೆ ತಾವೇ ಹೋಗಿ ಬಂದವು. ಕಥೆ ಕೇಳಿದವ್ರು ಉತ್ಸಾಹ ಆಗಿರ್ತಾನೆ. ಒಬ್ಬೊಬ್ಬರು ಮನೆಯಲ್ಲಿ ಹೇಳ್ತೀರಿ ಮಕ್ಕಳಿಗೆ ಹೌದು ಇಲ್ವೋ. ಇಲ್ಲಿಂದ ಹೋದ ನಂತರ ನೀವೇ ಇಲ್ಲಿ ಕೂತು ಮಾತನಾಡಿದಂತೆ ಹೇಳುವುದು ಬಹಳ ಒಳ್ಳೆಯ ವಿಷಯವೇ. ಅಷ್ಟು ಹುರುಪಿನಿಂದ ಹೇಳುವುದನ್ನು ಕೇಳಿ ರಾಮ ಕೇಳಿದ. ನೀ ಹೇಳಪ್ಪ ಅವರು ಅವರೆಲ್ಲ ಹೇಳ್ಕೊಳ್ಳಿ ನಾನು ಹೇಳು. ತಮ್ಮಣಿ ಹೃದಯ ಕೃತ್ವ ಚೂಡಾಮಣಿ ತೆಗೆದ ವಸ್ತ್ರಗತಂ ವಸ್ತ್ರದ ಗಂಟು ಹಾಕಿದ್ದ ಆ ಸೊಂಟಕ್ಕೆ ಸುತ್ತಕೊಂಡಿದ್ದ ಬಟ್ಟೆಯಲ್ಲಿ ಅದನ್ನು ಪ್ರಭು ತಗೊಳ್ಬೇಕು ಸ್ವೀಕಾರ ಮಾಡಬೇಕು ಅಂತ ಕೊಟ್ಟ. ರಾಮಚಂದ್ರ ಅದನ್ನು ನೋಡಿ ಕಣ್ಣೀರು ಹಾಕಿದ. ಮಣಿ ಶ್ರೇಷ್ಠವಾದದ್ದು. ಅಯಂ ಹಿ ಜಲಸಂಭೂತ ನೀರಲ್ಲಿ ಸಿಕ್ಕಿದ ಮಣಿ ಸಮುದ್ರಾಂತರಾಳದಲ್ಲಿದ್ದ ಮಣಿ ಭೂಮಿಯಲ್ಲಿ ಸಿಕ್ಕಿದ್ದ ಗಣಿಯಲ್ಲಿ ಸಿಕ್ಕಿದ್ದಲ್ಲ ಅದು. ಸಜ್ಜನ ಪೂಜಿತ ಎಷ್ಟು ಕಡೆ ಪೂಜೆ ಮಾಡಿದ್ದಾರೆ. ಇದು ಇಂದ್ರದತ್ತವಾದ ಮಣಿ. ಇದು ಹೇಗೋ ಪರಂಪರೆಯಿಂದ ಜನಕರಾಜನಿಗೆ ಬಂದು ಮದುವೆಯಲ್ಲಿ ಕೊಡಲ್ಪಟ್ಟಿತ್ತು. ವಾಲಿ ಸಂಭವಂ ಮಣಿ ಪಶ್ಯಾಮಿ ಸೌಮಿತ್ರೆ ವೈದೇಹಿ ಮಾಗ ತಂದಿನ. ಲಕ್ಷ್ಮಣ ನೋಡೋ ನಿಮ್ಮತ್ತಿಗೆ ತಲೆಯಲ್ಲಿ ಧರಿಸ್ತಾ ಇದ್ದದ್ದು ಚೂಡಾಮಣಿ ಇದು ನೋಡಿದ್ಯಾ ಅಂತ ಹೇಳಿದವನೇ. ಸೀತೆ ಮಾತ್ರ ಅಲ್ಲ ಬರೀ ಚೂಡಾಮಣಿ ಬಂತು ಕಾಣು. ನಮ್ಮೂರಲ್ಲೊಬ್ಬ ಬಾವಿ ಹಗ್ಗ ಬೆಳ್ಳಿ ತೊಂಬು ಕಟ್ಟಿ ನೀರು ಸೇವೋದಕ್ಕೆ ಬಿಟ್ಟ. ಸಂಧಾವನ್ನು ಮಾಡಬೇಕು. ಅಯ್ಯೋ ಕೊಳಚಿ ಬಂದು ಬಿಡ್ತೆ ಅಂತ. ಆ ಹಗ್ಗ ಮಾತ್ರ ಬೇರೆ ಬಂತು ತೊಂಬು ಬರಲಿಲ್ಲ. ಆ ರೀತಿಯಲ್ಲಿ ಬರೀ ಚೂಡಾಮಣಿ ಬಂದಿದೆ, ಇದರ ಸಮೇತ ಸೀತೆ ಬರಬಾರ್ದಾಗಿತ್ತೆ ಅಂತ ರಾಮಚಂದ್ರ ಸೀತೆ ಅಲ್ಲಿದ್ದಾಳೆ ಅಂತ ತಿಳ್ಕೊಂಡು ನನಗೇನಯ್ಯ ಹೇಳಿದ್ಲು. ಪ್ರಭು ಎರಡು ತಿಂಗಳು ವಾಯ್ದೆ ಕೊಟ್ಟಿದ್ದಾನೆ ಆ ಪಾಪಿ. ಆದರೆ ಅಮ್ಮನವ್ರು ಹೇಳಿದ್ರು ಒಂದು ತಿಂಗಳ ಮೇಲೆ ನಾ ಕಾಯೋದಿಲ್ಲ, ಒಂದು ತಿಂಗಳಲ್ಲಿ ಬಂದರೆ ಉಂಟು ಇದ್ರೆ ಸೀತೆ ಹೆಣ ನೋಡ್ತೀರಿ ಅಂತ ಹೇಳು ಅಂತ ಹೇಳಿದರು. ಏನಂದೆ ಅಂತ ರಾಮಚಂದ್ರ. ಹಾಂ ಒಂದು ತಿಂಗಳ ಕಾಲ ನಾನು ಇಲ್ಲದೆ ಬದುಕಬಲ್ಲಳೆ. ಚಿರಂಜೀವತಿ ವೈದೇಹಿ ಯತಿ ಮಾಸಂ ಧರಿಷ್ಯತಿ. ನನ್ನನ್ನು ಬಿಟ್ಟು ಒಂದು ತಿಂಗಳು ಇರಬಲ್ಲವಳು ಅನೇಕ ವರ್ಷಗಳು ಇರಬಲ್ಲಳು. ನನ್ನನ್ನು ಕೇಳುವುದಾದರೆ ನ ಜೀವೇಯಂ ಕ್ಷಣಮಪಿ ವಿನಾಥ ಮಸಿತೆ ಕ್ಷಣ. ಸೀತೆ ಇಲ್ಲದೆ ಒಂದು ಕ್ಷಣ ಬದುಕೋದಿಲ್ಲ ಅಂತ ಹೇಳಿದ. ಅಮ್ಮನವ್ರ ಮೇಲೆ ರಾಮನ ಪ್ರೀತಿ ಹೆಚ್ಚೋ ರಾಮನ ಮೇಲೆ ಅಮ್ಮನವ್ರ ಪ್ರೀತಿ ಹೆಚ್ಚೋ ನೀವು ನೋಡಿಕೊಳ್ಳಿ. ಇದು ಒಂದು ಪ್ರಮಾಣ ಕೊಡ್ತಾರೆ ಪೂರ್ವಿಕರು. ಅಷ್ಟೇ ಅಲ್ಲ, ಇವತ್ತೇ ಈಗಲೇ ಪ್ರಯಾಣ ಸೈನ್ಯಕ್ಕೆ ಅಂತ ಅಪಣೆ ಮಾಡಿಬಿಟ್ಟ. ಪ್ರತಿನಿತ್ಯ ಪಂಚಾಂಗ ನೋಡ್ತಿದ್ರು. ಅವತ್ತು ಉತ್ತರ ಫಲ್ಗುನಿ ನಕ್ಷತ್ರ. ರಾಮಚಂದ್ರನ ಜ್ಯೋತಿಷ್ಯ ಚೆನ್ನಾಗಿ ಗೊತ್ತಿತ್ತು. ಪುರೋಹಿತನ ಕರ್ಕೊಂಬಾರೋ ಅಂತ ಹೇಳೋದಲ್ಲ. ಸ್ವಸ್ತು ಹಸ್ತ ಪ್ರವರ್ತತೆ ಮುಂದೆ ಬರುತ್ತೆ ಯುದ್ಧಕಾಂಡದಲ್ಲಿ. ನಾಳೆ ಹಸ್ತ ನಕ್ಷತ್ರ, ಉತ್ತರ ಫಲ್ಗುನಿ ಮತ್ತು ಹಸ್ತ ಪಕ್ಕಪಕ್ಕದ್ದಾದರೂ ರಾಮಚಂದ್ರನ ಪುನರ್ವಸುವಿಗೆ ಉತ್ತರ ಫಲ್ಗುನಿ ಒಳ್ಳೆಯ ತಾರಾಬಲ. ಆರನೇ ಸಾಧನ ತಾರೆ. ಮಾರನೇ ದಿವಸ ಹೊರಟಿದ್ರೆ ನಿಧನ ತಾರೆ ಕೂಡುದು. ತಾರಾಬಲ ಇರಬೇಕು, ಆದ್ದರಿಂದ ಹೊರಡಬೇಕು ಅಂತ ತೀರ್ಮಾನ ಮಾಡಿ ಹೊರಡ್ತಾರೆ. ಇಲ್ಲಿ ನಾವು ಸುಂದರಕಾಂಡಕ್ಕೆ ಮಂಗಳಾಶಾಸ್ತ್ರ ಮಾಡ್ತಿದ್ದೇವೆ. ಉಳಿದ ಕಾಲವನ್ನು ನಾವು ಯುದ್ಧಕಾಂಡದ ತೊಡಗ್ತಾ ಇದ್ದೇವೆ. ಗಾಯತ್ರಿ ಮಂತ್ರ ಪ್ರಕಾರವಾಗಿ ದೇವ ಶಬ್ದಾರ್ಥವನ್ನು ವಿವರಿಸಿದ್ದಾರೆ. ತತ್ ಸವಿತುಃ ಹರೇಣ್ಯಂ ಭರ್ಗ ದೇವಸ್ಯ. ಕಿಷ್ಕಿಂಧಾಕಾಂಡದಲ್ಲಿಯೂ ದೇವ ಶಬ್ದಾರ್ಥ, ಸುಂದರಕಾಂಡದಲ್ಲಿ ದೇವ ಶಬ್ದಾರ್ಥ. ದೇವ ಶಬ್ದಕ್ಕೆ ದಿವಕಾಂತವು, ದಿವಕ್ರೀಡಾಯಾಮ್ ಎರಡು ಅರ್ಥ ಇದೆ. ಕ್ರೀಡೆ ಅಂತ ಒಂದರ್ಥ, ದಿವ್ಯತಿ ಬೆಳಗು ಅಂತ ಒಂದರ್ಥ. ಸುಂದರಕಾಂಡದಲ್ಲಿ ರಾಮ ಬೆಳಗ್ತಾನೆ, ಕಿಷ್ಕಿಂಧಾಕಾಂಡದಲ್ಲಿ ಚಲ್ಲಾಟ ಮಾಡ್ತಾನೆ ಸುಗ್ರೀವನ ಜೊತೆಯಲ್ಲಿ. ಸುಗ್ರೀವಂ ಶರಣಂಗತಃ ಲೋಕನಾಥ ಪುರಾಭೂತ್ವ. ತನ್ನ ಭಕ್ತರನ್ನೇ ತನಗೆ ಶರಣು ಎಂಬುದಾಗಿ ತಿಳ್ಕೊಂಡು ಆಶ್ರಯ ಮಾಡಿ ಲೋಕಲೀಲಾ ತಂತ್ರ ಮಾಡುವ ಆಟ ದೇವ ಶಬ್ದಾರ್ಥ ಕಿಷ್ಕಿಂಧಾಕಾಂಡದಲ್ಲಿ. ಇಲ್ಲಿ ಬೆಳಗ್ತಾ ಇದ್ದಾನೆ, ಕಣ್ಣಿಗೆ ಕಾಣಿಸದೇ ಇರತಕ್ಕಂಥದ್ದು. ಮುಂದೆ ದೇವಸ್ಯ ಧೀಮಹಿ ಶಬ್ದಾರ್ಥ, ಧೀಮಹಿ ಧ್ಯಾನ ಮಾಡುತ್ತೇವೆ. ಇದು ಭಕ್ತಿ ಅಥವಾ ಶರಣಾರ್ಥಿ ಹೇಳುವ ಶಬ್ದ. ಅದು ಯುದ್ಧಕಾಂಡದ ಸ್ವಾರಸ್ಯ. ಶ್ರೀಮನ್ನಾರಾಯಣ ಚರಣ ಶರಣಂ ಪ್ರಪದ್ಯೆ. ಪ್ರಪದ್ಯೆ ಶಬ್ದಾರ್ಥವನ್ನು ದ್ವೈಮಂತ್ರ ಕ್ರಮದಲ್ಲಿ ಯುದ್ಧಕಾಂಡ ಹೇಳುತ್ತೆ. ಯುದ್ಧಕಾಂಡ ಅಂದರೆ ಬರೀ ಹೊಡೆದಾಟದ ಬಡದಾಟದ ಕಥೆ ತಿಳ್ಕೊಬೇಡಿ. ಇದರಲ್ಲಿಯೇ ರಾಮಾಯಣದ ಸಾರ ಸರ್ವಸ್ವ ಇರುವುದು ಶರಣಾಗತಿ.
ಅದರಲ್ಲಿ ವಿಭೀಷಣ ಶರಣಾಗತಿ, ಆ ಭಕ್ತನ ಪರಿಗ್ರಹ, ದುಷ್ಟನ ನಿವಾರಣೆ ಮತ್ತು ಆ ಯುದ್ಧದಲ್ಲಿ ನಡೆಯುವ ಅತ್ಯಂತ ಹೃದಯ ಸ್ಪರ್ಶಿ ಸನ್ನಿವೇಶಗಳು, ಇದನ್ನು ಇವತ್ತಿಂದ ಆರಂಭ ಮಾಡಿ ಇನ್ನು ಮಂಗಳಾಗುವ ತನಕ ಯುದ್ಧಕಾಂಡಕ್ಕೆ ಸುಮಾರು 2014 ದಿವಸ ಇಟ್ಕೊಂಡಿದ್ದೇನೆ. ಡೋಂಟ್ ಬ್ಲೇಮ್ ಮಿ, 40 ದಿವಸ ಕೊಟ್ಟರೂ ಸಾಕಾಗೋದಿಲ್ಲ, ಏನೋ ಒಂದು ಪ್ಲ್ಯಾನ್ ಪ್ರಕಾರ ಮಾಡಿದ್ದೇವೆ. ತುಂಬ ಸಂತೋಷಪಟ್ಟ ರಾಮಚಂದ್ರ, ಹನುಮಂತ ಸಾರ್ಥಕ ಮಾಡ್ಕೊಂಡು ಬಂದ್ಯಪ್ಪ, ನಿನ್ನೆ ಬಿಟ್ಟು ಇನ್ನೊಬ್ಬರು ಈ ಕೆಲಸದಲ್ಲಿ ಈ ರೀತಿ ಯಶಸ್ಸನ್ನು ಕಾಣ್ತಿದ್ರು ಇವು ನನಗೆ ಗೊತ್ತಿಲ್ಲ. ಯಾವ ಭೃತ್ಯನು ಹೇಳದೆಯೇ ಯಜಮಾನ ಅವನ ಕಾರ್ಯದಲ್ಲಿ ಅಂತರ್ಗತವಾಗಿರ್ತಕ್ಕ ಎಲ್ಲ ಅಂಶಗಳನ್ನು ಮಾಡ್ಕೊಂಡ್ಬರ್ತಾನೆಯೋ ಅವನೀಗ ಶ್ರೇಷ್ಠನಾದವನು. ಸೀತೆ ಬದುಕಿದ್ದಾಳೆಯೋ ಇಲ್ವೋ, ಯದಿ ಜೀವತಿ ಮಾನವ, ಅಷ್ಟೇ ನಾ ಹೇಳಿದ್ದೆ. ಅವಳು ಪ್ರಾಣ ಹೋಗ್ತಿದ್ದ ಕಾಪಾಡಿದ್ದೀಯಾ, ರಾವಣನ ಜೊತೆ ಮಾತಾಡಿದ್ದೀಯಾ, ದುರ್ಗ ವಿನಾಶನ ಮಾಡಿದ್ದೀಯಾ, ಆಯಕಟ್ಟು ಪ್ರದೇಶಗಳಲ್ಲೆಲ್ಲ ಚೆನ್ನಾಗಿ ಸ್ಟಡಿ ಮಾಡ್ಕೊಂಡ್ಬಂದಿದ್ದೀಯೇ. ಅಹಂಚ ರಘುವಂಶಶ್ಚ ಲಕ್ಷ್ಮಣಶ್ಚ ಮಹಾಬಲ ವೈದೇಹ್ಯ ದರ್ಶನೇನಾದ್ಯ ಧರ್ಮದ ಪರಿರಕ್ಷಿತ. ನಮ್ಮ ಧರ್ಮ ಉಳಿಸಿದೆ ನೀನು, ರಾಮನ ಧರ್ಮವನ್ನು ಹನುಮಂತ ಉಳಿಸಿದನಂತೆ. ಯಾಕೆ ಸೀತೆಯನ್ನು ಕಾಪಾಡಲಿಲ್ಲ ಅಂದರೆ ನಂಬಿದ ಪತ್ನಿಯನ್ನೇ ಕಾಪಾಡಲಿಲ್ಲ ಅಂತ ಅಧರ್ಮವಾಗ್ತಾ ಇತ್ತು. ಸುಗ್ರೀವನು ಪಟ್ಟಾಭಿಷೇಕ ಮಾಡಿಯೂ ಪ್ರಯೋಜನವಿಲ್ಲದಾಗ್ತಿತ್ತು. ರಾಮ ಇದ್ರೆ ಧರ್ಮ, ರಾಮಾವತಾರ ವ್ಯರ್ಥ ಅನ್ನೋ ಮಾತು ಬರದೇ ಇರುವಂತೆ ಕಾಪಾಡಿದ್ದೀಯೇ. ಅಹಂಚ ರಘುವಂಶಶ್ಚ, ನನ್ನ ವಂಶದ ದೊರೆಗಳಿಗೆಲ್ಲ ಕೀರ್ತಿ ತಂದಿದ್ದೀಯೇ. ಲಕ್ಷ್ಮಣಶ್ಚ, ಲಕ್ಷ್ಮಣ ಮರ್ಯಾದೆ ಕಾಪಾಡಿದ್ದೀಯೇ. ವೈದೇಹಿ ದರ್ಶನ ಮಾಡಿ ಇಷ್ಟೆಲ್ಲ ಮಾಡಿದವನಿಗೆ ನಾನು ಅರಮನೆಯಲ್ಲಿದ್ದರೆ ದೊರೆಯಾಗಿ ಮುತ್ತಿನ ಹಾರ, ರತ್ನಹಾರ, ಬಂಗಾರ, ಕಿರೀಟ, ಪಂಚೆ ಜೋಡಿ, ಸಾಲುಗೀರು ಎಲ್ಲ ಕೊಡ್ತಾ ಇದ್ದೆ. ಏನು ಮಾಡಲು ಹನುಮಂತ, ತುಂಬ ಬಡವನಾಗಿದ್ದೇನಪ್ಪ. ಭಾಳ ಸಾಮಿಟವಾಗಿ ತಗೊಳ್ಳೋದು ಇದಂತೂ ಮಮ ದೀನಸ್ಯ, ನಾಟಕ ಮಾಡ್ತಾನೆ ಪ್ರಭು. ತುಂಬ ದೀನನಾಗಿದ್ದೇನೆ, ಕಾಣೋ ಕೊಡೋಕೇನೂ ಇಲ್ಲ, ಪಾಪರಾಗಿ ಬಿಟ್ಟಿದ್ದೇನಪ್ಪ. ಇದಂತೂ ಮಮ ದೀನಸ್ಯ ಮನೋಭೂಯ ಪ್ರಕರ್ಷತಿ. ಆದರೂ ಒಂದು ವಿಷಯದಲ್ಲಿ ಸ್ವಲ್ಪ ಸಂತೋಷವಿದೆ ನಿನಗೆ, ಕೊಡೋದಕ್ಕೆ ಒಂದೇ ಒಂದಿದೆ ನನ್ನ ಕಡೆ, ಬಾರೋ ಹನುಮಂತ. ಎರಡು ತೋಳನ್ನು ನೀಡಿ ಆದಿಂಗ ಸೌಖ್ಯ ಏಷ ಸರ್ವಸ್ವಭೂತ. ಇದಕ್ಕೆ ಏನು ಹೇಳಬೇಕು, ನಮ್ಮ ಮನೆಯಲ್ಲಿ ದಯಮಾಡಿಸಿದ್ರು 74ನೇ ಇಸ್ವಿಲ್ಲ ಅಂಡವನ ಸ್ವಾಮಿಗಳು, ಮಕ್ಕಳಿಗೆಲ್ಲ ಸಣ್ಣ ಹುಡುಗರು ಪಾಠ ಹೇಳ್ತಿದ್ದೆ ದಿವ್ಯ ಪ್ರಬಂಧ. ಅವತ್ತು ಪ್ರದೋಷ ಉತ್ಥಾನ ದ್ವಾಸಿ ಸಾಯಂಕಾಲ, ನನ್ನ ಹುಟ್ಟಿದಬ್ಬ ಆವತ್ತು, ಸ್ವಾಮಿಗಳು ದಯಮಾಡಿಸಿದ ದಿವಸ. ಏನಾದ್ರು 4 ಮಾತಾಡ್ತಾರೆಯೇ ಸ್ವಾಮಿಗಳು ಪ್ರವಚನ ಅಂತ ಕೇಳಿದೆ. ಅವ್ರ ಪಕ್ಕದಲ್ಲಿದ್ದವು ಅದೆಲ್ಲ ನಿಂಗೆ ಕೇಳ್ಕಿರ್ತಲೇ ಇದಕ್ಕೆ, ಪ್ರದೋಷ ಮಾತಾಡೋದಿಲ್ಲ ಸ್ವಾಮಿಗಳು. ಮೌನ, ನೀವು ಕೇಳೋದ್ರಲ್ಲಿ ಅಡಗಿದೆ, ನೀವೇ ಕೇಳಿ ಅಂದರು. ಸಾಷ್ಟಾಂಗ ಪ್ರಣಾಮ ಮಾಡಿದೆ. ಏನು ಬೇಕು ಅಂತ ಕೇಳಿದರು. ಏನಾದ್ರು ಉಪನ್ಯಾಸ ಅನುಗ್ರಹ ಮಾಡಿದರೆ ಎಲ್ಲ ಪುರಿಯಿರ್ದ, ಎಲ್ಲ ಕನ್ನಡದವರಾಯ್ತಲ್ಲ, ತಮಿಳು ಗೊತ್ತಾಗುತ್ತೆ, ಏನೋ ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ತೇನೆ. ಎಲ್ಲ ವಿಷಯವನ್ನು ತಿರುಮಂಗಿ ಆಳ್ವಾರದ ನುಮ್ಮೈ ತೊಳೆದೋ, ಆ ಇಂದಳೂರು ಪಾಸರಗಳು 10 ಪಾಸರ ಆಗ್ತಾನೆ ಸಂತೆ ಹೇಳಿಕೊಟ್ಟಿದ್ದೆ ಮಕ್ಕಳಿಗೆ, ಅದನ್ನು ಕುರಿತು ತಾವು ಅಪ್ಣೆ ಕೊಡಬೇಕು. ಎಲ್ಲ ಬಿಟ್ಟು ಅದನ್ನೇ ಯಾತಕ್ಕೆ ಕೇಳ್ತೀರಿ ಎಂದರು. ಏನೋ ಅದರಲ್ಲೊಂದು ಮೋಹಕತೆ ನನಗೆ ಕಾಣಿಸ್ತು, ತಮ್ಮ ಬಾಯಲ್ಲಿ ಕೇಳಬೇಕು. ಇವತ್ತು ಇಲ್ಲಿ ತಗೊಂಡಿರತಕ್ಕಂಥ ರಾಮ ಹನುಮಂತರ ಆಲಿಂಗನ ಪ್ರಸಂಗದಿಂದ ಆರಂಭ ಮಾಡಿ ತಿರುಮಂಗಿ ಆಳ್ವಾರಕ್ಕೆ ಬಂದು ಆ 10 ಪಾಶಗಳನ್ನು ಸ್ವಾಮಿಗಳು ರಸಘನವಾದ ರೀತಿಯಲ್ಲಿ ವಿವರಿಸಿದರು. ನನ್ನ ಜನ್ಮದಲ್ಲಿ ಮರೆಯಲಾರೆ, ಸ್ವಲ್ಪ ಮುಗಿಸೋ ಪ್ರಯತ್ನ ಮಾಡ್ತೇನೆ. ರಾಮಾಯಣ ಪ್ರವಚನ ಮಾಡುವಾಗಲೆಲ್ಲ ನಮ್ಮ ಶ್ರೋತೃಗಳು ಇದನ್ನು ಪದೇ ಪದೇ ಕೇಳ್ತಾರೆ. ಇಸ್ಕಾನ್ ಅವರು ತುಂಬ ಇಷ್ಟ ಇದು. ಇಸ್ಕಾನ್ ಭಕ್ತರು ಕೇಳಿ ಒಂದು ಕಡೆ ಸುಂದರಕಾಂಡವನ್ನೇ ಒಂದು ವಾರ ಪ್ರವಚನ ಮಾಡಿದೆ. ಆ ಇಂದಳೂರು ಪಾಸಲ, ಅವ್ರಿಗೆ ಇಂದಳೂರು ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ, ತಮಿಳು ಪಾಸಲ. ಅದನ್ನು ಹೇಳಿ ಅಂತ ಹೇಳಿಸಿ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಬೊಂಬಾಯಿ ಗಿಂಬಾಯಿ ಕಡೆ ಎಲ್ಲ ಸರ್ಕ್ಯುಲೇಟ್ ಮಾಡ್ತಾ ಕೂತಿದ್ದಾರೆ ಅವರು. ನಾವು ಕರ್ನಾಟಕದಲ್ಲಿ ತಮಿಳುನಾಡಲ್ಲಿದ್ದು ಇಂದಳೂರು ಪಾಸಲ್ಗಳನ್ನು ಕೇಳದೇ ಇದ್ದರೆ ಆ ತಿರುಮಂಗಿ ಆಳ್ವಾರ ಹೃದಯ, ಇಲ್ಲಿ ರಾಮಚಂದ್ರ ಸ್ವಾಮಿ ಹೃದಯ, ಇದು ಅರ್ಥ ಮಾಡಿಕೊಡದೇ ಇದ್ದರೆ ನಮ್ಮ ಜನ್ಮ ವ್ಯರ್ಥ ಅಂತ ಹೇಳಬೇಕು. ಏಷ ಸರ್ವಸ್ವಭೂತಸ್ತು ಪರಿಶ್ವಂಗೋ ಹನುಮತಃ. ಸರ್ವಸ್ವಭೂತಸ್ತು, ನಾ ಕೊಡಬೇಕಾದ ಎಲ್ಲ ಬಹುಮಾನ ಇದರಲ್ಲಿಯೇ ಅಂತರ್ಗತವಾಗಿದೆ ಅಂತ ರಾಮಚಂದ್ರ. ಸರ್ವಸ್ವಭೂತಸ್ತು, ದಿ ಹೈಯೆಸ್ಟ್ ಗಾಡ್ ಕ್ಯಾನ್ ಗಿವ್ ಈ ಸಾಯುಜ್ಯ ಸಹಯೋಗ. ಮೋಕ್ಷದಂದ್ರೆ ಮೋಕ್ಷದಲ್ಲಿ ಏನು ಹೇಳ್ತೇವೆ, ಪರಮಾತ್ಮನ ಜೊತೆಯಲ್ಲಿ ಅವಿಭಾಗ್ಯನ ದೃಷ್ಟತ್ವ. ಬ್ರಹ್ಮಸೂತ್ರಕಾರರು ಹೇಳಿದರು, ತೇನೈವ ಸಹ ಮೋದತೆ ಉಪನಿಷತ್ತಲ್ಲಿ ಹೇಳಿದರು,
ಬ್ರಹ್ಮವಿದಾಪ್ನೋತಿ ಪರಂ ತದೇಷಾಭ್ಯುಕ್ತ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಯೋ ವೇದನಿ ಕಂಗುಹಾಯಾಂ ಪರಮೇ ವ್ಯೋಮನ್ ಸೋಷ್ಣುತೆ ಸರ್ವಾನ್ ಕಾಮಾನ್ ಸಹ ಬ್ರಹ್ಮಣ ವಿಪಶ್ಯತೇತಿ. ಪರಮಾತ್ಮನನ್ನು ಆಲಿಂಗನ ಮಾಡಿಕೊಂಡು ಅವನ ಜೊತೆಯಲ್ಲಿ ಪರಿಪೂರ್ಣ ಅನುಭವವನ್ನು ಪಡೆಯುತ್ತೇವೆ, ಪರಿಪೂರ್ಣ ಬ್ರಹ್ಮಾನುಭವ. ಸೀತಾದೇವಿ ಕೊಟ್ಟ ಸೌಖ್ಯ ಅದು. ಎಷ್ಟು ಜನರು ಕೊಟ್ಟಿದ್ದಾನೆ ರಾಮಚಂದ್ರ? ಆಯ್ದು ಆಯ್ದು ಗುಹನಿ ಕೊಟ್ಟಿದ್ದಾನೆ, ಲಕ್ಷ್ಮಣನಿಗೆ ಕೊಟ್ಟಿದ್ದಾನೆ, ಇಲ್ಲಿ ಹನುಮಂತನ ಕೊಡ್ತಿದ್ದಾನೆ. ಸ್ವಲ್ಪ ತಡ ಆಯಿತು ತಿಳ್ಕೋಬೇಡ. ಪರಿಶೃಂಗೋ ಹನುಮತ ಮಯಾ ಕಾಲಮಿಮಂ ಪ್ರಾಪ್ಯ, ಇದು ಸಕಾಲ ಅಂತ ಕೊಡ್ತಿದ್ದೇನೆ ಎಂದ. ಬಹುಮಾನ ಮೊದಲೇ ಕೊಟ್ಬಿಟ್ರೆ ಇಷ್ಟೇನೆ. ಥೂ, ಸ್ನಾನ ಗೀನ ಮಾಡಿದ್ದಾನೋ ಇಲ್ವೋ, ಸುಮ್ಮನೆ ತಗೊಂಡ್ಬಿಟ್ರಲ್ಲ. ಯಾವ ಹೆಂಡತಿಯೂ ಗಂಡನನ್ನು ಅಕಾಲದಲ್ಲಿ ತದ್ದುಕೊಳ್ಳೋಕೆ ಬಿಡೋದಿಲ್ಲ. ಭಗವಂತನೇ ಬಂದು ಹನುಮಂತನಿಗೆ ಆಲಿಂಗನ ಸೌಖ್ಯ ಕೊಡ್ತಾ ಇದ್ದೇನೆ ಅಂತ ತೋಳನ್ನು ತೆರೆದು ಬಿಟ್ಟ. ವಾಡಾಸನೇ ಹನುಮಂತ ಅದರಲ್ಲಿ ತಕ್ಕೇದು ಸಿಕ್ಕಿಬಿದ್ದ. ಅವನನ್ನು ಬಗಬಗೆಯಿಂದ ಆಲಿಂಗನ ಮಾಡಿಕೊಂಡು ಸ್ವಾಮಿ ಅನುಭವಿಸ್ತಾ ಇದ್ದಾನೆ. ಅಹಮನ್ನಂ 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 ಅಹಮನ್ನಾದೋಹಮನ್ನಾದೋಹಮನ್ನಾದ ಅಹಮನ್ನಮನ್ನ ವದಂತಮಾದ್ಮಿ. ಉಪನಿಷತ್ತು ಹೇಳುವ ಆ ಬ್ರಹ್ಮಾನಂದ ಸೌಖ್ಯ. ನಾವು ಭಗವಂತನಿಗೆ ಅನ್ನವಂತೆ ಮೋಕ್ಷದಲ್ಲಿ, ಅವನ ಹಸಿವು ಹೆಚ್ಚು. ಮುಕ್ತಾತ್ಮನನ್ನು ತದ್ದುಕೊಂಡು ಬಹಳ ಆನಂದ ಪಡ್ತಾನೆ. ನರಿಂಗಿ ಅಪ್ಪಯ್ಯೇ ಭಾರಿ ಕಟ್ಟಿಗೆರ ರಾಮ ಪೆರುಮಾಳ್. ಅವನ ಹಸಿವು ತೀರಿದ ಮೇಲೆ ನಾವು ಯು ಎಂಜಾಯ್ ಮೀ, ನೀ ನನ್ನನ್ನು ಆಲಿಂಗನ ಮಾಡು ಅಂತ ಬಿಡ್ತಾನೆ ಜೀವಾತ್ಮನಿಗೆ. ಇವನ ಹಸಿವೇ ಕಡಿಮೆ, ಅವನ ಹಸಿವು ಹೆಚ್ಚು. ಇದು ಬ್ರಹ್ಮಾನಂದ ಸೌಖ್ಯವನ್ನು ಉಪನಿಷತ್ತು ಬ್ರಹ್ಮಾನಂದವಲ್ಲಿ ವರ್ಣನೆ ಮಾಡುತ್ತೆ. ನಾನು ಇದೆಲ್ಲ ಡೆಲ್ಲಿಗಿಲ್ಲಿ ಪಟ್ಟಣ ಮೊದಲುಕೊಂಡು ಎಲ್ಲ ಕಡೆ ಉಪನ್ಯಾಸ ಮಾಡಿದ್ದೇನೆ, ಅನೇಕರಿಗೆ ಗೊತ್ತಿಲ್ಲ ಇದರ ಮಹಿಮೆ. ಒಂದು ತೈತ್ಯ ಉಪನಿಷತ್ತಲ್ಲಿ ಎಷ್ಟು ವಿಷಯ ಇದೆ, ಬಾರೋ ಇಲ್ಲಿ ಅಂತ ಹೇಳಿದವನು. ಇತ್ಯುಕ್ತ ಪ್ರೀತಿ ಹೃಷ್ಟಾಂಗ ರಾಮಸ್ತಂ ಪರಿಶಸ್ವಜೆ. ಪ್ರೀತಿ ಹೃಷ್ಟಾಂಗ, ರಾಮನಿಗೆ ರೋಮಕೋಪ, ರೋಮಗಳೆಲ್ಲ ಎದ್ದು ಕುಣಿದಾಡ್ತ ಪುಲಕಿತವಾಗಿದ್ದಾನೆ ರಾಮ. ಭಕ್ತನ ಆಲಿಂಗನದಲ್ಲಿ ಭಗವಂತ ಪುಲಕಿತನಾಗಿದ್ದಾನಪ್ಪ. ಭಗವಂತನ ಆಲಿಂಗನದಲ್ಲಿ ಜೀವಾತ್ಮ ಪುಲಕಿತನಾಗೋದು ದೊಡ್ಡದಲ್ಲ. ಖಂಡೇನೇ ಪೇರ್ಪಟ್ಟವರು ಭಾಗವತನೇ, ಇಂಥವನನ್ನು ಕಂಡನಲ್ಲ ಎಂಬುದಾಗಿ ಆ ರಾಮಚಂದ್ರ ಸ್ವಾಮಿ ತುಂಬ ಆನಂದಪಟ್ಟ. ಬಹಳ ಹೊತ್ತು ಆ ಮಿಲನ ಹಾಗೆಯೇ ನಡೆಯಿತು. ಆಳ್ವಾರರು ಅದನ್ನೇ ಕೇಳ್ತಾರೆ, ಆ ಹನುಮಂತನ ಕೊಟ್ಟಿಯಲ್ಲ ಸೌಖ್ಯ, ಅದು ನನಗೆ ಕೊಡಬಾರ್ದೇ ಅನ್ನೋ ರೀತಿಯಲ್ಲಿ. ಇಂದಳೂರು ಅಂತ ಒಂದು ಕ್ಷೇತ್ರ, ಮಾಯಾವರಂ ಹತ್ರ ಇರುವ ಒಂದು ಆಳ್ವಾರ ಪಾಡಲು ಕ್ಷೇತ್ರ, ಸುಗಂಧವನ ಅಂತ ಹೆಸರು ಸಂಸ್ಕೃತದಲ್ಲಿ. ಆ ಸ್ವಾಮಿಗೆ ಪರಿಮಳ ರಂಗನಾಥ ಅಂತ ಹೆಸರು. ಶ್ರೀರಂಗಪಟ್ಟಣದಲ್ಲಿ ಹೇಗೆ ಮಲಗಿದ್ದಾನೆಯೋ, ಶ್ರೀರಂಗದಲ್ಲಿ ಹೇಗೆ ಮಲಗಿದ್ದಾನೆಯೋ, ಕುಂಭಕೋಣದಲ್ಲಿ ಹೇಗೆ ಮಲಗಿದ್ದಾನೆಯೋ, ಇಂದಳೂರು ಕ್ಷೇತ್ರದಲ್ಲಿಯೂ ಹಾಗೆಯೇ ಮಲಗಿದ್ದಾನೆ. ಎರಡೂ ಕಡೆ ಕಾವೇರಿ, ಕಾವೇರಿ ಮಧ್ಯದಲ್ಲಿ ಮಲಗಿದ ಆ ಸ್ವಾಮಿಗೆ ಪರಿಮಳ ರಂಗ ಅಂತ ಹೆಸರು. ಸಂಗೀತಗಾರರು ಪರಿಮಳ ರಂಗ ಮತ್ತೆ ಪಲ್ಲವಿ ಹೇಳ್ತಾರೆ ನೋಡಿ. ಆ ಸ್ವಾಮಿ ವಿಷಯದ್ದು, ಇವರು ಎಲ್ಲಿ ಬದರಿ ಕ್ಷೇತ್ರದಿಂದ ಸ್ವಾಮಿ ಮಂಗಳಾಶಾಸನ ಮಾಡ್ತಾ ಮಾಡ್ತಾ ಬರ್ತಾರೆ. ಪ್ರಭು ನಿನ್ನ ನೋಡಬೇಕಾಣೋ, ಅವನು ಜಗ್ಗಿಸಿ ಮಾತನಾಡ್ತಾರೆ. ಅರ್ಚಾ ಸಮಾಧಿಯಲ್ಲಿರುವ ಭಗವಂತನನ್ನು ಆಳ್ವಾರು ಮಾತನಾಡಿಸೋ ರೀತಿ, ಪ್ರಭು ನಿನ್ನ ಹೆಸರು ಹೇಳ್ತಾ ಬರ್ತಿದ್ದೇನಪ್ಪ. ಬದರಿ ಕ್ಷೇತ್ರದಿಂದ ಒಂದು ಎರಡು ಹೆಜ್ಜೆ ಪೀಠದಿಂದ ಇಳಿದು ಹೀನು ಹೇಗೆ ನಡೀತಿ ಅಂತ ತೋರಿಸ್ಬಿಡು. ನಿನ್ನ ಸೌಂದರ್ಯ ನೋಡಬೇಕು ಪ್ರಭು, ಸಾಧ್ಯವಾದ್ದರಿಂದ ಆಲಿಂಗನ ಮಾಡಿಕೊಳ್ಬೇಕು. ನಿನ್ನ ಮುಖವನ್ನು ನೋಡಬೇಕು, ನಿಜವಾದ ಬಣ್ಣ ನಾನು ನೋಡಬೇಕು. ಏನೇನೋ ಬಟ್ಟೆ ಗಿಟ್ಟೆ ಆಭರಣ ಎಲ್ಲ ಹೊದಿಸಿದ್ದಾರೆ, ವಿಶ್ವರೂಪ ನೋಡಿಲ್ಲ ನಾನು. ನುಮ್ಮೈ ತೊಳೆದೋ ನುಮ್ ತಮ್ ತಮ್ ಪಣಿಸೈದಿರಕ್ಕೂ ನುಮ್ಮಡಿಯೋ, ನಿಮ್ಮ ಕೈಂಕರ್ಯವನ್ನೇ ಮಾಡ್ತಿದ್ದೇವೆ ಸ್ವಾಮಿ. ಇಮ್ಮೈಕ್ ಇನ್ಬಂ ಬೆತ್ತೋ, ಈ ಜನ್ಮದಲ್ಲಿ ಆನಂದ ಪಟ್ಟಿದ್ದೇನೆ ಪ್ರಭು, ನೀನು ನನಗೇನು ವಂಚನೆ ಮಾಡಿಲ್ಲ. ಎಂದ ಇಂದಳೂರೀರೇ, ಎಂದ ಎಂದ್ರೆ ಅಪ್ಪ ತಂದೆಯೇ, ಇಂದಳೂರು ಸ್ವಾಮಿಯೇ. ಎಮ್ಮೈ ಕಡಿದ ಕರ್ಮ ಮರಳಿ ಆವಾವೆಂದಂಗೆ, ನಮ್ಮ ಪಾಪಕರ್ಮವನ್ನೆಲ್ಲ ನೀಗಿ ಈ ತಿರುಮಂಗೆ ಬಂದಿದ್ದಾನೆ ಬದರಿ ಕ್ಷೇತ್ರದಿಂದ ಅಂತ. ನಾವು ಪ್ರಾರ್ಥನೆ ಮಾಡೋಕೆ ಮುಂಚೆ ನೀನೇ ಪೀಠದಿಂದ ಇಳಿದು ಬಂದು ನನ್ನ ಸ್ವಾಗತ ಮಾಡಿಬಿಡುವೆ. ದಾರಿ ಬಿಟ್ಟು ಹೋದ ಮಗ ಮನೆಗೆ ಬಂದ ಅಂತ, ಅಪ್ಪ ಸ್ವಾಗತ ಮಾಡಬೇಡವೆ. ಆವಾವೆನ್ರಿ ಇರಂಗಿ ನಮ್ಮೈ ಉರುಗಾಲ್ ಕಾಟಿ ನಡಂದಾಲ್. ನಿನ್ನ ನಡಿಗೆ ನೋಡಬೇಕು, ರಾಮಾಯಣದಲ್ಲಿ ಕೇಳಿದ್ದೇವೆ. ನಿನ್ನ ಗತಿ ಹೇಗಿತ್ತು, ನಡಿಗೆ ಹೇಗಿತ್ತು? ಸೀತೆ ಹೇಗೆ ಸಂತೋಷಪಟ್ಲು, ಹನುಮಂತ ಹೇಗೆ ಸಂತೋಷಪಟ್ಟ, ಲಕ್ಷ್ಮಣ ಹೇಗೆ ಸಂತೋಷಪಟ್ಟ? ಪ್ರಭು ನಾನು ನೋಡಬೇಡುವೇನು. ನಮ್ಮೈ ಉರುಗಾಲ್ ಕಾಟಿ ನಡಂದಾಲ್ ನಾಂಗಳು ಅಯ್ಯೋಮೆ, ನಾವೇನು ಉದ್ಯೋಗ ನಾನೇನು ಬದುಕಬಾರ್ದು ಅಂತ ಮಾಡಿದ್ದೀಯಾ?
ನನಗೆ ಅಂಥ ಅಸೌಖ್ಯ ಕೊಡಬಾರ್ದು ಅಂತ ಮಾಡಿದ್ದೀಯಾ. ಶಿಂದೆ ತನ್ನುಳ್ಳು ನೀಂಗಾದಿರುಂದ ತಿರುವೇ ಅಳೂರು ಪಾಪ ಸ್ವಾಮಿಗಳು, ನಿನ್ನ ಮರಿಬೇಕು ಅಂತ ನೋಡ್ತೇನೆ ಕಾಣು. ಐ ಕಾಂಟ್ ಎಂಡ್ ಯುವರ್ ಯುವರ್ ಎಂಜಾಯ್ಮೆಂಟ್, ನಾನು ಮರಿಬೇಕು ಅಂತ ನೋಡ್ತೇನೆ. ನನ್ನ ಚಿಂತನೆ ತುಂಬ ನೀನೇ ತುಂಬ್ಕೊಂಡ್ಬಿಟ್ಟಿದ್ದೀಯಪ್ಪ, ನಾನೇನು ಮಾಡಲಿ. ಶಿಂದೆ ತನ್ನುಳ್ಳು ನೀಂಗಾದಿರುಂದ ತಿರುವೇ ಮರುವಿನಿಯಮಯಿಂದ ಅಂದಣ ಆಲಿಮಾಲೆ ಸೋಲೈ ಮಳೆ ಹಳಿರೆ. ಅವನು ನಾನೇ ಅಂತ ಕೊಂಡಾಡ್ತಾರೆ. ವಿದ್ಯುತ್ತಲ್ಲಿರುವಂಥ ಮೇಘದಲ್ಲಿರುವ ವಿದ್ಯುತ್ ಅಂತ ಹೇಳ್ತಾರೆ. ನಂತ ಬಿಳಕ್ಕಿನ ಸುಡರೆ ನರೆಯೂ ನಿಂದ ನಂಬಿ. ಆ ತಿರುನೂರು ಕ್ಷೇತ್ರ ಮರೆಯೋದಿಲ್ಲ ಆಳ್ವಾರು, ಅವ್ರಿಗೆ ಸಮಾಶಣಾ ಜಾಗ ಅದು ನಾಚಿಯಾರ್ ಕೋವಿಲ್. ನರೆಯೂರ್ನಿಂದ ಅವರಿರೋ ನಿಂದಳೂರಲ್ಲಿ ನರೆಯೂರ್ ಸ್ವಾಮಿ ನೆನೆಸ್ತಾ ಇದ್ದಾರೆ. ನರೆಯೂರ್ನಿಂದ ನಂಬಿ ಎನ್ನೆಂದಾಯ್ ಇಂದಳೂರಾಯ್ ಅಡಿಯೇರ್ಕೆ ಎರೆಯುಂ ವಿರಂಗಾಯ. ಸ್ವಲ್ಪ ನಡೆಯೋ, ಎರಡು ಹೆಜ್ಜೆ ಇಡೋ ಸ್ವಾಮಿ. ಅದು ಶಿಲಾಮೂರ್ತಿ ಅಂತ ಕಾಣಿಸ್ತಾ ಇದೆ ನೋಡಿ ಆಳ್ವಾರರಿಗೆ, ಏನು ಕಾಣ್ತಾ ಇದ್ದಾರೆ? ಪ್ರಭು ನಡೆಯೋ, ಎರಡು ಹೆಜ್ಜೆ ಇಡೋ. ಅದಕ್ಕೆ ಎಲ್ಲ ಅವ್ರೇನು ಬೈಯೋದು, ಎಷ್ಟು ಹೇಳಿದ್ರು ಹೊರಟ ನೀನು. ಭಕ್ತರಿಗೆ ಸ್ವರೂಪ ತೋರಿಸೋದಿಲ್ಲ, ಎಲ್ಲ ಬೈತಾರೆ. ನಾನೇನು ಡಿಫೆಂಡ್ ಮಾಡಬೇಕು ಅಂತ ನೋಡ್ತೇನೆ. ವಾಟ್ ಕೆನ್ ಐ ಟೆಲ್ ದೆಮ್? ನನಗೆ ಹೀಗೆ ಮಾಡಿದ ನೀನು ಪೇಶು ಹಿಂದದಿದ್ದುವೆ ಮಾತಾಡ್ತಿದ್ದೆ ಅಷ್ಟೊತ್ತಿನ. ವಾಟ್ ಡೂ ಟೆಕ್ ಮೀ? ಒಯ್ಯ ಮೀರಡಿಯ ಅಲ್ಲಂದ ಮೂಸಿ ಬಂಡು ಮುರಲಂ ಕಣ್ಣಿ ಮುಡಿಯೇರ್. ಎರಡು ಹೆಜ್ಜೆ ಇಲ್ಲಿ ಕೆಳಗೊಂದು ಮೇಲೊಂದಿಟ್ಟು ಎರಡು ಲೋಕಾಲದ ಬಿಟ್ರಿ ಆಕಾಶವೆಲ್ಲ ಕೆಂಪಾಗಿ ಹೋಯಿತು. ಉಮ್ಮೈ ಕಾಣು ಆಸೆಯನ್ನು ಕಡಲಿ ಬೀಳಂದೆ, ನಿಮ್ಮನ್ನು ನೋಡಬೇಕು ಅಂತ ಆ ಆಸೆಯನ್ನು ಸಮುದ್ರದಲ್ಲಿ ಬಿದ್ದುಬಿಟ್ಟಿದ್ದೇನು ಪ್ರಭು, ನನ್ನ ಉದ್ಧಾರ ಮಾಡು. ಹಿಂಗೆ ಆಯರ್ತೋ ಈ ಬಂದಿದ್ದ ಜಾತಿಗೆ ನಿನ್ನ ನೋಡಬೇಕು ಅನ್ನೋ ಆಸೆ ಎಂಬ ಸಮುದ್ರದಲ್ಲಿ ಬಿದ್ದುಬಿಟ್ಟಿದ್ದಾನೆ ಮೇಲೆ ಕೆತ್ತ ನನ್ನ. ಅಯಲಾರುಂ ಏಸಿ ಹಿಂಬದಿದುವೆ ಕಾಣು ಇಂದಲೂರಿರೆ. ಅಯಲಾರುಂ ಬೇರೆ ದೈವ ಭಕ್ತರು ನಿನ್ನನ್ನು ಇದಕ್ಕೆ ಬೈತಾರೆ, ನಿಮ್ಮ ವಿಷ್ಣು ವಿಷ್ಣು ಅಂತೀರಿ. ಬೇಗ ಒಲಿಯೋದಿಲ್ಲ ನೋಡಿ, ನಮ್ಮ ದೇವತೆ ಆಗಿ ಎಷ್ಟು ದುರ್ಬಾವಡಿ ತ ನಮ್ಮ ದೇವಸ್ಥಾನಕ್ಕೆ ಬನ್ನಿ ಅಂತ ಕರೆಯುವಂತೆ. ಅವರೆಲ್ಲ ಬೈತಾರೆ, ನನಗೆ ನಿನ್ನ ಕಂಡ್ರೆ ಬೇರೆ ಕಡೆ ಹೋಗ್ಬೋದು ಅನಿಸೋದಿಲ್ಲ ಸ್ವಾಮಿ. ಸ್ವಲ್ಪ ಸ್ವರೂಪ ತೋರಿಸೋ, ತೋರಿಸೋದಿಲ್ವಾ? ಬೇಡ ಹೋಗು, ಹೇಗೆ ಬಿಟ್ಟು ಆಗಬಾರ್ದು ದೇವಸ್ಥಾನದಿಂದ ಆಚೆಗೆ. ಬೇಡವೇ ಬೇಡ ನಿನ್ನ ಸಹವಾಸ ಅಂತ ಭಾಳ ಕಷ್ಟ ಹೇಳೋದು. ನಾಲ್ಕು ಹೆಜ್ಜೆ ಆ ಕಡೆ ಇಟ್ಟರು, ಹೋದ್ರೆ ಹೋಗು ಅಂದ್ರೆ ಆಗಬಾರ್ದು. ಭಗವಂತ ಹೇಳ್ದ, ಹೋರ್ಯಾ ಹೋಯ್ಯ ಹೋಯ್ಯ, ಇವನು ಪರೀಕ್ಷೆ ಮಾಡಬೇಕು ಅಂತ ಬರ್ತಾರೆ ಅಂತ ಗೊತ್ತು. ಹೋಯ್ಯ ನಾಲ್ಕು ಹೆಜ್ಜೆ ಇಟ್ಟರು, ಮತ್ತೆ ಬಂದರು. ಆಸೆ ಒಳ್ಳೆವಾದೆ ತುಮ್ಯಮಕ್ಕ ಹಿಂಗೆ ಇಳುಕಾಯ್ತು. ಆಸೆಯಲ್ಲಿ ಬಿದ್ದಿದ್ದೇನೆ, ಎಣ್ಣೆಯಲ್ಲಿ ಬಿದ್ದು ನೊಣದಂತೆ. ಸ್ವಾಮಿ ಹಿಂಗೆ ಇಳುಕಾಯ್ತು, ಹಾಗೆ ಸಳಿತೀಯೋ ನೀನು? ಲೋಕಕಾಂತ ಶ್ರೀಕಾಂತ ಅಡಿಯೋರ್ಕ ದೇಶಮರಿಯ ಭೂಮಕ್ಕೆ ಆಳಾಯಿ ತಿರುಹಿಂದ್ರೋ ಮುಕ್ಕೆ. ನಿನ್ನೊಬ್ಬನಿಗೆ ಆಳಾಗಿ ಅನನ್ಯಾಶ್ಚಿಂತ ಎಂತೋಮ ಲೋಕವೆಲ್ಲ ಓಡಾಡ್ತಾ ಇದ್ದೇನೆ. ಕಾಶಿನೊಳೆಯಲ್ಲಿ ತೆಹಳು ಮಣ್ಣಂ ಕಾಟ್ಟೆ, ಅತ್ಯದ್ಭುತವಾಗಿ ನಿನ್ನ ರೂಪ ಬಣ್ಣ ಅಂತ ಏನು ಹೇಳ್ತಾರೆಯೋ ಅದನ್ನು ಸ್ವಲ್ಪ ಕಾಟ್ಟೆ ತೋರಿಸಿ ಎಂಬೆರುಮಾನ್ ವಾಸಿವಲ್ಲಿ. ಭಕ್ತರು ಯಾರು? ಭಕ್ತರು ಯಾರಿಲ್ಲ, ವ್ಯತ್ಯಾಸ ಗೊತ್ತಿದೆ. ಇಂದಳೂರಿರೆ ತೋರಿಸೋದಿಲ್ವೇ? ವಾಣ್ದೇ ಓಂ ನೀರೆ ಹಾಳಾಗಿ ಹೋಗಿ ಶಾಪ ಹಾಕಿದ್ರು ಭಗವಂತನಿಗೆ. ವಾಣ್ದೇ ಓಂ, ನೀನೇ ಚೆನ್ನಾಗಿ ಬಾಳಯ್ಯ. ಇಲ್ಲಿ ಸ್ವಾಮಿಗಳು ಹೇಳೋರು ನಿನಗೆ ಸರ್ವಗಂಧ ಸರ್ವರಸ ಅಂತ ಹೇಳ್ತಾರೆ. ನಿನ್ನ ಗಂಧ ಏನಿದೆ ನನಗೆ ಗೊತ್ತಾಗಬೇಕು, ನಿನ್ನ ರಸ ಏನು ನನಗೆ ಗೊತ್ತಾಗಬೇಕು. ತೋರಿಸೋದಿಲ್ವೇ? ಉಮ್ಮೈ ನೀರೇ ಕಟ್ಟಿಕೊಂಡು ನೀರೇ ನಿಮ್ಮ ತಗ್ಗೊಳ್ಳಿ, ನಿಮ್ಮ ನೀರೇ ಮುಂದೆ ಬಾರ್ತುಕೊಂಡು ಚೆನ್ನಾಗಿ ವಾಳ್ದೇ ಓಂ ನೀರೆ ಅಂತ ಶಾಪ ಹಾಕಿದ್ರಂತೆ ಭಗವಂತ. ಕರಗಿಬಿಟ್ಟ. ಕಾಣಿಸ್ತಾ ಇದ್ದೇನಲ್ಲೋ ನಿನಗೆ ಆಳ್ವ, ಪಂಚಭೂತಗಳಲ್ಲಿದ್ದೇನಲ್ಲಪ್ಪ, ಇನ್ನೇನು ಬೇಕೋ ನಿನಗೆ? ತೀ ಎಂದರುಮಾನ್ ಯಾರು ಹೇಳಿದ್ರಿ ಪಾಶುರ? ತೀ ಅಗ್ನಿಯಲ್ಲಿ ನೀನಿದ್ದೀಯೇ. ನೀರೆಂದರುಮಾನ್ ದಿಶೆಯೊಂಗಿರ ನಿಲುರುಮಾಯ್ ದಿಕ್ಕುಗಳಲ್ಲಿ ನೀನಿದ್ದೀಯೇ, ಎರಡು ಲೋಕದಲ್ಲಿದ್ದೀಯೇ. ಎಂಬಿರುಮಾನಾಹಿ ನಿಂತ್ರಾಲ್ ಅಡಿಯೋಂ ಕಾಣೋ ಮಾಲ್, ಪಂಚಭೂತಗಳಲ್ಲಿದ್ದೀಯೇ, ನಾನು ನೋಡೋಕ್ಕಾಗುತ್ತೇನೋ ನಿನ್ನ. ತಾಯಿ ಎಂಬಿರುಮಾನ್ ತಂದೆ ತಂದೆಯಾಗಿ ನೀನು ಅಮ್ಮ ಕಾಣೋ ನನಗೆ, ಅಪ್ಪನೂ ನೀನೇ ಕಾಣೋ. ಅಡಿಯೋ ಮುಖ್ಯ ಎಂಬಿರುಮಾನಲ್ಲಿರೋ ನೀರೆಂದಳು ನೀರೆ, ನನ್ನಂಥ ಭಕ್ತರಿಗಲ್ಲವೇನೋ ನೀ ಶರೀರವನ್ನು ತೋರಿಸ್ಬೇಕು. ದಿವ್ಯಮಂಗಳ ವಿಗ್ರಹವನ್ನು ಸೊಲ್ಲಾದೊಳ್ಳೆ ಹಿಲ್ಲೇನ್ ಅರಿಂದ ಸೊಲ್ಲಿಲ್, ನನಗೆ ತಿಳಿದ ಭಾಷೆಯಲ್ಲಿ ಹೇಳ್ತೇನಪ್ಪ, ನನಗೆ ಹೇಳಿದೆ ರೊಕ್ಕಾಗೋದಿಲ್ಲ ಕಾಣೋ. ನುಮ್ಮಡಿಯಾಲ್ ಎಲ್ಲ ರೋಡು ಮಕ್ಕ ಎಣ್ಣೆ ಇರುತ್ತೀರಡಿ ಏನೇ, ನಿಮ್ಮ ಭಕ್ತರೆಲ್ಲರಿಗೆ ನನ್ನನ್ನು ಸಮವಾಗಿ ನೀನು ನೋಡ್ಕೊಂಡಿದ್ದೀಯೇ, ಅಲ್ಲಿಂದ ಬಂದಿದ್ದೇನೆ, ಎಲ್ಲ ಕಡೆ ಆನಂದ ಕೊಟ್ಟಿದ್ದೀಯೇ ನಿಜ. ನಲ್ಲಾರರಿವೀರ್ ತೀಯಾರರಿವೀರ್, ಒಳ್ಳೆಯವರು ಯಾರು ಕೆಟ್ಟವರು ಯಾರು ನಿಮಗೆ ಗೊತ್ತು. ಆದರೂ
ನಮ್ಮ ಕೈಯುಗಳ ಹತ್ತಿ ಎಲ್ಲ ಮರವಿ ನೀನು ಸರ್ವಜ್ಞ ಅಂತ ಹೇಳ್ತಾರೆ. ಇದೇ ಅರಿಯೇ ಇಲ್ಲೊಬ್ಬ ಭಕ್ತ ಬಂದು ನಿಂತಿದ್ದಾನೆ, ಅವನು ಕೇಳ್ತಾ ಇದ್ದಾನೆ, ಅವನ ಸ್ವರೂಪ ತೋರಿಸ್ಬೇಕು. ಇದು ಒಂದೇ ಗೊತ್ತಿಲ್ಲ ನಿನಗೆ, ಬಾಕಿದೆಲ್ಲ ಗೊತ್ತಿದೆ ಅಂತ ಕಾಣುತ್ತೆ. ಸರ್ವಜ್ಞತ್ವ ಹೋಯಿತು, ಮಾಡ್ತೀರಾ ನೀರ್ಪಣಿ ನೀರು ಹೊಳ್ಳ, ನಮ್ಮ ಸೇವೆ ನೀನು ಬೆಳೆದೇ ಇದ್ರೆ ಪಣಿ ಅರಿಯ ಬಿಟ್ಟೀರ್ ಆವಾಗಿದ್ರೆ ಕೈಂಕರ್ಯ ಅಂದ್ರೇನು ನಿನಗೆ ಗೊತ್ತಿಲ್ಲ ಅಂತ ಅರ್ಥ. ನನ್ನ ಕೈಂಕರ್ಯ ನಿನಗೆ ಬೇಡವಾಗಿದ್ರೆ ಹಾಗಿದ್ರೆ ಕೈಂಕರ್ಯ ಅಂದ್ರೇನು ನಿನಗೆ ಗೊತ್ತಿಲ್ಲ, ಯಾರ ಕೈದೇನು ತಗೋಬೇಕು ನಿನಗೆ ಗೊತ್ತಿಲ್ಲ, ಅದನ್ನು ಬೇರೆ ಅಕೌಂಟಲ್ಲಿ ಹೇಳ್ತೀನಿ ಹೇಳೋದಿಲ್ಲ, ಆಮೇಲೆ ನಡೀರಿ. ಅದನ್ನು ಇವೇರೇ ಸೊನ್ನು ನಿಂದಳೂರಿರೇ ಕಾಟೀರಾ ನೀರ್ನು ತಮ್ಮಡಿ ಹೇಳ್ಕಾಟ್ಟಿಲ್ವ ಮಕ್ಕಿಂದ ನಾಟೇ ಬಂದು ತೊಂಡರ ಅನನಾಂಗಳು ಯೋಮೆ ಎಷ್ಟು ಕಡೆ ನಡ್ಕೊಂಬರ್ತಿದ್ದೇನೋ ಬರಿಗಾಲಲ್ಲಿ ನಾನು, ಅದು ಯಾವ ಕಡೆಯೂ ನಿನ್ನ ದರ್ಶನ ಹೀಗೆ ಮಾಡಬೇಕು ಅಂತ ನನಗೆ ಅನಿಸಿಲ್ಲ ಸ್ವಾಮಿ ಇಂದ್ರವ್ರನವನೇ, ನೀನು ಇಲ್ಲಿ ಕೇಳ್ತಾ ಇದ್ದೇನೋ ನಾನು. ಭಗವಂತ ಹೇಳ್ದ, ಯಾವ ಬಣ್ಣದಲ್ಲಿ ಬೇಕು ನಿಮ್ಮ ಸೇವೆ? ಬಿಳಿ ಬಣ್ಣವೋ ಕಪ್ಪು ಬಣ್ಣವೋ ಕೆಂಪು ಬಣ್ಣವೋ? ಅಯ್ಯೋ ನಿನ್ನ ನಿಜ ಬಣ್ಣ ತೋರಿಸು ಅಂತಂದರೆ ಕೃತಿಗುದಲ್ಲೊಂದು ಬಣ್ಣ, ಚೇತಾಯುಗದಲ್ಲೊಂದು ಬಣ್ಣ, ದ್ವಾಪರದಲ್ಲೊಂದು ಬಣ್ಣ, ಮುಂದೆ ವಣ್ಣಂ ಪಾಲಿನ ವಣ್ಣಂ ಮುಳುದು ನೆಲೆ ನಿಂದ್ರ ಭಿನ್ನ ವಣ್ಣಂ ಕೊಂಡಲ್ ವಣ್ಣಂ, ಕೊಂಡಲ್ ಅಂದ್ರೆ ಮೇಘ, ವಣ್ಣ ಹೆಣ್ಣಂ ಕಾಲ್ ಪೊಣ್ಣಿನ್ ವಣ್ಣಂ ಮಣಿಯನ್ ವಣ್ಣಂ ಪುರಿಯನ್ ತಿರುಮೇಣಿ ಇನ್ನ ವಣ್ಣವೆಂದು ಕಾಟ್ಟೀರ್ ಎಂದಳು. ಅಷ್ಟೊಂದು ಬಣ್ಣ ತೋರಿಸ್ಬೇಡ, ನಾನಾ ವರ್ಣ ಕೃತಿ ಇರ್ತ ಒಂದು ಬಣ್ಣ ತೋರಿಸು, ನಿನ್ನ ಬಣ್ಣ ಬಯಲಾಗಲಿ, ನಿಜವಾದ ಬಣ್ಣ ಹೇಳೋ ಭಗವಂತ. ಎಂದ ತಂದೆ ತಮ್ಮ ನಿನ್ರಿ ಯಮರು ಏಳು ಒಂದು ನಿಂದ ತೊಂಡರೋ ಹರಕೆ ವಾಸವಲ್ಲೀರಾಲ್. ನಮ್ಮಪ್ಪ ತಾತ ಮುತ್ತಾತ ಏಳು ಜನರೇಷನ್ಸ್ ಭಕ್ತರಾಗಿದ್ದೇವೆ, ನನಗೆ ಇಷ್ಟು ಚೌಕಾಶಿ ಮಾಡ್ತಿದ್ದೀಯೇ. ಶಿಂದೆ ತಂಡಳು ಮುಂದಿತ್ತು ಶಿರಿದುಂ ತಿರುಮೇಣಿ ಇಂದ ಮಣ್ಣನೆಂದು ಕಾಟ್ಟೀರಿ ಎಂದಳೂರೀರೇ ಏರಾರ್ಪಳಿಲ್ ಸೋಳು ಎಂದಳೂರಿಲ್ ನೆಂದೈ ಪರವಾನೆ ಕಾರಾರ್ಪುರವಿಲ್ ಮಂಗವೇ ನನ್ನ ಕರಿಯನ್ನೊಲಸೆಯ ಶಿರಾರ್ ಇನ್ ಸೊನ್ಮಾಲೆ ಕತ್ತು ತಿರಿವಾರ್ ಉಲಹತ್ತು ಆರಾರ್ ಅವರೇ ಅಮರತ್ತು ಎಂದ್ರೂ ಅಮರರಾವಾರೆ. ಈ ಹತ್ತು ಪಾಶ ಕಲ್ತುಕೊಳ್ಳೋರು ದೇವತೆಗಳಿಗೂ ಸಾರ್ವಭೌಮರಾಗ್ತಾರೆ, ಯಾಕೆಂದರೆ ಭಗವಂತನೇ ಅವರಿಗೆ ಸೋತು ಬಿಡ್ತಾನೆ ಅಂತ ಮಂಗಳಾಶಾಸನ ಮಾಡ್ತಾರೆ. ದಿವ್ಯ ಪ್ರಬಂಧದ ರುಚಿ ಗೊತ್ತಾಯ್ತೆ ನೋಡಿ, ಪದ್ಯಗಳನ್ನು ಓದಬೇಕು ಈಗ ಅಳಬೇಕು. ಈ ರುಚಿ ತೋರಿಸ್ಕೊಟ್ಟವರು ನಮ್ಮ ಕುಟುಂಬದವರು, ತಾತ ನಿಮ್ಮ ತಂದೆ ರಾಮಚಂದ್ರಾಚಾರ್ಯ ಸ್ವಾಮಿಗಳು. ನನಗೆ ಮದುವೆ ಆದ ಹೊಸದರಲ್ಲಿ ಪಾಶ್ರಗಳನ್ನು ನೋಡಪ್ಪ ನೋಡು ಇಲ್ಲಿ ನೋಡು, ಸ್ವಲ್ಪವೇ ಅವರು ಹಿಂದೆ ಕಲ್ತಿದ್ದು, ಧಾರವಾಡಕ್ಕೆ ಬಂದರು 18 ದಿವಸ ಇದ್ದರು, ಮಕ್ಕಳಿಗೂ ನಮಗೂ ಎಲ್ಲ ಅನೇಕರು ಬಂಧುಗಳನ್ನು ಹೇಳಿಕೊಟ್ರು, ಆಂಡವನ ಸ್ವಾಮಿಗಳು ಬೆಳೆಸಿದರು, ಅನಂಗಾಚಾರ ಸ್ವಾಮಿಗಳಂದು ಕಲ್ತ್ಕೊಂಡೆ. ಅನೇಕ ಆಚಾರ್ಯರುಗಳಿಂದ ದಿವ್ಯಪ್ಪ ಬಂದ 4000 ಗಟ್ಟಿ ಅಡಿಯೋನು ಅಡಿಯೋಂಗಳು ವಾಯುವೆ ನಮ್ಮ ಬದುಕು ಅದರಲ್ಲಿದೆ ಎಂದು ವೇದಾಂದೇಶಕರು ಇದನ್ನು ಈ ಪ್ರಕರಣಕ್ಕೆ ಕಳಕು ಹಾಕಿ ಆಂಡವನ ಸ್ವಾಮಿಗಳು ನೋಡು ಇದನ್ನು ಕೊಟ್ಟನಪ್ಪ. ಆಂಜನೇಯನು ಭಗವಂತ ಏನು ಕೊಟ್ಟ? ತಿರುವಂಗಿ ಆಳ್ವಾರ ಸಿಕ್ತೇ ಇದ್ದನ್ನು ಕೊಟ್ಟಿದ್ದಾನೆ ನೋಡು. ಅವ್ರು ಕೇಳಿದರು ಆಗಿರಲಿ, ಅದರಿಂದ ಮಾಡಿಕೊಂಡ ರಾಮಾಯಣದಲ್ಲಿ ಈ ಪ್ರಸಂಗಕ್ಕೆ ಸಮವಾದಂಥ ಇನ್ನೊಂದು ಪ್ರಸಂಗ ತೋರಿಸೋದಕ್ಕಾಗತ್ತೆ ನೋಡಿ. ಕಥೆ ಬೇಕಾದಷ್ಟಿದೆ, ನನ್ನ ಗಡಿ ಅದು ನಿಂತು ಬಿಟ್ಟಿದ್ದೇನು, ಎಷ್ಟಾಯ್ತು ಟೈಮ್? ಪರವಾಗಿಲ್ಲ. ಆಮೇಲೆ ಹನುಮಂತ ಬಿಡಿಸ್ಕೊಳ್ಳೋಕೆ ಹೋಗಲಿಲ್ಲ, ಆಲಿಂಗನದಲ್ಲಿ ಎಷ್ಟು ಸಂತೋಷ ಪಟ್ಟಿದ್ದಾನೆ ಮಾರುತಿ ಅಂದರೆ, ಅವನಿನ್ನೂ ಚಿರಂಜೀವಿ ಇಲ್ಲೆಲ್ಲೋ ಇದ್ದಾನೆ, ಅವನನ್ನು ಕೇಳಿ ನೋಡಿ. ಬೇಕಾದರೆ ರಾಮಾವತಾರ ಮುಗಿದು ಮೋಕ್ಷಕ್ಕೆ ಹೋಗುವಾಗ ತನ್ನ ಕಾಲಿಗೆ ಸ್ಪರ್ಶವಾದ ಹುಲ್ಲು ಕಡ್ಡಿ ಇರುವೆ ಮೊದಲುಗೊಂಡು ಉಳಿದವರೆಲ್ಲರನ್ನ ಸ್ತ್ರೀ ಪುರುಷ ಬಾಲ ವೃದ್ಧರಾದಿಯಾಗಿ ಮೋಕ್ಷಕ್ಕೆ ಕರ್ಕೊಂಡು ಹೋಗೋ ಸ್ವಾಮಿ. ಎಲ್ಲರೂ ಒಂದಾಳ ಅಂದ ಆಂಜನೇಯನ ವರಲ್ಲಿಯೇ ಕರ್ಕೊಂಬಂದು ಹನುಮಂತ ಅಲ್ಲೇ ಇದ್ದ, ಹಿಂಗೆ ಇರ್ಕೇನೆ ಪ್ರಭು ಬಡ ಮೋಕ್ಷಕ್ಕೆ ಬೋಲ ಬಾರು ಹೋಗೋಣ. ಬರಮಾಟೆ ಬರೋದಿಲ್ಲ, ಯಾಕೋ ಮೋಕ್ಷ ಕರೆದು ಬರೋದಿಲ್ವೇನೋ ಅಂದರೆ ಸ್ವಾಮಿ ನಾನಷ್ಟು ಫೂಲಿಶ್ ಅಲ್ಲ ಅಂದ ಆಂಜನೇಯ. ನನ್ನ ಫೂಲಿಶ್ ಅಂತ ಏನಪ್ಪ ಅಂದ ರಾಮಚಂದ್ರ. ಇಲ್ಲ, ಈ ಕಪಿ ಶರೀರವನ್ನು ಯಾವತ್ತು ನೀನು ಆಲಿಂಗನ ಮಾಡಿಕೊಂಡಿಯೋ, ಈ ಶರೀರವನ್ನು ಕೆಳಗಿಟ್ಟು ಬಾ ಅಂತ ಹೇಳ್ತಾ ಇದ್ದೀಯಲ್ಲ, ಎಷ್ಟು ದೊಡ್ಡ ಮೆಮೆಂಟೋ ಕೊಟ್ಟು ನಾನು ಹೇಗೆ ಬಿಟ್ಟು ಬರಲಿ ಪ್ರಭು? ನಿನ್ನ ಪ್ರೀತಿಯ ಸ್ಪರ್ಶದಿಂದ ಇದು ಅಮರವಾಗಿ ಹೋಗಿದೆ ಶರೀರ, ಈ ಶರೀರದಲ್ಲಿ ಪ್ರಾಣ ಇರೋ ತನಕ ನಾನು ನಿನ್ನ ಕಥೆಯನ್ನೇ ಕೇಳ್ತಾ ಇರಬೇಕು, ಕೇಳೋದಿಲ್ಲದೆ ಅದು ನಾನೇ ಹೇಳ್ತಾ ಇರಬೇಕು. ಈ ಹೇಳೋದು ಕೇಳೋದು ರಾಮಾಯಣ, ಹೇಳೋದು ರಾಮಾಯಣವನ್ನು ಕೇಳುವುದು, ಇದು ಬಿಟ್ಟು ನನಗೆ ಇನ್ನೊಂದು ಬೇಡ. ನಾನು ಭೂಮಿಯಲ್ಲೇ ಇರ್ತೇನೆ, ವೈಕುಂಠಕ್ಕೆ ಬಂದೇನು ತಿಟ್ಕೋ, ಅಲ್ಲಿ ರಾಮಾಯಣ ಹೇಳೋರು ಯಾರು ಪ್ರಭು? ಎಲ್ಲರೂ ಸರ್ವಜ್ಞರು. ಕೂಜಂತಂ ರಾಮ ರಾಮೇತಿ ಸ್ವಾಮಿ ವಾಯು ಶಾಸ್ತ್ರದಿಂದ ಅದಕ್ಕೆ ಬಾಯಿ ಮುಚ್ಕೊಳ್ಳಿ ಅಂತಾರೆ ಇನ್ನೊಬ್ಬರು. ನಮಗೂ ಗೊತ್ತಿದೆ ರಾಮಾಯಣ ಹೇಳ್ಬಿಡೋದಿಲ್ಲ ಅಲ್ಲಿ ಮೇಲ್ಕೋಟೆ ಇದ್ದ ಹಾಗೆ ಎಲ್ಲ ಪಂಡಿತರು ಉಪನ್ಯಾಸಕ್ಕೆ ಒಬ್ಬರು ಬರೋದಿಲ್ಲ.
ಜಾತ್ರೆಗೆ ಬರೋದಿಲ್ಲ ಆಚಾರ್ಯ ಪುರುಷರು, ಅವ್ರಿಗೆ ಗೊತ್ತಿಲ್ಲ, ಇನ್ನೊಬ್ಬರ ಹತ್ರ ಕೇಳಿದ್ರೆ ಮರ್ಯಾದೆ ಕಡಿಮೆ. ಆ ಊರ ಸ್ಥಿತಿ ಅವರೇ ಹೇಳಿದ ಮಾತು, ಊರಿನವ್ರು ಹೇಳಿದ್ದು. ತಿರುಪತಿಗೆ ಹೋದ್ರಿದೆ ಸ್ಥಿತಿ, ಕಾಂಚೀಪುರಕ್ಕೆ ಹೋದ್ರಿದೆ ಸ್ಥಿತಿ, ಶ್ರೀರಂಗ ದಿವ್ಯ ದೇಶಕ್ಕೆ ಹೋಗಬೇಡಿ ಅಂತ ಹೇಳೋದಿಲ್ಲ. ಅದೆಲ್ಲ ಬೆಂಗಳೂರಿನ ಗೋಕುಲ ಇನ್ಸ್ಟಿಟ್ಯೂಟಲ್ಲಿ ಕೇಳ್ಬೋದೇ ಹೊರತು. ವೈಕುಂಠಕ್ಕೆ ಹೋದರೆ ಏನು ಬಂತು ಭಾಗ್ಯ, ರಾಮಾಯಣ ಹೇಳೋರು ಸಿಗ್ತಾರಿಯೇ, ರಾಮಾಯಣ ಕೇಳೋರು ಸಿಗ್ತಾರಿಯೇ, ಒಳ್ಳೆ ಆಡಿಯನ್ಸ್ ಬೇಕು, ಇಲ್ಲಿ ಗೋಕುಲ ಇನ್ಸ್ಟಿಟ್ಯೂಟಲ್ಲಿ ಕೇಳಬೇಕು. ಇದು ಬಿಟ್ಟು ಅಲ್ಲಿ ಹೋಗೋಷ್ಟು ಮೂರ್ಖಾಲ ನಾನು ಪ್ರಭು ಅಂತ ರಾಮನಿಗೆ ಕೈ ಮುಗಿದುಕೊಂಡು, ಬೇಕಾದ್ರೆ ನೀನು ಹೋಗು, ನಾನು ಇಲ್ಲೇ ಇರ್ತೇನೆ, ಏನು ಮಾಡ್ತೀಯೋ. ಎತ್ರ ಎತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕ ಅಂಜಲಿಂ. ಸತ್ಯವಾಗಿ ಹೇಳ್ತಾನೆ, ಇಲ್ಲಿ ಎಲ್ಲೋ ಕೂತಿದ್ದಾನೆ ಅದೃಶ್ಯವಾಗಿ ಹನುಮಂತ, ಯಾವ ರೂಪದಲ್ಲಿದ್ದಾನೋ ಗೊತ್ತಿಲ್ಲ. ಒಂದೊಂದು ಅಕ್ಷರವನ್ನು ಕೇಳಿ ಸಂತೋಷ ಪಡ್ತಾನೆ. ನಾವು ಯಾರು ತಪ್ಪಿದರೆ ಬಾಯಲ್ಲಿ ಮರೆದು ಪೋಚ, ಇದು ಸೊಲ್ಲು ಇದು ಸೊಲ್ಲು, ವಾಕ್ಪಟುತ್ವಂ ಹನುಮತ್ಸ್ಮರಣ ಭವೇತ್. ವಾಕಿನಲ್ಲಿ ಸಿದ್ಧಿ ಉಂಟಾಗಬೇಕಾದ್ರೆ ಆಂಜನೇಯನ ಧ್ಯಾನ ಮಾಡಿ ಅಂತಾರೆ. ಕಾರ್ಯಸಿದ್ಧಿ ಒಂದೇ ಅಲ್ಲ, ಶೌರ್ಯ ತೇಜಸ್ಸು ಯಶಸ್ಸು ದಕ್ಷತೆ ವಾಕ್ಪಟುತ್ವಂ ಅರೋಗತ ಹನುಮತ್ಸ್ಮರಣಾದ್ ಭವೇತ್. ಅದು ಆಂಜನೇಯ ಸ್ವಾಮಿ ಎಷ್ಟು ಅವತಾರ ಮಾಡಿದ್ದಾನೋ, ಎಷ್ಟು ಗುರುಗಳ ರೂಪದಲ್ಲಿ ಬಂದಿದ್ದಾನೋ. ಒಬ್ರಿಗೆ ರಾಮಾಯಣ ಹೇಳು ಅಂತಾನೆ, ಒಬ್ರಿಗೆ ರಾಮಾಯಣ ಕೊಡು ಅಂತ ಹೇಳ್ತಾನೆ, ಒಬ್ರಿಗೆ ಇದನ್ನು ಏರ್ಪಡಿಸು ಅಂತ ಹೇಳ್ತಾನೆ. ಸಂತೋಷಪಟ್ಟ ಕಪಿಗಳೆಲ್ಲ ಒಬ್ರು ಮುಖ ಒಬ್ರು ನೋಡಿಕೊಂಡ್ರು. ಎನ್ನಡ ಇದು ನಮಗಿಲ್ಲ, ನಾವೆಲ್ಲ ಜೊತೆಗೆ ಹೋಗಿದ್ದು ಬಾಲ ಹಿಡ್ಕೊಂಡು, ಅವನು ಮಾತ್ರ ಈ ಮೋಕ್ಷ ಸಿಕ್ಕಿತಲ್ಲ ಆನಂದ, ಅವ್ರಿಗೆ ಎಷ್ಟು ಅರ್ಥ ಆಯಿತು ಗೊತ್ತಿಲ್ಲ ನಮಗೆ. ಅವ್ರನ್ನೆಲ್ಲ ಹೋಗಿದ್ದು ಕಳಿಸಿ ಇನ್ನೊಂದು ಕಡೆ ಕೂತ್ಕೊಂಡ ರಾಮಚಂದ್ರ ಹನುಮಂತನನ್ನು ಕರೆದು, ಇದಾಯಿತು ರಸದ ವಿಷಯ, ರಹಸ್ಯ ಆಯಿತು, ರಹಸ್ಯ ಹೇಳು, ಕೋಟೆ ಹೇಗಿದೆ ಲಂಕೆ, ಇಮ್ಮಿಡಿಯೇಟ್ಲಿ ಪಾಲಿಟಿಕ್ಸ್, ಲಂಕೆ ಕೋಟೆ ಹೇಗಿದೆ, ಅಟ್ಯಾಕ್ ಮಾಡೋಕೆ ಬರುತ್ತೆ ಅದು, ರಕ್ಷಣೆಗೆ ಫಿರಿಂಗಿಯಲ್ಲಿಟ್ಟಿದ್ದಾರೆ, ಸೈನಿಕರನ್ನೆಲ್ಲಲ್ಲಿಟ್ಟಿದ್ದಾರೆ, ಆ ಸೈನ್ಯದ ಮೊರೆಯಲ್ಲಿ ಹೇಗಿದೆ, ಎಂಥ ಜನ ಇದ್ದಾರೆ, ನಾವು ಯಾವ ರೀತಿ ಅದನ್ನು ನಾವು ಹತ್ತಿರ ಹೋಗ್ಬೋದು, ಸೇತುವೆ ಗೀತೆ ಕಟ್ಟಬೇಕಾಗತ್ತೆ, ಹಾಗೆ ಈಜ್ಕೊಂಡು ಹೋಗೋಕ್ಕಾಗತ್ತೆ. ಅದಕ್ಕೆ ಹನುಮಂತ ಹೇಳಿದ, ಚತ್ವಾರಿ ವಿಪುಲಾನ್ಯಸ್ಯ ದ್ವಾರಾಣಿ ಸುಮಹಾಂತಿತ. ಮೂರನೇ ಸರ್ಗ, ನಾಲ್ಕು ಕೋಟೆ ಬಾಗಲಿದೆ ಪ್ರಭು, ಉತ್ತರದ್ದೇ ತುಂಬ ಮುಖ್ಯವಾದದ್ದು. ತತ್ರ ಇಷು ಉಪಲ ಯಂತ್ರಾಣಿ ಬಲವಂತಿ ಮಹಾಂತಿತ. ಆ ಕೋಟೆ ಮೇಲೆ ಫಿರಿಂಗಿ ಇಟ್ಟಿದ್ದಾರೆ. ಉಪಲ ಯಂತ್ರಾಣಿ, ಉಪಲ ಅಂದರೆ ಕಲ್ಲಿನ ಚೂರು, ಫಿರಂಗಿಯ ತುದಿಯಲ್ಲಿ ಚೂಪಾದ ಕಲ್ಲುಗಳನ್ನು ಅಡಗಿಸಿಟ್ಟು ಹಿಂದಿನಿಂದ ಮದ್ದನ್ನು ತುಂಬಿ ಇಲ್ಲಿ ಬೆಂಕಿ ಹಚ್ಚಿದ್ರೆ ಅದು ಸಾವಿರ ಸೀಳು ಸಿಡಿದು ಶತ್ರುಗಳನ್ನು ಕೊಲ್ತಾ ಇತ್ತು ಅಂತ ಫಿರಂಗಿಗಳಿದ್ದವು. ಶತಘ್ನಿ ಅಂತ ಬಂದು ಹೇಳ್ತಾರೆ, ಅದರ ಇನ್ನೊಂದು ವೆರೈಟಿ. ಆದರೆ ಊರಲ್ಲಿ ವೀರರು ತುಂಬ ಇದ್ದಾರೆ. ಏನೋ ಹನುಮಂತ ದಾರಿಗೆ ಬರ್ತಾರೆ ಏನೋ ಅವರು ಅಂದರೆ, ರಸಿನಶ್ಚ ಅಶ್ವಬಾಹಶ್ಚ ಕುಲಪುತ್ರಾಹ ಸುಪೂಜಿತ. ಕುಲಪುತ್ರರು ಒಬ್ಬರು ಟ್ರೈಟರ್ಸ್ ಇಲ್ಲ, ಎಲ್ಲ ಪೇಟ್ರಿಯಟ್ಸ್ ಅಂತ. ಅವರವ್ರ ತಂದೆ ತಾಯಿಗೆ ಕುಲಕ್ಕೆ ಸರಿಯಾಗಿ ಹುಟ್ಟಿದವರು, ಟ್ರೈಟರ್ಸ್ ಇಲ್ಲ. ಹಾಗೆ ವಶ ಮಾಡ್ಕೊಳ್ತೀರಿ ಅವ್ರನ್ನ, ಟ್ರೈಟರ್ಸ್ ಬೇಕೇ, ಭಾರತದಲ್ಲಿದ್ದಾರೆ, ಸಮೃದ್ಧವಾಗಿದ್ದಾರೆ ಟ್ರೈಟರ್ಸು. ನಮ್ಮ ದೇಶಕ್ಕೆ ನಾವೇ ಬೆಂಕಿ ಹಚ್ಚೋ ಜನ. ಲಂಕೆಯಲ್ಲಿ ಹೂಡಿಕಿದ್ರೆ ರಾಷ್ಟ್ರಾಭಿಮಾನ ಇಲ್ಲದೆ ಇದ್ದವನೊಬ್ಬ ನಮ್ಮ ದೊರೆ ದುಷ್ಟ ಇರ್ಬೋದು, ಆದ್ರೆ ಅವ್ನು ಮಾಡಿದ್ದೇ ಸರಿ, ಅವನ ಜೊತೆಗೆ ಇರ್ತೇವೆ. ಇರಾಕ್ನಲ್ಲಿದ್ದ ಹಾಗೆ, ಅರೇಬಿಯಾದಿದ್ದ ಹಾಗೆ, ಫೆನಾಟಿಕ್ಸ್. ಮತ್ತು ಹೆಗಯ ಮಾಡೋದು ಸ್ವಾಮಿ, ಸಾಮಾನ್ಯವಾದ ದುರ್ಗವಲ್ಲ. ನಾದೇಯಂ ಪಾರ್ವತಂ ವಾಣ್ಯಂ ಕೃತ್ರಿಮಂತ ಚತುರ್ವಿಧಂ, ನದಿ ದುರ್ಗ, ಪರ್ವತ ದುರ್ಗ, ವನದುರ್ಗ, ಕೃತ್ರಿಮ ಆರ್ಟಿಫಿಷಿಯಲ್ ಫೋರ್ಟ್ಸ್. ಏಳು ಕೋಟೆ ಇದೆ ಲಂಕೆಗೆ, ಅದು ಬೆಟ್ಟದ ಮೇಲಿದೆ ಊರು, ಶೈಲಾಗ್ರೇ ಲಿಖಿತ ದುರ್ಗ. ಆದ್ದರಿಂದ ಇದಕ್ಕೆ ನಾವು ಏನಾದ್ರು ಉಪಾಯ, ಸಮುದ್ರ ಒಂದು ದಾಟೋದಾದರೆ ಬಾಕಿದೆಲ್ಲ ಹೇಗಾದ್ರು ನೋಡಿಕೊಳ್ಳೋಣ. ಯಾವತ್ತು ಪ್ರಯಾಣ ಮಾಡಬೇಕು ನೀವೇ ಯೋಚನೆ ಮಾಡಿ. ಅಸ್ಮಿನ್ ಮುಹೂರ್ತೆ ಸುಗ್ರೀವ ಪ್ರಯಾಣ ಅಭಿರೋಚಯೇ ಯುಕ್ತೋ ಮುಹೂರ್ತೋ ವಿಜಯ ವಿಂದೋ ನಾಮ ಮುಹೂರ್ತೋಸವು. ದಿವಸದಲ್ಲಿ ಮಧ್ಯಾಹ್ನ 12 ಗಂಟೆ ಹೊಡೆದು 5 ನಿಮಿಷಕ್ಕೆ ಸರಿಯಾಗಿ ಬರುವುದು ಅಭಿಜಿನ್ ಮುಹೂರ್ತ. ಅದರಲ್ಲಿ ಮಾಡಿದ ಕೆಲಸ ಯಾವತ್ತು ವ್ಯತ್ಯಾಸ ಆಗೋದಿಲ್ಲ. ಧಾರವಾಡದಲ್ಲಿ ನಾವು ಮನೆ ಕಟ್ಟಿದೆವು, ತುಂಬ ಹತ್ತಿರದ ಪುರೋಹಿತರು ಮುಹೂರ್ತ ಇಟ್ಕೊಡಲಿಲ್ಲ, ಗುದ್ದಲಿ ಪೂಜೆಗೆ, ಬಾಗಿಲಿಡುವುದಕ್ಕೆ, ಗೃಹ ಪ್ರವೇಶಕ್ಕೆ. ಧಾರವಾಡದ ಪಾಠಶಾಲೆ ಶಾಸ್ತ್ರಿಗಳು ಹೇಳಿದರು, ಯಾರನ್ನೂ ಕೇಳಬೇಡಪ್ಪ, ಅಭಿಜನ್ ಮುಹೂರ್ತದಲ್ಲಿ ಮಾಡು. ಇಲ್ಲಿ ತನಕ ಹಾಗೆ ಮಾಡ್ತಾ ಬಂದಿದ್ದೀನಿ ನಾನು, ಮಕ್ಕಳಿಗೂ ಅದೇ ಹೇಳಿದ್ದೆ. 12 ಗಂಟೆ ಹೊಡೆದು 5 ನಿಮಿಷದೊಳಗಡೆ ದೇವತೆಗಳು ಹೊಸರನ್ನು ಗೆದ್ದ ಮುಹೂರ್ತ 12.5. ಅದರಲ್ಲಿ ಮಾಡಿದ ಕೆಲಸ ಯಾವುದು ವ್ಯರ್ಥ ಆಗೋದಿಲ್ಲ. ನಡೆಯಿರಿ ಎಂಬುದ ಪ್ರಾಪ್ತೋ ಮಧ್ಯಂ ದಿವಾಕರ ಅಸ್ಮಿನ್ ಮುಹೂರ್ತೆ ವಿಜಯ ಪ್ರಾಪ್ತೇ ಮಧ್ಯಂ ದಿವಾಕರೇ. ಹೊರಟರು, ನೀಲನನ್ನು ಕರೆದ, ಸೈನ್ಯಕ್ಕೆ
ಸುಪ್ರೀಂ ಕಮಾಂಡರ್ ಯಾರು? ನೀಲ ಅಗ್ನಿಪುತ್ರ. ಅಗ್ನಿಗೆ ಹೇಳವನು, ಹೇಳ್ದ ನೋಡಯ್ಯ, ನಮ್ಮವರು ಹೊರಗಡೆ ಆಹಾರ ಏನು ತಗೊಳ್ತಕ್ಕದ್ದಲ್ಲ. ಎಲ್ಲಿ ಶತ್ರುಗಳು ಯಾವ ಆಹಾರಕ್ಕೆ ವಿಷ ಹಾಕಿರ್ತಾರೋ ಗೊತ್ತಿಲ್ಲ. ಯಾವ್ಯಾವ ಕೆರೆಗಳಲ್ಲಿ ನೀರಲ್ಲಿ ವಿಷ ಬೆರೆಸಿರ್ತಾರೆಯೋ ಗೊತ್ತಿಲ್ಲ. ಒಂದು ಅಡ್ವಾನ್ಸ್ ಪಾರ್ಟಿ ಹೋಗಬೇಕು, ರಾಮನ ಸೈನ್ಯ ಕಮಾಂಡ್ ಮಾಡೋ ರೀತಿ ನೋಡಿ. ಅಡ್ವಾನ್ಸ್ ಪಾರ್ಟಿ ಹೋಗಿ ನೀರು ಗೀರೆಲ್ಲ ಪರೀಕ್ಷೆ ಮಾಡಿ ನಮ್ಗೆ ಉಚಿತವಾದಂಥ ವಿಹಾರ ಬಿಡಾರ ಎಲ್ಲ ಮಾಡಬೇಕು. ಫಲಮೂಲವತ ನೀಲ ಶೀತಕಾನನ ವಾರಿಣ ಪಥ ಮಧುಮತಾಚಾರ್ಯ ಸೇನಾಂ ಸೇನಾಪತೇನಯ ಅದೆಲ್ಲ ಹೇಳಿದ. ಬಲಮಧ್ಯದಲ್ಲಿ ಲಕ್ಷ್ಮಣ ಮತ್ತು ರಾಮ, ಬಲಗಡೆಯಲ್ಲಿ ಸುಗ್ರೀವ, ಎಡಗಡೆಯಲ್ಲಿ ಆಂಜನೇಯ. ಸೈನ್ಯದ ಅಂದರೆ ಪಕ್ಷಿ ಆಕಾರದಲ್ಲಿ ವ್ಯೂಹ ಮಾಡಿಕೊಂಡು ಮಹಾಭಾರತದಲ್ಲಿ ಆ ವ್ಯೂಹ ರಚನೆ ವೈಭವ ಎಲ್ಲ ಮಹಾಭಾರತದಲ್ಲಿ ನೋಡಬೇಕು. ಇದೇ ಮುಂದಿನ ಜನವರಿ 21ನೇ ತಾರೀಕಿನಿಂದ ಫೆಬ್ರವರಿ 25ರವರೆಗೆ 34 ದಿವಸ ಮಲ್ಲೇಶ್ವರಂ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಸಂಪೂರ್ಣ ಮಹಾಭಾರತ 1 ತಿಂಗಳು ಏರ್ಪಡಿಸಿದ್ದಾರೆ. ಕರಪತ್ರಗಳನ್ನೆಲ್ಲ ಕೊಡ್ತಾರೆ ನಿಮಗೆ. ನಾಳೆ ನಾಡಿದ್ದರಲ್ಲಿ ಅವಕಾಶ ಇದ್ದವರು ಬನ್ನಿ. ಆ ಅವಕಾಶ ಮತ್ತೆ ಸಿಕ್ಕುವುದು ಕಷ್ಟ. 50-60 ವರ್ಷಗಳ ಹಿಂದೆ ಆಂಡೋನ್ ಸ್ವಾಮಿಗಳು ಅದೇ ಜಾಗದಲ್ಲಿ ಮಹಾಭಾರತ ಪೂರ್ತಿ ಹೇಳಿದ್ದು. ಅದಾದಮೇಲೆ ಇವರು ಪೂರ್ತಿ ಮಹಾಭಾರತ ಹೇಳಿದ್ದು ನನಗೆ ಗೊತ್ತಿಲ್ಲ. ಇದು ಒಂದು ಜನ್ಮದಲ್ಲಿ ಒಂದು ಸಲ ಹೇಳೋಕೆ ಸಿಕ್ಕ ರಾಮಾಯಣ ಹೇಳ್ಬೋದು. ಮಹಾಭಾರತ ರಾಮಾಯಣಕ್ಕೆ 4ರಷ್ಟು ದೊಡ್ಡ ಗ್ರಂಥ. ಅದರಲ್ಲೂ ಬರುವಷ್ಟು ವಧೆಗಳು ಬೇರೆ ಕಡೆಯಲ್ಲ. ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಅದನ್ನು ಕೇಳುವುದಕ್ಕೆ ನೀವು ಹೇಗಾದರೂ ಅವಕಾಶ ಮಾಡಿಕೊಂಡು ಬಂದರೆ ನಾನು ಕೃತಾರ್ಥನಾಗ್ತೇನೆ, ನನ್ನ ಜನ್ಮ ಸಾರ್ಥಕವಾಗುತ್ತೆ. ಇದ್ರೆ ಮತ್ತೆ ಮಹಾಭಾರತ ಹೇಳಿ ಅಂತ ಕೇಳಿ ಇಲ್ಲಿ ಹೇಳೋದು ಕಷ್ಟ. ಅದು ಮತ್ತೆ ಬರುತ್ತೋ ಆಯುಷ್ಯ ಹೇಗಿದೆಯೋ ಗೊತ್ತಿಲ್ಲ. ಆ ವ್ಯೂಹ ಅದನ್ನು ರಚನೆ ಮಾಡಿಕೊಂಡು ಅಂಗದನನ್ನು ಮುಂದೆ ಬಿಟ್ಟು ಆ ಸೈನ್ಯ ಹೊರಟಿದೆ. ಅವತ್ತು ಶುಕ್ರ ಎಲ್ಲಿದ್ದ, ತ್ರಿಶಂಕು ಎಲ್ಲಿದ್ದ, ನಕ್ಷತ್ರಗಳಲ್ಲಿದ್ದು ಮೂಲ ನಕ್ಷತ್ರ ಎಲ್ಲಿತ್ತು, ಸಪ್ತರ್ಷಿಗಳಲ್ಲಿದ್ದರು, ಎಲ್ಲ ಜಾತಕ ಕೊಟ್ಟಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು. ರಾಮಚಂದ್ರ ಪ್ರಯಾಣ ಮಾಡಿದ ದಿವಸ ರಾವಣನಿಗೆ ಅತ್ಯಂತ ಅಶುಭ ದಿವಸವಾಗಿತ್ತು. ದಿವಾರಾತ್ರಂ ಹತಿ ಹರಿವಾಹಿನಿ, ಹಗಲು ರಾತ್ರಿ ಪ್ರಯಾಣ ಮಾಡ್ತಾ ಮಾಡ್ತಾ ಭಾರತ ದೇಶದ ದಕ್ಷಿಣದ ತುದಿಗೆ ಸೈನ್ಯ ಬಂದೇ ಬಿಟ್ಟಿತು. ಎಷ್ಟು ಬೇಗ ಓಡಿಸಿಬಿಟ್ರಿ, ನಾನಲ್ಲ ಕಪಿ ಸೈನ್ಯ ಅಷ್ಟು ಬೇಗ ಹೋಗ್ತಾ ಇದೆ. ರಾಮಚಂದ್ರ ಸ್ವಾಮಿ ಬೀಡಾರವನ್ನು ನೋಡಿ ಅಲ್ಲಿ ಸೀತೆಯನ್ನು ನೆನೆಸಿಕೊಂಡು ಮತ್ತೆ ವಿಪ್ರಲಂಬ ಶೃಂಗಾರ ಬಹಳ ಸುಂದರವಾದ ಅಧ್ಯಾಯ. ಈಗ ನಾವು ಸ್ವಲ್ಪ ಈ ಕಡೆ ಕಥೆಯನ್ನು ನಿಲ್ಲಿಸಿ ರಾವಣನ ಕಡೆಗೆ ಹೋಗೋಣ. ಭಾಳ ಹೊತ್ತಾಯಿತು ರಾವಣನ ಮಾತನಾಡಿಸಿ. ಅಲ್ಲಿ ಅರಮನೆಯಲ್ಲಿ ಕೂತಿದ್ದಾನೆ ರಾವಣನ. ಯಾರೋ ಹೇಳಿದರು, ಪ್ರಭು ರಾಮಚಂದ್ರ ಕಪಿಸೇನೆಯನ್ನು ಕಟ್ಕೊಂಡು ಬಂದಿದ್ದಾನೆ, ಕಡಲಿನ ಉತ್ತರ ತೀರದಲ್ಲಿ ಸೇನೆ ಬೀಳುಬಿಟ್ಟಿದೆ. ಕತ್ತಿ ತೆಗೆದ ರಾವಣ, ಏನಂದೆ ಎಲ್ಲಾರು ಉಂಟೆ ಕಪಿಸೇನೆ ಕರ್ಕೊಂಡು ರಾಮ ಬರೋದು ಅಂದರೆ ಕೊಂದು ಬಿಡ್ತೇನೆ, ನಿಜ ಹೇಳು, ನೀವೇ ನೋಡಿ ಅರಮನೆ ಮೇಲೆ ಎಂದರು. ಮಾಳಿಗೆ ಮೇಲೆ ನಿಂತ್ಕೊಂಡು ನೋಡ್ತಾನೆ, ಏನು ಸಮುದ್ರ ಆಚೆ ಕಡೆ ಅದೊಂದು ಸೈನ್ಯವೋ ಸಮುದ್ರ ಅನ್ನೋ ಹಾಗೆ ಅದೆಲ್ಲ ಕಾಣಿಸ್ತು. ಭಯವಾಯಿತು, ಏನು ಮಾಡಬೇಕು? ಒಬ್ಬ ಹೇಳ್ದ, ಧರ್ಷಿತಾಚ ಪ್ರವಿಷ್ಟಾಚ ಲಂಕಾ ದುಷ್ಪ್ರಸಹಾಪುರಿ, ಒಂದು ವಾನರ ಬಂದು ನಮ್ಮೂರಲ್ಲಿ ಎಷ್ಟೆಲ್ಲ ಅವಾಂತರ ಮಾಡಿದ ಅಂತ ನೋಡಿದ್ದೆ. ಅವನು ಆ ಸೈನ್ಯದಲ್ಲಿ ಅತ್ಯಂತ ಕಡಿಮೆ ಬಲ ಇರುವಂಥವನಂತೆ. ತೇನ ಬಾನರ ಮಾತ್ರೇಣ ದೃಷ್ಟ ಸೀತಾದ ಜಾನಕಿ, ಸೀತೆಯನ್ನು ನೋಡಿಬಿಟ್ಟೆ ಯಾರು ನೋಡಿದ್ದದ್ದು. ಆದ್ದರಿಂದ ಇವರು ಸ್ವಲ್ಪ ಗೆಲ್ಲುವುದಕ್ಕೆ ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕು. ದೈವಯತ್ನ ಏನಿದೆಯೋ ಗೊತ್ತಿಲ್ಲ, ಸಭೆಗೆ ಬೇ ಸೇರಿಸಿ ಏನು ಮಾಡಬೇಕೋ ನೋಡಿ ಅಂತ ಒಬ್ಬ ಸೂಚನೆ ಕೊಟ್ಟ. ಸಚಿವರ ಮಾತನ್ನು ಕೇಳಿದ ರಾವಣ, ಸಭೆಯನ್ನು ಸೇರಿಸಿದ. ಅದಕ್ಕೆ ಮುಂಚೆಯೇ ಪ್ರಹಸ್ತ, ಆ ಸಭೆ ಇನ್ನೂ ಆರಂಭ ಆಗ್ತಾ ಇದೆ, ಬರೋರು ಬರ್ತಾ ಇದ್ದಾರೆ, ಕೋರಮ್ ಆಗಿಲ್ಲ, ಎದ್ದು ನಿಂತುಕೊಂಡ. ಒಂದು ಕುಯುಕ್ತಿಯನ್ನು ಹೇಳ್ತಾನೆ. ಈ ಕುಯುಕ್ತಿ ಹೇಳುವಂತಹ ಮಂತ್ರಿಗಳಿದ್ದರೆ ರಾಷ್ಟ್ರ ಹೇಗೆ ನಾಶವಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ನೇರವಾಗಿ ಯುದ್ಧ ಮಾಡೋ ದಾರಿ ಅಲ್ಲ. ಪ್ರಹಸ್ತ ಪ್ರಧಾನ ಸೇನಾಧಿಪತಿ, ಅವನು ಹೇಳ್ತಾನೆ, ಈ ಕಪಿಗಳನ್ನು ಬೆದರಿಸೋದು ಬಹಳ ಸುಲಭ ರಾವಣ. ನಮ್ಮ ಸೈನ್ಯ ಒಂದಷ್ಟು ಮಾಯೆಯಿಂದ ಈ ಕಡೆಯಿಂದ ಆ ಕಡೆಗೆ ಹೋಗಿ ಅಯೋಧ್ಯ ಸೇನೆಯಂತೆ ವೇಷ ಹಾಕಿಕೊಂಡು, ಒಂದೊಂದು ಸೈನ್ಯಕ್ಕೆ ಒಂದೊಂದು ಬಣ್ಣ ಗಿಣ್ಣ ಆಕಾರ ಇರುತ್ತೆ. ನಾವು ಮೈಸೂರು ಮಹಾರಾಜರ ದರ್ಬಾರ್ ನೋಡಿದ್ದವರಿಗೆ, ಈ ಹೈದರಾಬಾದಿಂದ ತ್ರಿವೇಂದ್ರಮ್ನಿಂದ ಬೇರೆ ಕಡೆಯಿಂದ ಸೈನ್ಯ ತುಕಡಿ ಬರ್ತಿತ್ತು, ಅವ್ರ ಯೂನಿಫಾರ್ಮ್ ಬೇರೆ ಬೇರೆ ಇರ್ತಿತ್ತು. ಆ ದಸರಾ ನಾ ಹೇಳೋದು, ಈಗಿನ ದಸರಾ ಎಲ್ಲ ಬರೀ ಮಾರಿ ಕುಣಿತ ಡೊಳ್ಳು ತಮಟೆ ಹಾ ಹೂ ಹಾ, ಇದರಲ್ಲಿ ಏನೂ ಇಲ್ಲ ವಿಶೇಷ, ಎಲ್ಲಿ ಬೇಕಾದ್ರೆ ಆಗ್ಬೋದಿದು. ಹಾಗೆ ಅಯೋಧ್ಯೆ ಸೈನಿಕರಂತೆ ವೇಷ ಹಾಕ್ಕೊಂಡು ರಾಮನ ಹತ್ರ ಹೋಗಿ ಸುಗ್ರೀವನ ಹತ್ರ ಹೋಗಿ ಅಯೋಧ್ಯೆ ಭಾಷೆಯಲ್ಲಿ ಮಾಯೆಯಿಂದ
ಭರತ ಕಳಿಸಿದ್ದಾನೆ ನಿಮ್ಮ ಸಹಾಯಕ್ಕೆ ಅಂತ ಹೇಳಿಬಿಡೋಣ. ನಂಬುತ್ತಾನೆ ರಾಮಚಂದ್ರ ಯಾಕೆ ದೆಪ್ಪ ತಕ್ಕಡಿ? ಆ ಸೈನ್ಯದಲ್ಲಿ ನಾವು ಹೊಕ್ಕರೆ ರಾತ್ರೋ ರಾತ್ರಿ ಕಪಿವೀರರನ್ನು ಕೊಂದು ಮುಗಿಸಿದರೆ ಆಗೋಯ್ತು ಕೆಲಸ. ರಾಮ ಪೆಚ್ಚುಮೋರೆ ಹಾಕ್ಕೊಂಡು ಬಂದಿದ್ದಾರೆ, ಶುಂಕವಿಲ್ಲ ಅಂತ ಹೋಗ್ಬಿಡ್ತಾನೆ ಅಂತ ಹೇಳಿದಾಗ ಅಷ್ಟೊತ್ತಿಗೆ ವಿಭೀಷಣ ಬಂದ ಆ ಸಭೆಗೆ. ಇದು ಪಾರ್ಲಿಮೆಂಟ್ ಆಗಿರುತ್ತೆ, ಮೂರು ಚಿತ್ರ ಕೊಡ್ತಾರೆ, ತ್ರೀ ಸೆಷನ್ಸ್. ತಾನ್ ಗೃಹೀತಾಯುಧಾನ್ ಸರ್ವಾನ್ ವಾರಯಿತ್ವ ವಿಭೀಷಣ ಕತ್ತಿ ಗಿತ್ತಿ ಗದೆ ಹಿಡ್ಕೊಂಡು ಅವರು ಹೊರಟೇ ಬಿಟ್ಟರು. ಕೆಲವರು ವೇಷ ಮಾಡಿಕೊಂಡು ಅಲ್ಲಿ ಹೋಗಿ ಸೇರಬೇಕು ಅಂತ ನಿಂತ್ಕೊಂಡ್ರು ಅಂದ. ವಾರಯಿತ್ವ ವಿಭೀಷಣ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಂ ಪುನಃ ಪ್ರತ್ಯುಪೇಶ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಎಲ್ಲರನ್ನು ಕೂರಿಸಿ ರಾವಣನಿಗೆ ಹೇಳಿದ, ಅಣ್ಣ ಈ ಮೂರ್ಖರ ಮಾತನ್ನು ಕೇಳಬೇಡ, ಇದೆಲ್ಲ ಆಗೋ ಕೆಲಸ ಅಲ್ಲ. ಸರ್ವಜ್ಞನಾದ ರಾಮಪ್ರಭು ನಾವು ಸೈನ್ಯ ಕಳಿಸಿದ್ದೇವೆ ಅಂದರೆ ಇದು ಅಯೋಧ್ಯೆ ಸೈನ್ಯ ಅಂತ ತಿಳಿಯೋಷ್ಟು ಬೆಪ್ಪನಲ್ಲ. ಅದು ಬೇಕಿದ್ದರೆ ಅವನೇ ಹೇಳಿ ಕಳಿಸ್ತಿದ್ದ. ಕಪಿ ಕರಡಿ ಕಟ್ಕೊಂಡ್ಬಂದಿದ್ದಾನೆ, ಅವನಿಗೆ ಮಾಯ ಮಾಡೋ ಶಕ್ಯವಿಲ್ಲ. ಹಾಗಿದ್ರೆ ಯುದ್ಧದಲ್ಲಿ ಗೆಲ್ಲುವುದಕ್ಕೆ ಏನು ದಾರಿ ಅಂದರೆ ತೇಜಸ್ವ ಕೋಪಂ ಸುಖ ಧರ್ಮನಾಶನಂ. ಸುಲಭೋಪಾಯ, ಕೋಪ ಬಿಟ್ಬಿಡು, ದುರ್ಭಿಮಾನ ಬಿಟ್ಬಿಡು, ಸೀತೆಯನ್ನು ಕರ್ಕೊಂಡು ಹೋಗು, ನಾಚಿಕೆ ಆದರೆ ನಾನು ಜೊತೆಗೆ ಬರ್ತೇನೆ, ತಪ್ಪಾಯಿತು ಅಂತ ರಾಮನ ಪಾದದಲ್ಲಿ ಬಿಟ್ಟು ಸೀತೆಯನ್ನು ಒಪ್ಪಿಸಿಬಿಡು. ಸೈನ್ಯ ಎಲ್ಲ, ಜಮಾವಣೆ ಎಲ್ಲ, ಯಾರೂ ಸಹಯೋಗ ಇಲ್ಲ, ಬರೀ ಸಿಂಪಲ್ ಪ್ರೆಸ್ಟೀಜ್ ಇಶ್ಯೂ ಮಾಡ್ಕೋಬೇಡ. ತೇಜಸ್ವ ಸ್ವಕೋಪಂ ಸುಖ ಧರ್ಮನಾಶನಂ. ಸುಖ ಧರ್ಮವನ್ನು ಹಾಳು ಮಾಡುವುದು ಕೋಪ. ಭಜಸ್ವ ಧರ್ಮಂ ರತಿಕೀರ್ತಿ ವರ್ಧನಂ. ಆನಂದ ಕೊಡುವುದು, ಕೀರ್ತಿ ಕೊಡುವುದು ಆ ಧರ್ಮವನ್ನು ನಂಬು. ನಿನ್ನೊಬ್ಬನ ಬದುಕಲ್ಲ, ಬಹುವಚನ. ಪ್ರಸೀದ ಜೀವೇಮ, ನಾವೆಲ್ಲ ಬದುಕೋ ವಿಷಯ ರಾವಣ, ನೀನೊಬ್ಬ ಬದುಕೋದಲ್ಲ. ಸಪುತ್ರ ಬಾಂಧವಾಹ, ನಮ್ಮ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಬಂಧುಗಳು ಬದುಕಬೇಕು. ಪ್ರದೀಯತಾಂ ದಾಶರಥಾಯ ಮೈಥಿಲೀ. ಸೀತೆಯನ್ನು ಒಪ್ಪಿಸಿಬಿಡು ಅಂದ. ಇದಕ್ಕೊಬ್ಬರು ಪ್ರತಿ ಹೇಳಲಿಲ್ಲ ಸಭೆಯಲ್ಲಿ, ಧೈರ್ಯ ಇರಲಿಲ್ಲ. ವಿಭೀಷಣನಿಗೆ ಮಾರಲ್ ಕರೇಜ್ ಇತ್ತು, ಅವನಿಗೆ ಪ್ರತ್ಯುತ್ತರ ಕೊಡುವುದಕ್ಕೆ ರಾವಣನಿಗೂ ಹೆದರಿಕೆ ಇತ್ತು, ಅವನ ಮುಖದಲ್ಲಿ ತೇಜಸ್ಸಿತ್ತು. ಮೇಲೆ ಕೆದ್ದು ಬಿಟ್ಟ, ಸಭೆ ಮುಗೀತು ಅಂತ ಸೂಚನೆ ಕೊಟ್ಟು ದೊರೆಯದ ಮೇಲೆ ಎಲ್ಲ ಹೇಳಬೇಕಾಯಿತು. ವಿಭೀಷಣನಿಗೆ ಬದಲು ಸಿಕ್ಕಲಿಲ್ಲ, ಎಲ್ಲ ತಮ್ಮ ತಮ್ಮ ಮನೆಗೆ ಹೋದರು. ಸಭೆ ಮುಗಿದೋಯ್ತು, ಅಬ್ರಪ್ಟಾಗಿ ಮುಗಿದೋಯ್ತು, ಕೋರಂ ಇಲ್ಲ. ಎಮರ್ಜೆನ್ಸಿ ಹೇರು ದಿವಸ ಇದು. ಮರು ದಿವಸ ಇನ್ನು ರಾವಣ ಎದ್ದಿದ್ದಾನೋ ಇಲ್ಲೋ, ತತಃ ಪ್ರತ್ಯುಷಿ ಪ್ರಾಪ್ತೇ ಪ್ರಾಪ್ತ ಧರ್ಮಾರ್ಥ ನಿಶ್ಚಯ. ಎರಡನೇ ಸಲ ರಾಕ್ಷಸಾಧಿಪತೇರ್ವೇಷ್ಮ ಭೀಮ ಕರ್ಮ ವಿಭೀಷಣ. ಇನ್ನೂ ಕತ್ತಲೆ ಹೋಗೇ ಇಲ್ಲ, ವಿಭೀಷಣ ರಥದಲ್ಲಿ ಅಣ್ಣನ ಮನೆಗೆ ಹೋದ. ಬಾಗಿಲ ಸ್ವಲ್ಪ ಹೊತ್ತು ಕೂತ, ಅಣ್ಣ ಎದ್ದ ಮೇಲೆ ಹೇಳ್ದ, ಅಣ್ಣ ನಾನು ನೀವು ಸಭೆಯಲ್ಲಿ ಅವಮಾನ ಮಾಡಬೇಕು ಅಂತ ಹೇಳಲಿಲ್ಲ, ನೀವು ಬದುಕಬೇಕು ಅಂತ ಹೇಳಿದೆ. ನಾನು ನಿನ್ನ ತಮ್ಮ ಅಲ್ಲವೇ, ಎಷ್ಟಾದರೂ ಯುದ್ಧ ನಿನಗೆ ಮಾಡೋದಾಗಿದ್ದರೆ ಖಂಡಿತವಾಗಿ ನೀವು ಸಾಹಿತಿಯ ಹೊರತು ನನಗೆ ಒಳ್ಳೇದಾಗೋದಿಲ್ಲ ಈ ಊರಿಗೆ. ಯಾಕೆ ಅಂತ ಕೇಳಿದ್ರೆ ಈ ಮಾತಲ್ಲಿ ಸ್ವಲ್ಪ ಅವನೊಂದು ಹೆಚ್ಚು ಕಮ್ಮಿ ಮಾಡಿದ್ದರಿಂದ ಅವನಿಗೂ ಶಿಕ್ಷೆ ಆಯಿತು, ವಿಭೀಷಣನಿಗೂ ಕೂಡ. ಸಮಯ ಹೇಳಿದ್ದೇನೆ, ಯದಾ ಪ್ರಭೃತಿ ವೈದೇಹಿ ಸಂಪ್ರಾಪ್ತ ಇಮಾಂಪುರಿ ಅಂತವ, ಯಾವತ್ತು ನಮ್ಮ ಊರಿಗೆ ಸೀತೆ ಬಂದಳೋ ತದಾ ಪ್ರಭೃತಿ ದೃಶ್ಯಂತೆ ನಿಮಿತ್ಯಾನ್ಯ ಶುಭಾನಿಚ. ನಮಗೆ ಬರೀ ಅವಲಕ್ಷಣಗಳೇ ಕಾಣಿಸ್ತಾ ಇವೆ. ಸೀತೆ ಬಂದದ್ದೇ ಬಂದದ್ದು ನಮ್ಮೂರಿಗೆ, ಬರೀ ಅವಲಕ್ಷಣ ಕಾಣಿಸ್ತಾ ಇದೆ. ಸಸ್ಫುಲಿಂಗ ಸಧೂಮಾರ್ಚಿ, ಹೋಮ ಹವನ ಮಾಡೋದಾದರೆ ಅಗ್ನಿ ಸಿಡೀತಾ ಇರುತ್ತೆ. ಸಧೂಮ ಕಲುಷೋದಯ, ಎಷ್ಟು ಹೊಸಿದ್ರೂ ಹೊಗೆ ಬರುತ್ತೆ ಅಗ್ನಿಯಲ್ಲಿ. ಮಂತ್ರದಿಂದ ಎಷ್ಟು ಹುತ ಮಾಡಿದ್ರು ಅಗ್ನಿ ಪ್ರಜ್ವಲಿಸೋದಿಲ್ಲ. ನೋಡಿ, ಆ ಊರಲ್ಲಿ ಅಗ್ನಿಹೋತ್ರ ಮಾಡ್ತಿದ್ರು ದುಷ್ಟ ಬ್ರಾಹ್ಮಣರಿದ್ದರು. ಗವಾಂಪಯಾಂಸಿ ಸ್ಕನ್ನಾನಿ, ಕೊಟ್ಟಿಗೆಯಲ್ಲಿ ಹಾಲು ಕರೆದ್ರೆ ಒಡೆದ ಹಾಲು ಬರ್ತಾ ಇದೆ ಕೆಚ್ಚಲಿನಿಂದ. ವಿಮದಾವೀರ ಕುಂಜರಾಹ, ಆನೆಗಳಲ್ಲಿ ಮದ ಸೋರುವುದು ನಿಂತು ಹೋಗಿದೆ. ದೀನಮಶ್ವಾಪ್ರಹೇಶಂತೆ, ಕುದುರೆಗಳು ಗೊಳೋ ಅಂತ ಅಳ್ತಾ ಇವೆ. ಕುದುರೆ ಹೇಗಿರಬೇಕು ಅದು, ಅದು ಹೇಷಾರವ ಮಾಡಿದರೆ ಧೈರ್ಯ ಬರಬೇಕು. ಅಳ್ತಾ ಇವೆ, ಹುಲ್ಲು ಹಾಕಿದರೆ ತಿನ್ನೋದಿಲ್ಲ. ಕರೋಷ್ಟ್ರಾಶ್ವತರ ರಾಜನ್ನೆ ಭಿನ್ನ ರೋಮಾಹ ಸ್ರವಂತಿಚ, ಹೇಸರಕತ್ತೆ ಒಂಟೆಗಳು ಕೂಡ ಆ ಕೂದಲೆಲ್ಲ ಉದುರ್ತಾ ಇದೆ. ವೃದ್ಧಾಷ್ಟ ಪರಿಲೀಯಂತೆ, ಅವಲಕ್ಷಣದ ಆಕಾರದಲ್ಲಿ ಹದ್ದುಗಳು ಒಂದೊಂದು ಮನೆ ಮೇಲೆ ಸುತ್ತಾಡ್ತಾ ಇವೆ. ಇದೆಲ್ಲ ನಮಗೆ ಒಳ್ಳೇದಾಗೋದಿಲ್ಲ ಅಂತ ಅನಿಸುತ್ತೆ. ಶಕುನಗಳು ಚೆನ್ನಾಗಿಲ್ಲ, ನನ್ನ ಮಾತು ನಂಬದೇ ಇದ್ದರು ಶಕುನ ನಂಬಬೇಕಲ್ಲ, ಕೊಟ್ಬಿಡು ಭಯ. ಅದಕ್ಕೆ ಸೀತಾದೇವಿಯನ್ನು ಒಪ್ಪಿಸಿಬಿಡು, ಸೀತೆ ಬಂದದ್ದೇ ಅವತ್ತಿನಿಂದವೇ ನಮಗೆ ಸರಿ ಹೋಗಲಿಲ್ಲ ಅಂದ. ನಿಮಗಿಲ್ಲೇನು ಕಾಣಿಸ್ತಿಲ್ಲ, ಆಂಡವನ ಸ್ವಾಮಿಗಳು ವ್ಯಾಖ್ಯಾನ, ಗೋವಿಂದರಾಜರು ತೋರಿಸಲಿಲ್ಲ ಇದನ್ನು. ಇವನು ವಿವೇಕಿಯಾದ ವಿಭೀಷಣ ಏನು ಹೇಳಬೇಕಾಗಿತ್ತು,
ನಿಮ್ಮನ್ನ ಹೋದ್ಸಲ ಎಲ್ಲೂ ನೋಡಿದ್ನಲ್ಲ ಅಂತ ಕೇಳ್ತೀರಿ. ನಮ್ಮನೆಗೆ ಬಂದಿದ್ರಲ್ಲ ನೀವು, ಹಾ ನಿಮ್ಮ ಮನೆಗೆ ನಾ ಬಂದಿದ್ನೆ. ಯಾವ ದಿವಸ ಹೇಳಿ? ನಮ್ಮ ಮಗು ಸತ್ತೋಯ್ತು ನೋಡಿ, ನೀವು ಬಂದ್ರಲ್ಲ, ನಮ್ಮ ಮಗು ಸತ್ತೋಯ್ತಲ್ಲ, ಅದೇ ದಿವಸ ನಿಮ್ಮನ್ನು ನೋಡಿದ್ದು ಅಂದರೆ ಯಾವುದಕ್ಕೆ ಯಾವ ಸಂಬಂಧ? ಅದು ಎರಡೂ ಘಟನೆ ಒಂದೇ ದಿವಸ ನಡೆದಿರಬಹುದು. ಹೇಳೋ ರೀತಿಯಲ್ಲಿ ನೀವು ಬಂದಿದ್ದೇ ನಮಗೂ ಹೋಯಿತು ಅಂತ ಹೇಳೋ ರೀತಿಯಲ್ಲಿ, ಸೀತೆ ಬಂದದ್ದು ನಮ್ಮೂರಿಗೆ ಅವಲಕ್ಷಣವಾಯಿತು ಅನ್ನೋ ಧ್ವನಿ ಬಂತೋ ಇಲ್ಲವೋ ಇದನ್ನು ಕೇಳಿದ ಅಲ್ಲಿ ರಾಮ, ಏನೇ ನಡೀತು ಅಂತ ಮಾಡ್ತೇನೆ ನೋಡಂತ ಹೇಳಿ ಶರಣಾಗತಿಗೆ ಅಂತ ಬಂದವನಿಗೆ ಆಕಾಶದಲ್ಲಿ ನಿಲ್ಲಿಸಿ ಕಡಿಬೇಕು ಕುತ್ತಬೇಕು ಅಂತ ವಾದರ ಕೈಯಲ್ಲಿ ಹೇಳಿಸಿ ಅಷ್ಟು ಶಿಕ್ಷೆ ಮಾಡಿದ ಮೇಲೆ ಅವನು ಶರಣಾಗತಿಯನ್ನು ಅಂಗೀಕಾರ ಮಾಡ್ತಾನೆ ಪ್ರಭು. ರಾವಣ ಹೇಳಿದ, ಭಯನ್ನ ಪಶ್ಯಾಮಿ ಕುತಶ್ಚಿದಪ್ಯಹಂ ವಿಭೀಷಣ, ನಮ್ಮ ಕುಲದಲ್ಲಿ ಧೈರ್ಯ ಇಲ್ಲದೆ ಹುಟ್ಟಿದವ ನೀನು ಒಬ್ಬನೇ, ಯಾಕೋ ಹೆದರ್ತೀಯೇ ಅವಲಕ್ಷಣ ಅಂತ ಹೇಳಿ. ಪಕ್ಷಿಗಳು ತಮ್ಮಷ್ಟಕ್ಕೆ ಹಾರ್ತವೆ, ಗೋವುಗಳಲ್ಲಿ ಹಾಲು ಏನು ಬಂತು ಬರಲಿಲ್ಲ ಆ ತಗೊಂಡು ಏನು ಮಾಡ್ತೀಯ ನೀನು ಅಂತ ಏನೋ ಸಮಾಧಾನ ಹೇಳಿದ. ದಶಾನನು ಭ್ರಾತರ ಮಾಪ್ತವಾಜನಂ ವಿಸರ್ಜಯ ಮಾಸ ತದಾ ವಿಭೀಷಣಂ ಗೆಟೌ ತಂದ. ವಿಸರ್ಜಯ ಮಾಸ ಹೋಗಾಸೆಗೆ ಕರೆದಿದ್ದರೆ ಬರಬೇಕು, ಬುದ್ಧಿ ಕೇಳಿದ್ದೆ ನಾನು ನಿನಗೆ ಹೋಗಾಸೆ. ಅಷ್ಟೊತ್ತಿಗೆ ರಹಸ್ಯದಲ್ಲಿ ಸಭೆ ಸೇರಿಸಬೇಕು ಅಂತ ಆ ಕಮಿಟಿ ಮೆಂಬರ್ಸು ವರ್ಕಿಂಗ್ ಕಮಿಟಿ ಮೆಂಬರ್ಸು ಎಲ್ಲರಿಗೂ ಹೇಳಿ ಕಳಿಸಿದ್ದಾನೆ. ಒಬ್ಬೊಬ್ಬರಾಗಿ ಬರೋಕ್ಕೆ ಶುರು ಮಾಡಿದರು. ವಿಭೀಷಣ ಹೊರಹೋಗ್ತಿದ್ದನ್ನು ಅವರು ನೋಡಿದರು, ಇವನು ನೋಡಿದ. ನಾನು ಬಿಟ್ಟು ಏನೋ ಮೀಟಿಂಗ್ ಮಾಡ್ತಾರೆ ಅಂತ ಕಾಣುತ್ತೆ ಅಂತ ಸ್ವಲ್ಪ ನಿಂದ ಕಣ್ಣು ಸನ್ನೆ ಮಾಡಿದ, ಹೋಗಿ ಆಚೆಗೆ ಅಂದ್ಬಿಟ್ಟ ರಾವಣ. ಎಷ್ಟು ಸೂಕ್ಷ್ಮ ಇದು ನೋಡಿ. ವಿಭೀಷಣ ಮನೆಗೆ ಹೋದನೋ ಇಲ್ಲವೋ ಮತ್ತೆ ಬುಲಾವ್ ಹೋಯಿತು ರಾವಣನ ಕಡೆಯಿಂದ ಈಗಲೇ ಬರಬೇಕಂತೆ. ಆ ಕಮಿಟಿ ಮೆಂಬರ್ಸ್ ಎಲ್ಲ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಆಗ್ತಾನೆ ಮನೆಗೆ ಬಂದಿದ್ದಾರೆ, ಇದೇ ಮೀಟಿಂಗ್ ಆಗೋದಿಲ್ಲ ಹೋಗು ಅಂತಾನೆ ಬಾ ಅಂತಾನೆ, ಏನಿದು? ಒಬ್ಬೊಬ್ಬರು ಒಂದೊಂದು ಕಡೆ ನಿಂತಿದ್ದಾರೆ ಕೂತಿದ್ದಾರೆ, ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಅನುಗೇಹಂ ಅವಸ್ಥಾಯ ವಿಹಾರ ಶಯನೇಶು ಚ ಉದ್ಯಾನೇಶು ಚ ರಕ್ಷಾಂಸಿ ಚೋದಯಂತೋ ಕವೀತವತ್. ಕೆಲವರು ವಾಕಿಂಗ್ ಹೋಗಿದ್ದಾರೆ, ಉದ್ಯಾನದಲ್ಲಿದ್ದಾರೆ, ಕೆಲವರು ಮಲಗಿದ್ದಾರೆ, ಕೆಲವರು ವಿಹಾರದಲ್ಲಿದ್ದಾರೆ, ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅನುಗೇಹಂ ಒಂದೊಂದು ಮನೆಯಲ್ಲಿ ಹುಡುಕಿ ಬರಬೇಕಂತೆ ಬರಬೇಕಂತೆ, ಅರ್ಜೆಂಟ್ ಸೀಕ್ರೆಟ್ ಮೀಟಿಂಗ್ ಅಂತ ಕರ್ಕೊಂಡು ಹೋದರು. ನನ್ನ ಬಿಟ್ಟು ಏನೋ ಮಾಡ್ತಾರಲ್ಲ ಅಂತ ವಿಭೀಷಣ ಮತ್ತೆ ಹೋದ, ಕರೆಯದೇ ಹೋದ ಮೂರನೇ ಸಲ ಸಭೆಗೆ. ಇದು ರಾಷ್ಟ್ರಭಕ್ತ ಮಾಡುವ ಕೆಲಸ, ಅನರ್ಥ ಏನೋ ಮಾಡ್ತಾನೆ ಮೂರು ಕಾಂತ. ಅವತ್ತು ಮತ್ತೆ ಬೆಳಗ್ಗೆ ಆಗಿದೆ. ಅವತ್ತು ವಿಶೇಷ ಏನು ಅಂದರೆ ಸಭೆಯಲ್ಲಿ ಕುಂಭಕರ್ಣ ಕೂತಿದ್ದಾನೆ. ಕುಂಭಕರ್ಣ ಚರಿತ್ರೆ ದೊಡ್ಡ ಚರಿತ್ರೆ. ಅಂತಹ ಭಯಂಕರ ಎತ್ತರದ ದಡೂತಿಯ ದಪ್ಪನೆ ಆ ಸ್ವಾಮಿ ಜಗತ್ತಲ್ಲಿಯೇ ಒಬ್ಬ ಇರಲಿಕ್ಕಿಲ್ಲ. ಅವರ ಅಮ್ಮ ಅವನನ್ನು ಹೇಗೆ ಹೆತ್ತಲೋ ದೇವರಿಗೆ ಗೊತ್ತು. ಅವನು ಹುಟ್ಟಿದಾಗಲೇ ಆಗಿದ್ನು, ಆಮೇಲೆ ಹಾಗಾದನೋ ಕಬಂಧನಿಗಿಂತ ಮೀರಿಸಿದವನು. ರಾವಣ ಕುಂಭಕರ್ಣ ವಿಭೀಷಣ ಎಲ್ಲರೂ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದರು. ಉತ್ತರಕಾಂಡದ ಕತೆ ಬ್ರಹ್ಮ ಪ್ರತ್ಯಕ್ಷನ ಅದು ಏನು ಬೇಕು ಅಂತ ಕೇಳಿದ್ರೆ ಅವಧ್ಯತ್ವಂ ಯಾರಿಂದೂ ಸಾಯಬಾರದು ಅಂತ ಕೇಳ್ಕೊಂಡ ರಾವಣ. ಹಾಗೆಲ್ಲ ಆಗೋದಿಲ್ಲ, ಇಂಥವರಿಂದ ಬೇಡ ಅಂತ ಒಂದು ಕೇಳು, ಮನುಷ್ಯರಿಂದ ಬೇಡ ಅಂತ ಕೇಳ್ಕೊಂಡ. ಕುಂಭಕರ್ಣ ಏನು ಕೇಳ್ತಾನೆಯೋ, ದೇವತೆಗಳು ಸರಸ್ವತಿಯನ್ನು ತಳ್ಳಿ ಅಮ್ಮ ಏನಾರು ಕೇಳಿಬಿಡ್ತಾನೆ, ಅವನು ಬಾಯಲ್ಲಿ ನಿಂತು ಏನಾರು ಹೇಳಿಸು ನಮಗೆ ಅನುಕೂಲ ಆಗಲಿ ಅಂತ ಹೇಳಿದಾಗ ಸರಸ್ವತಿ ಬರುವ ಹೊತ್ತಿಗೆ ಇವನಿಗೆ ಆಕಳಿಕೆ ಶುರುವಾಯಿತು. ಬ್ರಹ್ಮ ಬಂದಿರೋ ಹೊತ್ತಿಗೆ, ದೇವರ ಪೂಜೆ ಹೊತ್ತಿಗೆ ಕೆಲವರಿಗೆ ಆಕಳಿಕೆ ಬರುತ್ತೆ, ಮಂಗಳಾರತಿ ಮಾಡೋ ಹೊತ್ತಿಗೆ ಕಣ್ಣು ಮುಚ್ಚಿಕೊಳ್ತಾರೆ. ನಮ್ಮಪ್ಪ ಅಂತಾರೆ, ಅಪ್ಪ ಅಲ್ಲಿದ್ದಾನೆ, ಕಣ್ಣು ಮುಚ್ಚಿ ನೋಡ್ತಾರೆಯೇ ಹೊರತು ಕಣ್ಣು ತೆಗೆದು ನೋಡಬೇಕು ಅನ್ನೋ ಭಾವನೆ ಇರೋದಿಲ್ಲ. ಇವನು ಬಾಯಲ್ಲಿ ಸರಸ್ವತಿ ಏನು ಹೇಳಿಸಿದ್ಲು, ಏನು ಬೇಕೋ, ನಿದ್ದೆ ಬೇಕು ನಿದ್ದೆ ಬೇಕು ನಿದ್ದೆ ಬೇಕು, ಯಾರೂ ಮಾಡದೆ ಇರುವಷ್ಟು ನಿದ್ದೆ ಬೇಕು. ಬ್ರಹ್ಮ ಹೇಳಿದ, ಆಯಿತು, 6 ತಿಂಗಳು 8 ತಿಂಗಳು ಯಾರೂ ನಿನ್ನ ತೊಂದರೆ ಮಾಡದೇ ಇರಲಿ, ಆದರೆ ಮಧ್ಯದಲ್ಲಿ ಎಬ್ಬಿಸಿದರೆ ನೀನಾಗಿ ಎದ್ದ ಹೊರತು. ಹಳೆ ಕಾಲದಲ್ಲಿ ರೈಲ್ವೆ ಇಂಜಿನಿಗೆ ಈ ವಾಟರಿಂಗ್ ಸ್ಟೇಷನ್ ಅಂತ ಇರ್ತಿತ್ತು, ನೀರು ತುಂಬೋದು ಕಲ್ಲಿದ್ದಲು ಹಾಕೋದು. ಹಾಗೆ ಇವನು ತಾನಾಗಿ ಎದ್ದು ಹೊಟ್ಟೆ ತುಂಬಿಕೊಳ್ಳೋಕೆ ಎದ್ದ ಹೊರತು ಯಾರಾದರೂ ಎಬ್ಬಿಸಿದರೆ ಅಕಾಲದಲ್ಲಿ ನಿನಗೆ ಮೃತ್ಯು ಬರಲಿ ಎಂಬುದಾಗಿ ಬ್ರಹ್ಮ ಹೇಳಿ ಹೋಗಿದ್ದ. ನಿನಗೇನೋ ಬೇಕು ಅಂತ ವಿಭೀಷಣನು ಕೇಳಿದ. ಪರಮಾಪದ್ಗತಸ್ಯಾಪಿ ಧರ್ಮೇ ಭವತು ಮೇ ಮತಿ, ಎಷ್ಟು ಆಪತ್ತು ಬಂದರೂ ಧರ್ಮದಲ್ಲಿ ಬುದ್ಧಿ ಅಂತ ಕೇಳಿಕೊಂಡ. ವತ್ಸ, ನನ್ನ ವಂಶದಲ್ಲಿ ಹುಟ್ಟಿದವನೊಬ್ಬ ಒಳ್ಳೆ ಬರ ಕೇಳಿದೆಲ್ಲ ಅಂತ ಬ್ರಹ್ಮದೇವ ಅವನಿಗೆ ಚಿರಂಜೀವಿತ್ವವನ್ನೂ ಕೊಟ್ಟ, ಗುರುಗಳಿಂದ ಅಭ್ಯಾಸ ಮಾಡಿದೆ ಬ್ರಹ್ಮಾಸ್ತ್ರವು ವಶವಾಗಲಿ ಅಂತ ಕೊಟ್ಟ. ಆ ದಿವ್ಯ ವರಗಳನ್ನು ಅವನು ಪಡ್ಕೊಂಡು ಬಂದ. ಅವನು ಸಂಸ್ಕಾರ ಕುಂಭಕರ್ಣನಿಗೆ ಅವತ್ತು ಮಲಗಿ ಇವತ್ತು 7 ಹೊತ್ತಿಗೆ 9 ತಿಂಗಳಾಗಿತ್ತು. ಮಹಾರಾಜ 9 ತಿಂಗಳು ಮಲಗಿದ್ದಾನೆ.
ಏನು ಗೊರಕೆ ಹೊಡೆದಿದ್ದಾನೆ. ಅವತ್ತು ಎದ್ದಿದ್ದವನೇ ಕರ್ಕೊಂಬಂದ್ರು ಅವನ ತಮ್ಮ ಎದ್ದಿದ್ದಾನೆ ಅಂದ ರಾವಣ. ಎಲ್ಲ ಅಲಂಕಾರ ಮಾಡಿಕೊಂಡು ಬಂದ ಅವನು. ಕೋಟೆ ಬಾಗಿಲು ಒಳಗೆ ನುಗ್ಗೋಕ್ಕಾಗ್ತಿರಲಿಲ್ಲ ಅವನಿಗೆ. ಆ ಕಡೆ ಒಂದು ಕಾಲು, ಈ ಕಡೆ ಒಂದು ಕಾಲು ಇಟ್ಟು ಇಬ್ಬರು ತಳ್ಳಬೇಕು ಅವನನ್ನು. ಅಷ್ಟು ದೊಡ್ಡ ಆಕಾರ. ಕರ್ಕೊಂಬಂದು ಸಭೆಯಲ್ಲಿ ಏನು ಕುರ್ಚಿ ಮಾಡಿದ್ರು, ಸ್ಪೆಷಲ್ ಕುರ್ಚಿ, ದೇವರೇ ಗತಿ. ವಿ ವಿ ಗಿರಿ ಅಂತ ಒಬ್ಬರಿದ್ದರು. ಅವ್ರು ಎದ್ರೆ ಅವ್ರ ಜೊತೆಲಿ ಕುರ್ಚಿ ಬಂದ್ಬಿಡೋದು ಮೇಲಕ್ಕೆ. ಅಲ್ಲ, ಆಕಾರ ನೋಡಿ ನಿಲ್ಸೋಕೆ ಹೇಳಲಿಲ್ಲ. ಅಲ್ಲ, ಕೀರ್ತಿ ಇದ್ದಿದ್ದು ಕೂಡ ಅವನು ಬಂದು ಕೂತಿದ್ದಾನೆ ಸಭೆಯಲ್ಲಿ. ಏನಾಯಿತು, ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ ಅವನಿಗೆ. ಇವನು ಕಮಿಟಿ ಮೆಂಬರೇ ಅಲ್ಲ. ರಾವಣ ಹೇಳಬೇಕು, ಉಳಿದವ್ರಿಗೆಲ್ಲ ಕೇಳಿದ್ರೆ ಇವನು ಹೇಳಬೇಕಲ್ಲ. ನೋಡೋ ಕುಂಭಕರ್ಣ ನೋಡಿ, ತನಗನುಕೂಲವಾಗಿ ಶೂರ್ಪಣಿಕೆ ಅಂತ ಮಾತಾಡ್ತಿದ್ದಾನೆ. ನಮ್ಮ ತಂಗಿ ಮೂಗನ್ನು ಕೊಯ್ದುಬಿಟ್ಟ ರಾಮ ದಂಡಕಾರಣ್ಯದಲ್ಲಿ. ರಾಮ ಅಂದ್ರೆ ಗೊತ್ತಲ್ಲ, ದಶರಥನ ಮಗ. ಅಮ್ಮನ ಮಾತು ಕೇಳ್ಕೊಂಡು ಕಾಡಿಗೆ ಬಂದಂತೆ. ನಮ್ಮ ತಂಗಿ ಮೂಗು ಕೊಯ್ದರಲ್ಲ ಅಂತ. ಇಯಂಚ ದಂಡಕಾರಣ್ಯ ಆತೇ ರಾಮಸ್ಯ ಮಹಿಷಿ ಪ್ರಿಯ ಸೇರಿ ಕೇಳಿಸ್ಕೋಬೇಕು ಅಂತ. ರಾಮಪತ್ನಿ ಸೀತಾದೇವಿಯನ್ನು ಅರಕ್ಷೋಭಿ ಚರಿತಾದೇಶಾತೆ ರಾಕ್ಷಸ ವಾಸ ಮಾಡ್ತಾ ಇದ್ದ ಗೋದಾವರಿ ತೀರದಿಂದ. ಶಬ್ದ ನೋಡಿ, ಆನೀತ ಜನಕಾತ್ಮದ, ನಾ ಕರ್ಕೊಂಬಂದೆ ಅಂತ ಕದ್ಕೊಂಬಂದೆ ಅಂತ ಹೇಳಲಿಲ್ಲ. ಆನೀತ ಬೆಕ್ಕಿನ ಮರಿ ಎತ್ಕೊಂಬರೋ ಹಾಗೆ, ದನ ಕರ್ಕೊಂಬರೋ ಹಾಗೆ, ಇದೆಲ್ಲ ಗುರುಗಳಿಂದ ಕೇಳಿದ ಹೊರತು ರಾಮಾಯಣ ಬಾಯಿ ಬಿಡೋದಿಲ್ಲ. ನಾ ಕರ್ಕೊಂಬಂದೆ ಅಂದ್ರೆ ಅವಳು ತನ್ನ ಇಷ್ಟದಂತ ಬಂದಿದ್ದಾಳೆ. ಸ್ವಾಮೇ ಶಯ್ಯಾಮಾರೋಢುಂ ಇಚ್ಛತಿ ಅಲ್ಪ ಅಲಸಗಾಮಿನಿ. ನಾ ಕೇಳಿದೆ ಅವಳನ್ನು, ನನ್ನ ಹೆಂಡತಿ ಆಗ್ತೀಯಾ, ಹಾಸಿಗೆ ಹತ್ತುತ್ತೀಯಾ? ಖಂಡಿತ ಹತ್ತುತ್ತೇನೆ ಅಂತ ಹೇಳಿದ್ದಾಳೆ ಸೀತಾದೇವಿ. ಆದರೆ ಯಾರೇನು ತಿಳ್ಕೋತಾರೋ ಏನೋ, ನನ್ನ ಗಂಡ ಏನು ತಿಳ್ಕೋತಾನೋ ಏನೋ, 10 ತಿಂಗಳಾಗಿದೆ, ಇನ್ನು 2 ತಿಂಗಳು ನೋಡ್ತೇನೆ. ಅವನು ಬಂದರೆ ಸರಿ, ಬರದೇ ಇದ್ರೆ ನಿನಗೆ ಹೆಂಡತಿ ಆಗ್ತೇನೆ. ಜಿವಳೆ ವಾಯಿದೆ ಕೊಟ್ಟಿರುವಾಗ, ಈಗ ರಾಮ ಬಂದಿದ್ದಾನಲ್ಲ, ಇದು ಸರಿಯೇ? ಈಗ ಒಪ್ಸಿರೇನಂತೀರಿ? ತಪ್ಪು ಸ್ವಾಮಿ, ತಪ್ಪು ತಪ್ಪು ತಪ್ಪು. ರಾಮನ ಅನುಕೂಲ ಹೇಳ್ತೀರಾ, ರಾವಣನ ಅನುಕೂಲ ಹೇಳ್ತೀರಾ? ತನ್ನ ಅನುಕೂಲಕ್ಕೆ ಸರಿಯಾಗಿ ಕೇಸ್ ಪ್ರೆಸೆಂಟ್ ಮಾಡಿಬಿಟ್ಟ. ಒಳ್ಳೆ ಲಾಯರು ರಾವಣ. ಆದರೆ ಟೋಪಿ ಬೀಳಲಿಲ್ಲ ಅವನು. ಹೇಳ್ದ, ಸಾತು ಸಂವತ್ಸರಂ ಕಾಲಂ ಮಾಮಯಾ ಚತಭಾವಿ. 1 ವರ್ಷ ವಾಯ್ದೆ ಕೇಳಿದ್ರು ಸೀತಾದೇವಿ ಅಂತ ಸುಳ್ಳು ಹೇಳ್ತಾ ಇದ್ದಾನೆ ಇವರು ರಾವಣ. ಇವನನ್ನು ಹೇಗೆ ಮೆಚ್ಚಿರಿ ನೀವು ರಾವಣನನ್ನು? ರೂಪ ಎಷ್ಟಿದ್ರೇನು ಪ್ರಯೋಜನ? ಕುಂಭಕರ್ಣ ಕೇಳಿದ. ಕಂಬರಾಮಾಯಣದಲ್ಲಿ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಈ ಜಾಗದಲ್ಲಿ. ಇವನಿಗೇನು ಅರ್ಥ ಆಗಲಿಲ್ಲ ಕುಂಭಕರ್ಣನಿಗೆ. ಯಾವ ಸ್ಕೂಲ್ಗೆ ಕಾಲೇಜಿಗೆ ಹೋದವನಲ್ಲ, ರಾಮಾಯಣ ಕೇಳಿದವನಲ್ಲ, ಕಾಲಕ್ಷೇಪ ಗೊತ್ತಿಲ್ಲ. ಆಮೇಲೆ ಏನು ಹೇಳ್ದ, ನೋಡಪ್ಪ ಒಂದು ನ್ಯಾಯ ಹೇಳ್ತಾರೆ, ಯಾವನು ಮೊದಲು ಮಾಡಬೇಕಾದ್ದನ್ನು ಆಮೇಲೆ ಮಾಡ್ತಾನೆಯೋ, ಆಮೇಲೆ ಮಾಡಬೇಕಾದ್ದನ್ನು ಮೊದಲು ಮಾಡ್ತಾನೆಯೋ ಅವನನ್ನು ಕೊಲ್ಲಬೇಕು ಅಂತ ಹೇಳ್ತಾರೆ ರಾಜ್ಯಶಾಸ್ತ್ರದಲ್ಲಿ. ಎಫ್ ಪಶ್ಚಾತ್ ಪೂರ್ವ ಕಾರ್ಯಾಣಿ ಕುರುತೆ ಬುದ್ಧಿಮೋಹಿತ ಪೂರ್ವಂಚ ಉತ್ತರ ಕಾರ್ಯಾಣಿ ನಸವೇದ ನಯಾನಯು. ಅವನಿಗೆ ಬುದ್ಧಿ ಇಲ್ಲ ಅಂದರೆ ಏನರ್ಥ? ನೀ ತಲೆ ಮಾಡಿಸ್ಕೋಬೇಕು. ಹೋದ ಒಂದು ಸಲೂನಿಗೆ, ಅವತ್ತು ಅಮಾವಾಸ್ಯೆ, ಚೆನ್ನಾಗಿ ಮಾಡು ಅಂತ ಅವನು ಮಾಡಿದ. ಸೋಪು ಗೀಪು ಹಚ್ಚಿ 2-3 ಕಡೆ ಗಾಯ ಆಯಿತು. ವಾಪಸ್ ಬರ್ತಾ ಪುರೋಹಿತರು ಸಿಕ್ಕಿದ್ರು, ಸ್ವಾಮಿ ಇವತ್ತು ಜ್ಯೋತಿಷ್ಯ ಚೆನ್ನಾಗಿದೆಯೇ. ಅಲ್ಲ, ಅದು ಮೊದಲು ಕೇಳಬೇಕಾಗಿತ್ತು. ತಲೆ ಬೋಳಿಸ್ಕೊಂಡ್ಬಂದ ಮೇಲೆ ನಕ್ಷತ್ರ ಕೇಳುವುದು ಇದು ಮೂರ್ಖ ಮಾಡುವ ಕೆಲಸ ಅಂದರೆ. ಇವನೇನು ಹೇಳ್ತಿದ್ದಾನೆ ಕುಂಭಕರ್ಣ, ಸೀತೆಯನ್ನು ಕದ್ಕೊಂಬಂದಿಯಲ್ಲ, ನನ್ನನ್ನು ಕೇಳಿದೆ ಅವತ್ತು. ನೋಡಿ ಎಷ್ಟು ಧರ್ಮ ಇದೆ ಅವನಲ್ಲಿ. ಮೊದಲು ಮಾಡಬೇಕಾದ್ರು ಇದು ಸರಿಯೇ ತಪ್ಪೇ ಅಂತ ವಿವೇಕಗಳ ಜೊತೆ ಚರ್ಚೆ ಮಾಡಿ ಅದನ್ನು ಮೊದಲು ಮಾಡಬೇಕು. ಸೀತೆ ಕರ್ಕೊಂಬಂದಿದ್ದೇನೆ, ಈಗೇನು ಮಾಡಲಿ ಅಂತ ಕೇಳ್ತಾ ಇದೆಯಲ್ಲ, ನಿನಗೆ ಬುದ್ಧಿ ಇದೆಯೇ ಎಂದಾಗ ರಾವಣ ಕೆಂಡವಾದ, ಹಲ್ಲು ಕಟ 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 ಅಂತ ಕಡಿಯುತ್ತಿದ್ದಾನೆ, ಕಣ್ಣು ತಿರುಗಿಸ್ತಾ ಇದ್ದಾನೆ. ಅದನ್ನು ತಿಳ್ಕೊಂಡ, ಅಹಂ ಸಮೀಕರಿಷ್ಯಾಮಿ ಹತ್ವ ಶತ್ರುಂಸ್ತವಾನಗ, ನಿನ್ನ ಶತ್ರುಗಳನ್ನು ಕೊಲ್ತೇನೆ, ಎಲ್ಲ ಸಮ ಮಾಡ್ತೇನೆ ಸುಮ್ಮನೆ ಇರು ಅಂತ ಹೇಳಿ ಮತ್ತೆ ನಿದ್ದೆ ಹೋಗಿಬಿಟ್ಟ. ಅವರ ಪುನಗಂಟೇನು ಆಯಿತು ನಿಲ್ಲಿಸ್ತಾ ಈ ಜಾಗಕ್ಕೆ ಅಮಂಗಳ. ಅವನು ನಿದ್ದೆಗೆ ಹೋಗಿಬಿಟ್ಟ. ಅಯ್ಯೋ, ಇಂದ ಪಾಲು ಈ ಪುಡಿಯೇ ತೂಂಗ್ರಾನೆ, ಕಷ್ಟ ಅಲ್ಲ ನನಗೆ ಬಿಟ್ಟನಲ್ಲ. ಆಗ ಮಹಾಪಾರ್ಶ್ವ ಎದ್ದ ಸಭೆಯಲ್ಲಿ, ಅವನಿನ್ನೊಂದು ಮಾತನ್ನು ಹೇಳಿದ. ಪ್ರಭು, ಈ ಸೀತಾದೇವಿಯನ್ನು ನೀವಿನ್ನೂ ಮುಟ್ಟಿಲ್ಲ, ಅವಳಿನ್ನೂ ಪತಿವ್ರತೆ ಅಂತ ತಿಳ್ಕೊಂಡು ರಾಮ ಬಂದಿದ್ದಾನೆ, ಕಪಿ ಸೈನ್ಯ ಕಟ್ಕೊಂಡು ನೀವು ಕೆಡಿಸೇ ಬಿಡಿ ಅವಳನ್ನು ಅಂದ. ಹಾಗೆ ಬಲಾತ್ ಕುಕ್ಕುಟ ವೃತ್ತೇನ. ಈ ಕುಕ್ಕುಟ ವೃತ್ತ ಅಂದರೆ ಏನು ಅಂತ ಅನೇಕರಿಗೆ ಗೊತ್ತಿಲ್ಲ. ಮುದ್ರಾ ಮಂಜೂಷದಲ್ಲಿ ಈ ಶಬ್ದ ಹಾಕಿದ್ದಾರೆ. ಅದನ್ನು ಎಡಿಟ್ ಮಾಡೋರೊಬ್ಬರು ಮೈಸೂರು ಕನ್ನಡ ಪಂಡಿತರು ಈ ಕುಕ್ಕುಟ ವೃತ್ತ ಅಂದರೆ ಏನು ನಮ್ಮ ಧಾರವಾಡದಲ್ಲಿ ಬಂದು ಕೇಳಿದ್ರು. ಈ ಶಬ್ದನೇ ತೆಗೆದು ಪುಸ್ತಕ ಅವರೆದುರಿಗಿಟ್ಟೆ. ಅಯ್ಯಬ್ಬ ಅಂದ್ರೆ ಅವರು,
ಕೇಳಿದ ಕೂಡಲೇ ಪುಸ್ತಕ ತೋರಿಸಿದ್ರಲ್ಲ ಅದು ವಾಲ್ಮೀಕಿ ಬರೆದಿದ್ದಾರೆ. ಕುಕ್ಕುಟ ವೃತ್ತ, ಕುಕ್ಕುಟದ ನ್ಯಾಯ, ಕೋಳಿ ನ್ಯಾಯ. ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, ಕಾಕ್ಷೂರ್ ಅಂತ ಕೇಳಿದ್ದೀರಾ? ಒಂದು ಹುಂಜ ತನಗಿಷ್ಟ ಬಂದ ಕೋಳಿಯನ್ನು ತಾನು ರಮಿಸಬೇಕು ಅಂತ ಇಷ್ಟಪಟ್ಟರೆ ಆ ಹೆಣ್ಣು ಕೋಳಿ ಎಷ್ಟು ಪ್ರಯತ್ನಪಟ್ಟರು ಬಿಡಿಸಿಕೊಳ್ಳುವುದಕ್ಕೆ ಆಗದೇ ಇರೋ ರೀತಿಯಲ್ಲಿ ಅದನ್ನು ಹಿಡಿದು ಅನುಭವಿಸ್ಬಿಡುತ್ತಂತೆ. ಅದಕ್ಕೆ ಕಾಕ್ಸೂರ್ ಅಂತ. ಇದು ಇದು ಹಲ್ಕ ಭಾಷೆ, ಇಂಗ್ಲೀಷ್ನಲ್ಲಿ ಭಾಷೆ ಹಲ್ಕ ಮೊದಲಿದ್ದು. ಅದರಲ್ಲಿ ಕಾಕ್ಸೂರ್ ಅನೇಕರು ಗೊತ್ತಿಲ್ಲ ಈ ಶಬ್ದ. ಇದು ಕುಕ್ಕುಟ ವೃತ್ತೆ, ಅವಳ ಸೀತೆ ಒಪ್ಪಲೇ ಬಿಡಲಿ, ಅವಳನ್ನು ಕೆಡಿಸಿಬಿಡು, ಮಂತ್ರಿ ಕೊಡುವ ಸಜೆಷನ್ನು. ಅದಕ್ಕೆ ರಾವಣ ಹೇಳಿದ, ಮಹಾಪಾರ್ಶ್ವ ನಿಬೋಧತ್ವಂ ರಹಸ್ಯಂ ಕಿಂಚಿತ್ ಅಪ್ರಿಯಂ. ಮೈಕ್ರೋಫೋನ್ ಮೇಲೆ ರಹಸ್ಯ. ರಾವಣ ಹೇಳ್ತಾನೆ, ನಾ ಸ್ತ್ರೀಯನ್ನು ಮುಟ್ಟು ಆಗಿಲ್ಲ, ಬ್ರಹ್ಮಶಾಪ ಇದೆ ನನಗೆ, ಹಾಗಿದ್ದರೆ ಹಳ ಹೋಗುವಂದ. ಆಮೇಲೆ ಪ್ರಹಸ್ತ ಎದ್ದ, ವಿಭೀಷಣ ಮೇಲಕ್ಕೆದ್ದ. ರಾವಣ, ಈ ಮೂರ್ಖ ಮಂತ್ರಗಳನ್ನು ಕೇಳ್ಕೊಂಡು ನೀವು ಸಾಯ್ಬೇಡ, ಅನ್ಯಾಯವಾಗಿ ಊರು ಹಾಳಾಗಿ ಹೋಗುತ್ತೆ, ನನ್ನ ಮಾತನ್ನು ಕೇಳು. ಏನಿದ್ರು ಆ ರಾಮಪತ್ನಿಯನ್ನು ಒಪ್ಪಿಸೋದು ಒಂದೇ. ಲೇ ಪ್ರಹಸ್ತ ಮೂರ್ಖ, ಹೆಬ್ಬಾವಿನ ಬಾಯಿ ಮೃತ್ಯುವಿನ ಬಾಯಿ ಹೋಗ್ತಿದ್ದಾನೆ ದೊರೆ. ಜುಟ್ಟು ಹಿಡಿದು ಎಳೆಯೋದು ಬಿಟ್ಟು ಇನ್ನಷ್ಟು ಅಳ್ತಾ ಇದ್ದಾರಲ್ಲ ಒಳಗೆ, ನಿಮಗೆ ಬುದ್ಧಿ ಇದೆಯಾ ಅಂತ ಕೇಳಿದಾಗ ಇಂದ್ರಜಿತ್ ಮೇಲೆ ಕೆದ್ದ. ಅಪ್ಪನ ಕಣ್ಣು ಸನ್ನೆಯಂತೆ ಹೀನಾಮಾನವ ವಿಭೀಷಣನ ಬೈತಾನೆ. ರಾಷ್ಟ್ರ, ರಾಷ್ಟ್ರ ಪ್ರಜ್ಞೆಯನ್ನು ಕುರಿತು ಅದ್ಭುತವಾದ ಅಧ್ಯಾಯ ಇದು, 15ನೇ ಅಧ್ಯಾಯ. ಇದನ್ನು ನಾಳೆ ವಿವರಿಸಿ ಮುಂದಿನ ಕಥೆ. ರಾವಣ ಮುಂದೆ ಏನು ಮಾಡ್ತಾನೆ? ವಿಭೀಷಣ ಆಕ್ರೋಶ ಮಾಡಿ ಸಭೆಯನ್ನು ಬಿಡುವುದು. ನಾಳೆ ವಿಭೀಷಣ ಶರಣಾಗತಿ ಘಟ್ಟ. ಸುಂದರಕಾಂಡ ಮಂಗಳವಾಯಿತು, ನಾಳೆ ವಿಭೀಷಣ ಶರಣಾಗತಿ ಘಟ್ಟ, ಮುಖ್ಯವಾದ ಭಾಗ ರಾಮಾಯಣದಲ್ಲಿ. ಯಾರೂ ತಪ್ಪಿಸ್ಕೋಬೇಡಿ ಅಂಥೇಳಿ ಮಂಗಳವನ್ನು ಆಚರಣೆ ಮಾಡ್ತಾ ಇದ್ದೇನೆ. ಎಂದಿಗಿಂತ ತಡವಾಗಿದೆ, ನನ್ನ ದೈವರು ಕ್ಷಮಿಸಬೇಕು. ಹೀಗೆ ಇನ್ನು 3 ದಿವಸ ಹೇಳ್ತೇನೆ, ಏನು ಬೇಜಾರು ಮಾಡ್ಕೋಬೇಡಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಾಃ ಗೋ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಮಂಗಳಂ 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 ನಿತ್ಯಶ್ರೀರ್ನಿತ್ಯ ಮಂಗಳಂ.